What do you say, doctor? ಏನೋ ಒಂದು ಅರ್ಥ ಆಗ್ತಾ ಇಲ್ಲ. ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡದೆ ತಾನೆ? ಅಲ್ಲ, ಏನ್ ಕೇಳಿದ್ರು ನಗ್ತಾನೆ ಇದಾರಲ್ಲ ಅವರು. ಹಾಗಿದ್ರೆ ಶ್ರೀಕಾಂತ್ ಬರಲಿ. ಓಕೆ, ಥ್ಯಾಂಕ್ ಯು ಡಾಕ್ಟರ್. ನಿಮ್ಮಪ್ಪ ಮಾಧವ ನಾನು ನಾನು ನಿಮ್ಮಪ್ಪ ನಾನು ನಿಮ್ಮಪ್ಪ ಮಾಧವ ಕೇಳಿದ್ರು ನನ್ನ ದುರವಸ್ಥೆಯನ್ನು ಯಾರು ಪ್ರೀತಿ ಸುಭದ್ರೆ ಏಕೆ ದುಃಖ ಪಿರಾಣಿ ಏನಂತ ಹೇಳಿ ಪೂಜ್ಯ ನಾರದರಿ ತಮ್ಮ ಅಣ್ಣ ಬಲರಾಮನು ಸುಯೋಧನನ್ನು ಕೊಟ್ಟು ಅದನ್ನ ವಾರ್ನ ಹೆಚ್ಚಿನಿಗೆ ಕೊಟ್ಟು ಸಾರಿ ಔರಂಗಜೇಬನಿಗೆ ಕೊಟ್ಟು ನನ್ನನ್ನು ನೋವು ಮಾಡುವರಂತೆ ಸುಮ್ಮನೆ ನನ್ನ ಪ್ರಾಣ ಪದಕ ಕೃಷ್ಣ ಇದು ಏತಕ್ಕೆ ಇಷ್ಟೊಂದು ನನಗೆ ಹುಚ್ಚಿ ಅಣ್ಣ
ಸ್ವಲ್ಪ ಆ ಕಡೆ ಹೋಗ್ತೀರ ಮಿಸ್ಟರ್ ಶ್ರೀಕಾಂತ್. ಈ ಕೇಸು ನೀವೇ ಹ್ಯಾಂಡಲ್ ಮಾಡಿಸ್ತೀರಿ ಅಂತ ತಮ್ಮನ್ನ ಬರಮಾಡಿದ್ದು. ಪೇಷಂಟ್ ಅಲ್ಲಿದ್ದಾನೆ? ಜನರಲ್ ವಾರ್ಡ್ ನಲ್ಲಿ ಇದ್ದಾನೆ. ಓಕೆ, ಐ ಸಿ. ಈ ಶೋ ಸಕ್ಸಸ್ ಮಿಸ್ಟರ್ ಶ್ರೀಕಾಂತ್. ಥ್ಯಾಂಕ್ ಯು. ಮಂತ್ರಿಗಳಿಗೆ ಸುಸ್ವಾಗತ. ಬನ್ನಿ ಬನ್ನಿ ಬನ್ನಿ. ನಿನ್ನ ಹೆಸರೇನಪ್ಪ? ಯಾಕೆ ನನ್ನ ಜೊತೆ ಮಾತ್ರ ಇಷ್ಟ ಇಲ್ವನು? ನೀ ಸುಮ್ಮನಿರಪ್ಪ, ಇವರೆಲ್ಲ ಉತ್ರು. ಎಲ್ಲರಿಗೂ ಮಾತಾಡಕ್ಕೆ ಇಷ್ಟ ಇಲ್ವನು? ಹೌದು, ಬಂದಿತ್ತು. ಪೊಗಾದಿದೆಲ್ಲೋ ರಂಗ ಬಾಗಿಲಿಂದಾಚೆಗೆ, ಪೊಗಾದಿದೆಲ್ಲೋ ರಂಗ. ಮಗಳೇ ಕಣ್ಮಣಿ, ಅತ್ತೆ ಮನೆಗೆ ಹೋಗ್ತಾ ಇದ್ದಿ, ಕತ್ತೆ ಚಾಗರಿ ಕಾದಿ ನಿಮ್ಮ ಮೆತ್ತಗೋ ಹೋಗುತ್ತೆ. ಹೋಗ್ರಪ್ಪ ಹೋಗಿ, ಅವ್ರ ಜಾಗದಲ್ಲಿ ಕುತ್ಕೋಗಿ ಗೆಲ ಆಡ್ಬಾಡ್ಕೊಡ್ದು. ಸರಿ, ಮೇ ಯು ನೋ ಯುವರ್ ನೇಮ್ ಪ್ಲೀಸ್? ರಾಜು. ವಾಟ್ ಇಸ್ ಸ್ವೀಟ್ ನೇಮ್? ರಾಜು. ಇವನು ಎಲ್ಲಿದೆ ಅಂತ ಗೊತ್ತನಪ್ಪ? ಗೊತ್ತು ಸರ್, ಉಚ್ಚ ಆಸ್ಪತ್ರೆಯಲ್ಲಿ. ನಾನು ಯಾರಂದು ಗೊತ್ತಾ? ಗೊತ್ತು ಹೇಳ ನೋಡ. ಡಾಕ್ಟರ್ ಶ್ರೀಕಾಂತ್. ವೆರಿ ಗುಡ್. ಹೇಗೆ ಗೊತ್ತಾಯ್ತು? ನಿನ್ನೆ ಡಾಕ್ಟರ್ಸ್ ನಾನು ಪರೀಕ್ಷೆ ಮಾಡ್ತಾ ನಿಮ್ಮನ್ನೇ ಕರೆಸಬೇಕು ಅಂತ ನಿಮ್ಮ ಹೆಸರು ಹೇಳಿದ್ರು, ಆಗ ತಿಳ್ಕೊಂಡೆ. ರಾಜು, ಹೂ ಟೋಲ್ಡ್ ಯುವರ್ ಮೈ? ಯಾರು ಹೇಳೋದೇನು ಸರ್, ನಾಗ ನಟಿಸ್ತಾ ಇದ್ದೀನಿ ಅಷ್ಟೇ. ನನ್ನ ನಂಬಿ, ನಾನು ಹುಚ್ಚ ಅಲ್ಲ. ಐ ಬಿಲೀವ್ ಯು. ಸರಿ ರಾಜು, ಯಾವ ಕಾರಣ ನಾನು ಇಲ್ಲಿಗೆ ಬಂದೆ? ಡಾಕ್ಟ್ರೇ, ನಾನು ಧೈರ್ಯವಾಗಿ ಹೇಳು, ನಾನು ನಿನ್ನ ಇಬ್ಬರೇ ಇರೋದು, ಬೇರೆ ಯಾರೂ ಇಲ್ಲ. ನಮ್ಮ ತಾಯಿಗೆ ನಾನೊಬ್ಬನೇ ಮಗ. ನಾನು ಚಿಕ್ಕವನಾಗಿದ್ದಾಗಲೇ ನಮ್ಮ ತಂದೆಯವರು ಕಾಲವಾಗ್ಬಿಟ್ರು. ನನಗೆ ಓದಬೇಕು ಅನ್ನೋ ಆಸೆ. ನಾವಂತಹ ಸ್ಥಿತಿವಂತರು ಏನಲ್ಲ. ಹಾಗೂ ಹೇಗೂ ಕಷ್ಟಪಟ್ಟು ಬಿ ಎಸ್ ಸಿವರೆಗೂ ಬಂದೆ. ಹಗಲು ರಾತ್ರಿ ಹಗಲೇನು ಹಗಲೇನು ಇರುಳೇನು ದುಡಿಯುವ ಜೀವಕ್ಕೆ ಹೊತ್ತೇನು ಪ್ರತಿದಿನವೂ ಹಸಿಗಿರಲು ದುಡಿತಗೆ ಕೊನೆ ಮೊದಲಿದೆಯೇನು ಹಗಲೇನು ಇರುಳೇನು ದುಡಿಯುವ ಜೀವಕ್ಕೆ ಹೊತ್ತೇನು ಜಗದ ವಿಚಿತ್ರವು ಗೊತ್ತೇನು ನಿಜ ಜೀವನದ ಕಥೆಯೇನು ಜಗದ ವಿಚಿತ್ರವು ಗೊತ್ತೇನು ನಿಜ ಜೀವನದ ಕಥೆಯೇನು ದೇಹದ ಶ್ರಮಕ್ಕೆ ಫಲವಿಲ್ಲ ಬುದ್ಧಿಯ ಬೆಲೆಯೇ ತಿಳಿದಿಲ್ಲ ಹಗಲೇನು ಇರುಳೇನು ದುಡಿಯುವ ಜೀವಕ್ಕೆ ಹೊತ್ತೇನು ಎಲ್ಲೆಡೆ ಬಿದ್ದ ಮಳೆ ನೀರು ಹಳ್ಳದ ಕಡೆಗೆ ಹರಿಯುವುದು ಎಲ್ಲೆಡೆ ಬಿದ್ದ ಮಳೆ ನೀರು ಹಳ್ಳದ ಕಡೆಗೆ ಹರಿಯುವುದು ಎಲ್ಲರ ಜೇಬಿನ ನೋಟುಗಳು ಹಣವಂತರಿಗೆ ಸೇರುವುದು ಹಗಲೇನು ಇರುಳೇನು ದುಡಿಯುವ ಜೀವಕ್ಕೆ ಹೊತ್ತೇನು ತೇಗು ತಲಿದುವಗೆ ಮೃಷ್ಟ
ಭಿಕ್ಷಾನ ಹಸಿದವರಿಲ್ಲ ಭಿಕ್ಷಾನ ಹೇಗು ತಲಿದುವಗೆ ಮೃಷ್ಟಾನ ಹಸಿದವರಿಲ್ಲ ಭಿಕ್ಷಾನ ಚಿನ್ನದ ದೇವಗೆ ಪರಮಾನ ಬಡವನ ಹೊಟ್ಟೆಗೆ ಇಲ್ಲ ಹಗಲೇನು ಎರುಳೇನು ದುಡಿಯುವ ಜೀವಗೆ ಹೊತ್ತೇನು ಪ್ರತಿದಿನವೂ ಹಸಿವಿರಲು ದುಡಿತಗೆ ಕೊನೆ ಮೊದಲಿದೇನು ಹಗಲೇನು ಎರುಳೇನು ದುಡಿಯುವ ಜೀವಗೆ ಹೊತ್ತೇನು Hey, Jenny, good morning, man. ರಾಜು ನಾನು ಒಂದ್ ವಾರ ನಮ್ಮ ಮಾವನ ಜೊತೆಲಿ ಸಿಮ್ಲಾಗ್ ಹೋಗಿದ್ದೆ ಆಹಾ ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೀರಾ ಯಾಕೆ ರಾಜು ಮಾತಾಡಲ್ಲ ಮಾತಾಡೋದಕ್ಕಿಂತಲೂ ಕೇಳೋದಿಲ್ಲ ಆನಂದ ಹೆಚ್ಚು ಇಸ್ ಇಟ್ ನಿಮ್ಮಿಂದ ಒಂದ್ ಹೆಲ್ಪ್ ಆಗ್ಬೇಕಾಗಿತ್ತು ಹೇಳಿ ನನ್ಗೆ ಕೆಮಿಸ್ಟ್ರಿ ನೋಟ್ ಸ್ವಲ್ಪ ಬೇಕಾಗಿತ್ತು ರಾಜು ಮನೆಗೆ ತಾನೆ ಬನ್ನಿ ಡ್ರಾಪ್ ಕೊಡ್ತೀನಿ ಇಲ್ಲ ನೀವು ಹೋಗಿ ನಾನು ಬರ್ತೀನಿ ಥ್ಯಾಂಕ್ಸ್ ಏನ್ ಗುರು ಲಕ್ಕಿ ಚಾನ್ಸ್ ಹೊಡೆದಂಗಿದೆ ಚಾನ್ಸ್ ಎಲ್ಲ ನಿನಗೆ ಬಿಟ್ಕೊಟ್ಟಿದ್ದೀನಿ ನೀನೇ ಇಟ್ಕೋ ಅದಿರ್ಲ ಮನೆಗೆ ಸವಾರಿ ಹೌದಾ ಇವತ್ತು ರಾತ್ರಿ ನಾನೇ ಬರಲ ಅಥವಾ ನೀನೇ ಏನು ಬೇಡ ನೀನೆ ರಾಜಶ್ರೀ ಆಫೀಸ್ ಬಂದ್ಬಿಡು ನಾನಲ್ಲಿ ಬರ್ತೀನಿ ಯಾಕೋ ಊಟ ಜಾಸ್ತಿ ಆದ್ರೆ ಕೆಲಸ ಮಾಡಕ್ ಆಗಲ್ಲ ಅಮ್ಮ ನಿದ್ರೆ ಬಂದ್ಬಿಡುತ್ತೆ ಬೆಳಿಗ್ಗೆ ಎಲ್ಲ ಕಾಲೇಜು ರಾತ್ರಿ ಎಲ್ಲ ದುಡ್ಡು ಹೊಟ್ಟೆ ತುಂಬಾ ಊಟ ಎಲ್ಲ ಕಣ್ ತುಂಬಾ ನಿದ್ದೆ ಇಲ್ಲ ಹೀಗಾದ ನೀನ್ ಮೈ ಆತಕ ಆಗುತ್ತ ರಾಜು ಅಮ್ಮ ಹೀಗಿದ್ರೆ ನಮ್ಮ ಲವಲವಿಕೆ ಆಗಿರೋದು ಅಮ್ಮಮ್ಮ ಅಂದ್ರೆ ನೆಟ್ಟು ದಿವಸ ಇನ್ನೊಂದು ವರ್ಷ ಆಮೇಲೆ ನೀನೇ ಈ ಪುಟ್ಟರ ಮನೆಗೆ ರಾಜಮಾತೆ ನಾನು ರಾಜಕುಮಾರ ನಿನ್ನ ಈ ನಗುನೆ ನನ್ ಬಾಳೆ ನಿರಾಸೆನೆಲ್ಲ ನುಂಗಿಸಿ ನಾನಿನ್ನು ಬದುಕಬೇಕು ಅನ್ನೋ ಆಸೆ ಹುಡ್ತಿದೆ ಅಪ್ಪ ರಾಜು ಅಮ್ಮ ನೀನ್ ನೂರು ವರ್ಷ ಬದುಕಿರ್ಬೇಕಮ್ಮ ನಿನ್ ಹುಟ್ಟದಪ್ಪನ ನಾನೇ ನಿಂತು ವಿಜೃಂಭಣೆಯಿಂದ ನಡೆಸಬೇಕು ಎಲ್ಲಿ ನೋಡಿದ್ರು ತಳಿರು ತೋರಣಗಳು ಒಂದು ಜಾತ್ರೆ ಜನ ಮನೆ ತುಂಬಾ ಸಿಹಿ ತಿಂಡಿ ಆ ಕಡೆನೂ ಗುಂಪು ಈ ಕಡೆನೂ ಗುಂಪು ಏನ್ ಗದಲವೋ ಗದಲ ಹೌದಮ್ಮ ಹೊರಗಡೆ ಮಂಜು ಬೀಳ್ತಾ ಇದೆ ಬೆಚ್ಚಿ ಗೊತ್ಕೊಂಡು ಹೋಗು ಸರಿನಮ್ಮ ಬರ್ತೀರಮ್ಮ ನಿನ್ಗೆಲ್ಲೋ ಹುಚ್ಚು ಏನು ಎಂತೋ ಅಮ್ಮ ಅದ ಅನ್ನ ರುಚಿ ಬರ್ತಾ ಇದೆ ನೋಡಿದ್ರೆ ನಮ್ಮ ಮಹಾರಾಜನ್ನ ಮಹಾರಾಜನ ಇಷ್ಟು ಹತ್ತಿರದಿಂದ ನೋಡ್ಬೇಕು ಅಂದ್ರೆ ಈ ಬೆಟ್ಟ ಜಾತ್ರೆಯಲ್ಲಿ ರಥೋತ್ಸವ ದಿವಸ ಮಾತ್ರ ಸಾಧ್ಯ ಮೇಡಮ್ ಎಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಅದೇನು ಕಣತೆ ಅದೇನು ಗಂಭೀರ ಆಹಾ ಸಾಕ್ಷಾತ್
ಬಲ್ಲ ಅಪ್ಪ. ನಾನು ರಾಜಿ ಇರುವವರೆಗೂ ಏನು ಕಷ್ಟ ಇಲ್ಲ. ನೋಡು ಕಣ್ಣೀರು ದುಃಖಕ್ಕೆದ್ರಿ. ನಾವು ಅದು ಕಡಿಯಾಳಾದ್ರೆ ಅದು ನಮ್ಮನ್ನೇ ನುಂಗ್ಬಿಡುತ್ತೆ. ಜಾಣರಾದವರು ಆ ದುಃಖನ ನುಂಗ್ಕೊಂಡು ಸಮಾಧಾನ ಮಾಡ್ಕೋದು. ನೋಡು ಬೆಳಿಗ್ಗೆ ಅಂತ ಸಂಜೆವರೆಗೂ ಉಪವಾಸ ಇದ್ರೆ ಆರೋಗ್ಯದ ಗತಿ ಏನಾಯ್ತು? ಬಾವುಟ ಮಾಡಿ ಅಳೋದಕ್ಕಾದ್ರೂ ಚೈತನ್ಯ ಬೇಕೋ ಬೇಕು. ನೀನು ಊಟ ಮಾಡಲಿಲ್ಲ ಅಂತ ಅಮ್ಮ ಹಚ್ಕೊಂಡಿದ್ದಾಳೆ. ಅವಳಿಗೋಸ್ಕರ ನಾನು ಹಾಗೆ ಇರ್ಬೇಕಾಗಿತ್ತೆ. ಮನಮಂದಿಯವರೆಲ್ಲ ಹೀಗೆ ನಡಿ ಮತ್ತೆ ನಡಿ. ಲಕ್ಷ್ಮಿ ಬಗ್ಗೆ ನೀ ಏನು ಯೋಚನೆ ಮಾಡಿದೆ? ಶಿವರಾತ್ರಿ ಮನೆಗೆ ಏಕಾದಶಿ ಬಂದಾಗಾಯ್ತು ಅಂತ್ಯ. ಮೊದಲೇ ಅವಳು ಮನಸ್ಸು ಸರಿಯಾಗಿಲ್ಲ ನೋಡು. ಯಾರದು ಆ ಕತ್ಲಲ್ಲಿ ಯಾರು ಓಡಾಡ್ತಾ ಇರೋದು? ಲಕ್ಷ್ಮಿ. ಹೌದು ಲಕ್ಷ್ಮಿ. ನೀನಿವಾಗ ಹೋಗದೆ ಹೋದ್ರೆ ಅವಳ ಕೆರೆನೋ ಬಾವಿನ ಓಡು ಓಡು ರಾಜು. ಲಕ್ಷ್ಮಿ ಲಕ್ಷ್ಮಿ ಎಲ್ಲಮ್ಮ ಲಕ್ಷ್ಮಿ ಲಕ್ಷ್ಮಿ ಹೊರಗಡೆ ಹೋದ್ಲ? ನಾನು ಅಲ್ಲಿ ಬೇರೆ ಬರ್ತೇನಮ್ಮ. ಲಕ್ಷ್ಮಿ ಲಕ್ಷ್ಮಿ ಏನು ಯಾಕೆ ಸಾಧನೆ ಮಾಡ್ತಾ ಇದ್ದೀಯ? ಯಾಕ ಇಂತ ಅನಾಹುತ ಮಾಡ್ಕೊಳಕ್ ಹೊರಟೆ ಲಕ್ಷ್ಮಿ? ನಿನಗೆ ನಾವೇನು ಅಪಕಾರ ಮಾಡಿದೀವಿ ಅಂತ ಹೀಗೆ ಮಾಡಿ? ನನ್ನಿಂದ ಈ ಸಂತ ಸಹಿಸೋಕ್ಕಾಗಲ್ಲ ಸಹಿಸೋಕ್ಕಾಗಲ್ಲ. ಆತ್ಮಹತ್ಯೆ ಮಾಡ್ಕೊಂಡ್ರೆ ಈ ಸಂಕಟದಿಂದ ಪಾರಾಗ್ತೀನಿ ಅಂತ ನಿಮ್ಗೆ ಯಾರು ಹೇಳಿದ್ರು? ಅಂತ ಪಿಶಾಚಿಯಾಗಿ ಅಳಿಬೇಕಾಗಿತ್ತು. ಕಷ್ಟ ಅನ್ಸುಖ ನಾವು ನಮ್ಮ ಪಾಲಕ್ ಬಂದಿದ್ದೀನಿ ಧೈರ್ಯ ಸ್ವೀಕರಿಸಿ ಬಾಳ್ಬೇಕೆ ಹೊರತು ಭಯದಿಂದ ಪ್ರಾಣ ಕಳ್ಕೊಂಡ್ರೆ ನಿನ್ಗೆ ಏನ್ ಸಿಗುತ್ತೆ? ನೀನ್ ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಸ್ವರ್ಗದಲ್ಲಿ ನಿನ್ ತಂದೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ತಿಳ್ಕೊಂಡ್ರೆ ನೀನು? ಇಲ್ಲ ನಾನು ಯಾವ ಕಾರಣಕ್ಕಾಗಿ ಬದುಕಿರ್ಲಿ ಯಾರಿಗೋಸ್ಕರ ಬದುಕಿರ್ಲಿ ಈ ದಿಕ್ಕಿಲ್ಲ ತಪ್ಪಲೇನ ಲಕ್ಷ್ಮಿ. ಇನ್ನೊಂದ್ಸಲ ನಿನ್ ದಿಕ್ಕಿಲ್ದವಳು ಅಂದ್ರೆ ನಾವು ಸುಮ್ಮನೆ ಇರಲ್ಲ. ಹೌದಮ್ಮ, ಯಾವತ್ತು ನೀನ್ ಮನೇಲಿ ಕಾಲಿಟ್ಟು ಆವತ್ತಿನಿಂದ ನೀ ನಮ್ಮವಳಾಗುತ್ತೆ. ಆ ತಾಯಿ ಚಾಮುಂಡೇಶ್ವರಿ ನಮಗೆ ಅಂತ ಕಳಿಸ್ಕೊಟ್ಟ ಪ್ರಸಾದ ನೀನು. ಅಂಬಲಿನೋ ಗಂಜಿನೋ ನಾವು ತಿನ್ನೋದ್ರಲ್ಲಿ ನೀನು ಹಂಚಿಕೊಂಡು ನಗ್ನಂತ ಇರ್ತೀವಿ ಅಲ್ಲೇನಮ್ಮ? ಹೌದಪ್ಪ ಲಕ್ಷ್ಮಿ, ಹೆಣ್ಣು ಬಾಲ್ಯದಲ್ಲಿ ತಂದೆ ತಾಯಿಗಳ ಆಶ್ರಯ, ಯೌವನದಲ್ಲಿ ಗಂಡನ ಆಶ್ರಯ, ಉಪ್ಪಿನಲ್ಲಿ ಮಕ್ಕಳ ಆಶ್ರಯ. ಅವಳು ಯಾವತ್ತಿಗೂ ದಿಕ್ಕಿಟ್ಟವಳಲ್ಲ. ತಬ್ಬಲಿ ಲಕ್ಷ್ಮಿ ಕಾಫಿ. ಲಕ್ಷ್ಮಿ ಲಕ್ಷ್ಮಿ
ಆಯ್ತಲ್ಲಮ್ಮ. ಕಲ್ಲಾಗಿಲ್ಲೇ ಕೂತಿದ್ದೀನಿ, ನನ್ನ ಕೇಳಿಸ್ತಿ ಯಾಕೆ ಕೂಗಿದ್ರು? ಏನು ಎಂತೋ ರಾಜು. ಏನ್ ಮಾಡ್ತಾ ಇದ್ದಾನಮ್ಮ? ಓದ್ತಾ ಕೂತಿದ್ರಮ್ಮ. ತಾಳಿ ನೋಡ್ಕೊಂಡ್ ಬರ್ತೀನಿ, ಬೇಡ ಕೂತ್ಕೋ, ಸುಮ್ನೆ ಕೇಳಿದೆ. ರಾಜು, ರಾಜು! ಅವನ್ ಅಲ್ಲೇ ಇದ್ದಾನಲ್ಲಮ್ಮ. ಏನ್ ಇವತ್ತು ರಾಯರು ಮನೇಲಿ ಆರಾಮಾಗಿದ್ ಬಿಟ್ಟಿದ್ದೀರಾ? ಓದ್ಕೋಬೇಕಲ್ಲಪ್ಪ. ಓದತ್ತಲ್ಲ ಅಂತ ಬ್ಯೂಗರ್ ಕಡೆ ಹೋಗ್ತಾ ಇದ್ದೆ. ಪರವಾಗಿಲ್ಲ, ಈಗ ಇಲ್ಲೇ ಹತ್ತುತ್ತೆ. ಸರಿ ಅಮ್ಮ, ಇಲ್ಲಿ ಮನೇಲಿ ಇಲ್ವಾ? ಯಾಕೆ ಲಕ್ಷ್ಮಿ, ನಿಮ್ಮನ್ ಮನೇಲಿ ಇಲ್ವಾ ಅಂತ ಕೇಳ್ತಾ ಇದ್ದಾನೆ. ಇಷ್ಟೊತ್ತಾದ್ರೂ ಒಳಗೆ ಕರೀಲಿಲ್ವಲ್ಲ ಅಂತ ಕೇಳ್ತಾ ಇದ್ದಾನೆ. ಕೂತ್ಕೋ. ಏನ್ ಯಜಮಾನ್ರು, ನೆನೆ ಮಧ್ಯಾಹ್ನ ಕಾಲೇಜಿಂದ ಹೊರಟು ಬಿಡ್ರಂತಲ್ಲ. ಫಿಸಿಕ್ಸ್ ಪ್ರಾಕ್ಟಿಕಲ್ಸ್ ಇರ್ಲಿಲ್ಲ. ಎಲ್ಲ ಹೋಗಿದೆ? ಮನೆ ಬಂದ್ಬಿಟ್ಟೆ. ಇದೇನೆ ಹೊಸ ತರ, ರಜಾ ಸಿಕ್ಕದಾಗೆಲ್ಲ ಹಾಕ್ಸಿ ಬರ್ತಾ ಇದ್ದವನು. ಏನಯ್ಯ ಇದ್ದಕ್ಕಿದ್ದಾಗ ಮನೆ ಮೇಲೆ ಮಮತೆ? ಬೆಂಗೆ ನೋಡ, ನೀರು ನಿನ್ಗೆ ಗೊತ್ತಿಲ್ಲ, ನೀರು ಅಂದ್ರೆ ಕಾಫಿ ಅಂತ. ಬೇಕಾದ್ರೆ ಇಲ್ಲಿಗೆ ಬರ್ತಾನೆ. ಅಮ್ಮ ಇವತ್ ನಡಿಗೆ, ಅಮ್ಮ ಇವತ್ ನಡಿಗೆನಮ್ಮ? ಈರುಳ್ಳಿ ಹುಳಿ ಅನ್ನ ಸಾರು. ಪರವಾಗಿಲ್ಲ ಕೂತ್ಕೋ. ಅವ್ ನನ್ನ ಹೊಟ್ಟೆಲ್ ಕುಟ್ಲಿಲ್ವೇ ಹೊರ್ತು ಹನುಮಾನು ನನ್ ಮಗ ರಾಜು ಹಾಗೆ. ಅಯ್ಯೋ ನನ್ನಮ್ಮ, ಕಾಫಿ ಸಕ್ಕರೆ ಸರಿಯಾಗಿದೆಯಾ ನೋಡು. ಅಮ್ಮ ನೀವ್ ಹೇಳಿದ್ರಲ್ಲ ಅಷ್ಟೋತ್ತರ ಪುಸ್ತಕ ತಂದಿದ್ದೀನಿ ನಾನೇ ಹುಡುಕಿ ಸೆಕೆಂಡ್ ಹ್ಯಾಂಡ್ ಬುಕ್ ಸ್ಟಾಲ್ ಹೋಗಿ ತಂದಿಟ್ಟಿದ್ದೀನಿ. ಸದ್ಯ ಇಲ್ಲಿವರೆಗೂ ತಂದೆಯೋ ಅಥವಾ ದಾರಿಯಲ್ಲಿ ಎಲ್ಲಾದ್ರೂ? ಇಲ್ಲಿ ಟೇಬಲ್ ಬೈತಿದ್ದೀನಮ್ಮ. ನಾನ್ ತರ್ತೀನಮ್ಮ, ಅಕ್ಕಿ ಹಾಕ್ತಿದ್ರೆ ಕೊಡು. ರಾಜು ಆ ಪುಸ್ತಕ ತಗೊಂಡ್ಬರ್ಪ. ತಗೊಮ್ಮ. ಅಯ್ಯೋ ನನ್ನ ಹೆಸರು ನಿನ್ಗೆ ಇಡಬೇಕಾಗಿತ್ತು. ಅಮ್ಮ ಬೆಳೆದಿಂಗ್ಳು ಯಾವಾಗ? ನಾಡ್ದು. ಯಾಕೋ ನಿನ್ ಕೈ ತು ತಿನ್ಬೇಕು ಅಂತ ಆಸೆ. ನಂಗೂ ಅಷ್ಟೇ. ಅಷ್ಟೇ ತಾನೆ, ಅದೇನ್ ಮಹಾ ಸಂಪತ್ತು ಹಾಕಿದ್ರಾಯ್ತು. ಲಕ್ಷ್ಮಿ ನಲ್ಲಿ ನೀರ್ ಬರ್ತಾ ಇದೆ, ಒಂದ್ ಬಿಂದಿ ನೀರ್ ಹಿಡ್ಕೊಂಡು ಬಮ್ಮ. ನಾನು ಬರಲ ಸಹಾಯಕ್ಕೆ. ಗಂಡಸ್ಗೆ ಹಾಕೋ ಗೌರಿ ದುಃಖ, ನಡಿ ಆಫೀಸ್ಗೆ ಕೆಲಸ ನೋಡಬಹುದು. ಅದೇ ಗೊತ್ತಿಲ್ಲ ವೆಂಕಟೇಶ ನಿನ್ ಕರ್ಮ ಅಂತ ಹೇಳ್ಯಾನೆ. ನನ್ಗೆ ಓದ್ಕೊಳ್ಳೋ ಒಂದು ಹೊರೆ ಇದೆಯಾ? ನಾನು ಸಾಯಂಕಾಲ ಬರ್ತೀನಿ ಅಂತ ಹೇಳು. ಸರಿ ಹೋಗು. ಅಮ್ಮ ನಾನ್ ಬರ್ತೀನಿ ಅಂತ ನಿಮ್ ಮಗ ದಿನಕ್ಕೊಂದಂತರ ಮರಿಬೇಡಿ, ಕೈ ತುತ್ತು ಊಟ. ಇದೇ ನೀನು ಓದ್ತಾ ಇರೋದು? ಹನುಮ ತೆಗಿಯೋ ಬಾಗಿಲು. ಅದೆಲ್ಲ ಇಲ್ಲ, ನನ್ ಜೊತೆ ಬರ್ತಿದ್ದಾನೆ. ಅಷ್ಟಿನ್ ತೆಗಿಯೋ. ಹಾಗ ಬಾ ತಾರಿಗೆ. ಜಿಗಣೆ ಕಡ ನೀನು. ಹಾ ಎಲ್ಲಿ ಸಿಕ್ಕಿದ್ರು ನೀನು ನನಗೆ? ಬರಲ ಲಕ್ಷ್ಮಿ, ಬರ್ತೀನಿ. ಲಕ್ಷ್ಮಿ, ಲಕ್ಷ್ಮಿ ಏನ್ ನೋಡ್ತಾ ಇದೀಯ? ಏನೇ ಇಲ್ಲಮ್ಮ, ಒಲೆ ಮೇಲೆ ಅನ್ನಕ್ಕೆ ಇಟ್ಟಿದ್ದೀನಿ ನೋಡ್ಕೋ. ವೆಂಕಮ್ಮನವ್ರ ಮನೆಗೆ ಹೋಗಿ ಒಂದಿಷ್ಟು ಮೆಣಸಿನ ಪುಡಿ ಇಸ್ಕೊಂಡ್ ಬರ್ತೀನಿ. ನೀ ನಗಲು ನಗೆ ತುಂಬಿರಲು ಈ ಮನೆಯೇ ಸ್ವರ್ಗದುಲು,
ಸ್ವರ್ಗದೊಲು ಮನಸ್ಸಿನೊಳು ತೆರೆಯಿತು ಭಾಗ್ಯದ ಬಾಗಿಲು ಕಂಗಳ ಸೆರೆಮನೆಯಲ್ಲಿ ಬೆಳದಿಂಗಳ ಅರಮನೆಯಲ್ಲಿ ನಿನ್ನ ಕಂಗಳ ಸೆರೆಮನೆಯಲ್ಲಿ ಬೆಳದಿಂಗಳ ಅರಮನೆಯಲ್ಲಿ ಹಾಯಾಗಿ ಮಲಗಿರುವ ಆಸೆಯು ಮೂಡಿದೆ ಮನದಲ್ಲಿ ನನ್ನ ಹೃದಯದ ಮಂದಿರದಲ್ಲಿ ಪ್ರೇಮದ ಮುತ್ತಿನ ಮಂಟಪದಲ್ಲಿ ನೆಲೆಸಿರುವೇ ನನ್ನೊಲವೇ ನೀನೇ ತುಂಬಿಗೆ ನನ್ನಲ್ಲಿ ನೀ ನಗಲು ನಗೆ ತುಂಬಿರಲು ಈ ಮನೆ ಸ್ವರ್ಗದಲು ಸ್ವರ್ಗದಲು ಧ್ರುವತಾರೆ ಒಲವಿನ ಬಳ್ಳಿಗೆ ಅಮೃತ ಧಾರೆ ಬದುಕಿನಲ್ಲಿ ನಿನ್ನಗಲಿ ಅರ ಕ್ಷಣವು ನಾನಿರಲಾರೆ ನೀನಿರಲು ಮನಸ್ಸಿನೊಳು ತೆರೆಯಿತು ಭಾಗ್ಯದ ಬಾಗಿಲು ನೀ ನಗಲು ನಗೆ ತುಂಬಿರಲು ಈ ಮನೆ ಸ್ವರ್ಗದಲು ಸ್ವರ್ಗದಲು ನಡೆ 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 ದಯವಿಟ್ಟು ಮಾತ್ರ ಆಗಲ್ಲ ಈಗ ನಡೆ ಕನ್ನಡ ಪಿಕ್ಚರ್ಸೆ ಚೆನ್ನಾಗಿ ನಡೀತಾ ಇರೋದು ಆದ್ರಿಂದ ನಾನು ಅಷ್ಟು ಕಮ್ಮಿಗೆ ಆಗಲ್ಲ ಸರ್ ಹೌದು ಹೌದು ರೀ ಏನ್ ತಿಳ್ಕೊಂಡಿದ್ದೀರ ನಮ್ಮ ಪಿಕ್ಚರ್ನ ರಾಜ್ಕುಮಾರ್ ಉದಯ್ ಕುಮಾರ್ ಕಲ್ಯಾಣ್ ಕುಮಾರ್ ಮೂರ್ ಜನ ಮಾಡಿರೋ ಪಿಕ್ಚರ್ ರೀ ಹೌದು ನಾನು ಆಗಲ್ಲ ಸರ್ ನಮಸ್ಕಾರ ಸರ್ ನಮಸ್ಕಾರ ರಾಜು ಏನು ಸಿಟಿ ಪಬ್ಲಿಸಿಟಿ ಹತ್ರ ಹೋಗಿದ್ದೆ ಪೋಸ್ಟರ್ಸ್ ಇಲ್ಲ ಅಂತ ಹೇಳಿದ್ರು ನೆಕ್ಸ್ಟ್ ವೀಕೇ ನಮ್ಮ ಪಿಕ್ಚರ್ ಚೇಂಜ್ ಅಲ್ಲಪ್ಪ ಐದನೇ ವಾರದ ಪೋಸ್ಟರ್ ಇಲ್ಲ ಸರ್ ಇಲ್ಲ ರಾಜು ಯಾಕೆಂದ್ರೆ ಇವತ್ತು ಕೆಲಸವೇ ಇಲ್ದಾಗ ಆಗಿದೆ ಸರ್ ಏನ್ ಮಾಡ್ಲಿ ನೀನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ನೆಕ್ಸ್ಟ್ ಯಾವ್ದಾದ್ರು ಪಿಕ್ಚರ್ ಬರೋರಿಗೆ ನಮ್ಮ ಹತ್ರ ಯಾವ್ದು ಪೋಸ್ಟರ್ಸ್ ಇಲ್ಲ ರಾಜು ಸರಿ ಸರ್ ಬರ್ತೀನಿ ಒಳ್ಳೇದಪ್ಪ ಅದೆಲ್ಲ ದುಡ್ಡು ಮಗ ಹಾಕಂಡ್ರಿ ಅದು ಸತ್ಯ ಏನು ಆಗ್ಲಿಲ್ಲ ಸುಮ್ಮನೆ ಕಣ್ ಬಿಟ್ಕೊಂಡು ಡ್ರೈವ್ ಮಾಡ್ಬೇಡ ನಮಸ್ಕಾರ ಸಾಹೇಬರಿಗೆ ನಮಸ್ಕಾರ ಸೌಕರ್ಯ ನಮಸ್ಕಾರ ದಣ್ಯರಿಗೆ ಏನೇ ರಸ್ತೆಯಲ್ಲಿ ಮುಗಿಬಿಟ್ಟು ಏನೇ ಮಾಡ್ದೆ ನೀನು ಮಧ್ಯ ಬ್ರೇಕ್ ಬೇಕಾಯ್ತಂದ್ರ ಮಗು ಗತಿ ಏನೇ ಆಗ್ಬೇಕಾಗಿತ್ತು ತಪ್ಪ ಒಂದಲ್ಲ ಮಗು ಇದ್ದಕ್ಕಿದ್ದಾಗ ಅಡ್ಡ ಬಂದ್ಬಿಡ್ತು ದೇವರಾಗ ಬಂದು ಕಾಪಾಡ್ದ ನನ್ ಮಗು ನನ್ ರಾಜ ನನ್ ತಂದ ನನ್ ಸ್ವಾಮಿ ನನ್ನಪ್ಪ ನೂರು ವರ್ಷ ಬದುಕು ನನ್ ಕಣ್ಣಿನ ಬದುಕಸ್ ಕೊಟ್ಟೆ ನೀನು ಏಟ್ಕಿಟ್ ಬಿತ್ತೇನಪ್ಪ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಅಯ್ಯ ಅದ್ದೇನಿಲ್ಲ ಸರ್ ಏನಾಗಿ ತಗೋಪ್ಪ ತಗೋ
ತಗೊಂಡ್ರಿ ತಗೊಪ್ಪ ಜೋಪಾನ ಕರ್ಕೊಂಡು ಹೋಗಿ. ನಿನ್ನ ಹೆಸರೇನಪ್ಪ? ರಾಜು. ನಿಜವಾಗಿ ಶಿಶು ಹತ್ಯೆಯ ಪಾತಕ ನಿನ್ನ ಅಂತ ದೊಡ್ಡ ಮಾತಾಡಿ. ನಾನೇನು ಅಂತ ಉಪಕಾರ ಬರ್ತೀನಿ. ಒಳ್ಳೇದು. ಮೂರು ಸಾವಿರ ರೂಪಾಯಿ ಮೊದಲೇರಿ ಕೊಟ್ಟೆ, ಎರಡು ಸಾವಿರ ರೂಪಾಯಿ ತೋಟದ ಬಾಕಿ ಕೊಟ್ಟೆ, ಇನ್ನೂ ಒಂದು ಸಾವಿರ ರೂಪಾಯಿ ಇರಬೇಕಲ್ಲ. ಲೆಕ್ಕ ಬರೆದಿದ್ದೀನಿ. ಲೆಕ್ಕ ಎಷ್ಟಕ್ಕೆ ಬೇಕಾದರೂ ಬರೀಬಹುದು ಕಣಯ್ಯ. ಏನಾಯ್ತು ಅಂತ ನಾನು ಕೇಳ್ತಾ ಇರೋದು. ಮಿಸ್ಲೇನಿಯಸ್ಸು ಆರು ಸಾವಿರ ರೂಪಾಯಿನ ವ್ಯವಹಾರಕ್ಕೆ ಒಂದು ಸಾವಿರ ರೂಪಾಯಿನ ಮಿಸ್ಲೇನಿಯಸ್ಸೇ. ನಾನೇ ಖರ್ಚು ಮಾಡ್ಕೊಂಡೆ ಅಂತ ತಿಳ್ಕೊಳ್ಳಿ. ಯಾಕೆ ಮಾಡ್ಕೊಂಡೆ? ಅಯ್ಯೋ, ನಿಮ್ ಘನತೆ ಗೌರವ ಉಳಿಸೋಕೆ ದೊಡ್ಡ ಕಾರ್ನಲ್ಲಿ ಹೋದೆ. ಆ ಹೋಟೆಲ್ ಓಷಿಯಾನಿಕ್ನಲ್ಲಿ ಅಂತಸ್ತಿದ್ದ ತಕ್ಷಣ ಇಳ್ಕೊಂಡೆ. ಟೆಲಿಫೋನ್ನಲ್ಲೇ ಎಲ್ಲ ವ್ಯವಹಾರ ಮುಗಿಸ್ಕೊಂಡು ಬಂದಪ್ಪ. ಹೋಟೆಲ್ ಬಿಲ್ ಅಂತ ಬೇರೆ ಹಣ ತಗೊಂಡಿಲ್ಲಯ್ಯಾ? ಅಯ್ಯೋ, ಫ್ರೆಂಡ್ಸ್ ಪಾರ್ಟಿ ಕೊಟ್ಟೆ ಬಾವ. ಯಾರು ಕೊಡು ಅಂತ ಹೇಳಿದ್ದು? ಅವರೇ ಫ್ರೆಂಡ್ಸು. ರಾವ್ ಬಹದ್ದೂರ್ ಬಂಗ್ಲೆ ಶ್ಯಾಮರಾಯರ್ ಭಾಮೈದಾಗಿ ಒಂದು ಸಿಂಪಲ್ ಪಾರ್ಟಿ ಕೊಡದೆ ಹೋದ್ರೆ ಹೇಗೆ ಅಂತ ಹಾಸ್ಯ ಮಾಡಿಬಿಟ್ರು. ನನಗೂ ರೇಟು ಕೊಟ್ಟು. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಹಲೋ ಗುಂಡ, ಕಂಡೋ ಶ್ರೀಮಂತಿಕೆ ನೆರಳಲ್ಲಿ ಹುಚ್ಚಾಬಟ್ಟೆ ಖರ್ಚು ಮಾಡಿ ದೊಡ್ಡಸ್ಗೆ ತೋರಿಸ್ಕೊಳ್ಳೋದನ್ನ ಫಾಲ್ಸ್ ಪ್ರೆಸ್ಟೀಜ್ ಅಂತಾರೆ. ಅನ್ನೋಕೇನಂತೆ, ನಾನೇನ್ ನಿಮ್ಗೆ ಅಷ್ಟು ದೂರದವನ ಆಗ್ಬಿಟ್ನೆ ಬಾವ. ಅಲ್ಲ, ಹುಡ್ತೋಗೋ ಅಷ್ಟು ಹಣ ಇದೆಯಲ್ಲ, ಅದೆಲ್ಲ ಈ ಆಟಕ್ಕಿರೋದು. ಹಣ ಇರೋದು ಸಿಕ್ಕಾಬಟ್ಟೆ ಖರ್ಚು ಮಾಡೋದಕ್ಕಲ್ಲಪ್ಪ. ನೀನ್ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ನಿನಗೆ ಅದ್ರ ಬೆಲೆ ತಿಳಿತಿತ್ತು. ಓಹೋ, ಮರೆಯದೆ ತಂದು ಬಿಟ್ಟೇನಮ್ಮ. ಮಾವ ಮಾವ, ಎರಡು ಟಿಕೆಟ್ ತಗೊಳ್ಳಿ ಮಾವ. ಯಾವ ಟಿಕೆಟ್ ಅಮ್ಮ? ನಮ್ ಕಾಲೇಜ್ ನಾಟಕದ್ದು. ಓಹೋ, ಫಿಲ್ಸ್ ತಂದು ಕೊಟ್ಟದಕ್ಕೆ ಲಂಚ? ಪೂರ್ ಸ್ಟೂಡೆಂಟ್ ಸಹಾಯಕ್ಕಾಗಿ ಕೈಲಾಸಂ ಬರ್ದ್ರ. ಏ ಕೋಟ್ಲಿ, ನೀನು ಮಾಡ್ತಾ ಇರೋ ಕೆಲಸ ಸ್ವಲ್ಪ ನನಗೆ ಮರ್ಯಾದೆ ತರೋಲ್ಲ. ಏನಪ್ಪ? ರಾವ್ ಬಹದ್ದೂರ್ ಬಂಗ್ಲೆ ಶ್ಯಾಮರಾಜ್ ತಂಗಿ ನೀನ್ ಟಿಕೆಟ್ ಮಾಡೋದೇನೆ? ನಿನ್ನ ಅಂತಸ್ತೇನು? ನೀನ್ ಮಾಡ್ತಾ ಇರೋ ಕೆಲಸ ಏನು? ಸುಂಗಿರಯ್ಯ, ಸುಂಗಿರಯ್ಯ, ಹತ್ತು ಜನಕ್ಕೆ ಒಳ್ಳೇದಾಗುವಂತ ಕೆಲಸ ಮಾಡೋದ್ರಲ್ಲಿ ಗೌರವ ಹೆಚ್ಚುತ್ತೆ ಹೊರತಾಗಿ ಕಡಿಮೆ ಆಗೋದಿಲ್ಲ. ಡೋನರ್ ಟಿಕೆಟ್ ಎಷ್ಟಮ್ಮ? ನೂರೇ ರೂಪಾಯಿ ಮಾವ. ಮೂರು ಟಿಕೆಟ್ ಕೊಡಮ್ಮ. ಸರಿ. ಏನಮ್ಮ ನನ್ ಪರ್ಸು ಬೀರ್ನಲ್ಲಿದೆಯೇನು? ಹೊರಗಡೆಯಿಂದ ಬಂದು ನೀನು ಬಟ್ಟೆ ಕೂಡ ಬದಲಾಯಿಸ್ತಾ ಇಲ್ಲೇ ಇದ್ದೀನಿ. ಹಾ, ದಾರಿ ಒಳಗೆ ಒಂದ್ಸತಿ ತೆಗೆದಿದ್ದೆ. ಹೆಸರನ್ನು ಅಮೌಂಟ್ನ ಭರ್ತಿ ಮಾಡು. ನೋ ಮೆನ್ಷನ್. ಸರಿ ಅಮ್ಮ, ದೇವರು ನಮ್ಗೆ ಯಾಕೆ ಐಶ್ವರ್ಯ ಕೊಟ್ಟಿದ್ದಾರೆ? ನಾ ಪುಣ್ಯ ಮಾಡಿದ್ದೀನಿ. ನಿನ್ನ ನೋಡ್ದಾರಪ್ಪ, ಏನೋ ಒಂದು ತರ ವಿಶ್ವಾಸ ಅಂತಕರಣ. ಹಣ ಸರಿಯಾಗಿದೆಯೋ ನೋಡು. ನಿರ್ಮಲವಾದ ಮನಸ್ಸಿದ್ದವ್ರು ಮುಟ್ಟಿದ ಪರಿಸ್ಥಿತಿಯಲ್ಲಿ ಹಣ ಹೆಚ್ಚುತ್ತೆ ಹೊರತಾಗಿ ಕಡಿಮೆ ಆಗೋದಿಲ್ಲಪ್ಪ. ರಾಜು, ಇವತ್ತು ನೀನು ಮಾಡ್ತಿರೋ ಎರಡನೇ ಉಪಕಾರ ಇದು. ಇದಕ್ಕೆ ಪ್ರತ್ಯುಪಕಾರ ಯಾವ ಮಾಡಬೇಕು ನನಗೆ ತಿಳಿತಾ ಇಲ್ಲಪ್ಪ. ಪ್ರತ್ಯುಪಕಾರ ಬಯಸೋದು ಮನಸ್ಸಿನ ದುರ್ಬಲತೆ ಅಂತ ನನ್ನ ಅಭಿಪ್ರಾಯ. ನಿಜ ರಾಜು, ನಿಜ. ಆದರೂ ನಮ್ಮ ಹೃದಯದ ಭಾರನ ಇಳಿಸ್ಕೊಳ್ಳೋದಕ್ಕೆ ಇರೋದು ಇದೊಂದೇ ದಾರಿ ನೋಡು. ರಾಜು, ನೀನು ಮಾಡಿರೋ ಉಪಕಾರ ನನ್ನ ಜೀವಮಾನದಲ್ಲೇ ಮರಿತಿರೋ ಅಂತ. ಹೋದಣ ನಾನು ಈ ರೀತಿ ಮಾತಾಡ್ತಿದ್ವಿ ಅಂತ ತಿಳ್ಕೋಬೇಡ. ನೋಡು ನೋಡು, ನನ್ನ ಆಸ್ತಿನೆಲ್ಲ ಕೊಟ್ಟರು ಸಿಗದೆ ಇರುವಂತ ವಸ್ತು ಅಪ್ಪ ಇದು. ಯಾರು? ವಸಂತ. ಬಡತನದಲ್ಲಿ ಹುಟ್ಟಿ ಬಡತನದಲ್ಲೇ ಬೆಳೆದು ಭಿಕ್ಷಾನ್ನ ಮಾಡಿಕೊಂಡು ವಿದ್ಯಾಭ್ಯಾಸ ಮಾಡಿ ಬೀದಿ ದೀಪದ ಕೆಳಗೆ ಓದ್ ಮುಗಿಸ್ತ ಈ ನತದೃಷ್ಟನ ಕೈ ಹಿಡಿದು ಬಾಳಿನ ಕಷ್ಟನೆಲ್ಲ ನೀಗಿ ಭಾಗ್ಯದ ಬಾಗಿಲು ತೆರೆದ ಮಹಾಲಕ್ಷ್ಮಿಯಪ್ಪ. ಮೊದಲೇ ಸಲ ಅವಳು ನೋಡಕ್ ಹೋದಾಗ ಪ್ರೀತಿಯಿಂದ ಕೊಟ್ಟ ಫೋಟೋ ಇದು. ನೆನಪಾದಾಗಲೆಲ್ಲ ನೋಡಕ್ಕಿರ್ಲಿ ಅಂತ ಹೇಳಿ ಭದ್ರವಾಗಿ ಈ ಪರ್ಸ್ನಲ್ಲಿ ಇಟ್ಟಿದ್ದೀನಿ. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಕಾಣದೆ ನನಗೆ ಹುಚ್ಚೆ ಹಿಡಿದಂತಾಗ್ಬಿಟ್ಟಿತ್ತು.
ನೀನೇಕ ಪಕ್ಕ ನೀರಾಗ್ತಾ ಇದ್ದಿ? ಏನಿಲ್ಲ, ನಾನು ಬರ್ತೀನಿ. ಸರಿಯಪ್ಪ, ಹಾಗಾಗಿ ಬರ್ತಾ ಇರು. ರಾಜು ಇನ್ನು ಮನೆಗೆ ಬಂದಿಲ್ಲ. ಅಮ್ಮ ಅವ್ರು ದಾರಿ ಕಾಯ್ತಾರ ನೋಡಿ ಅನ್ಕೊಂಡೆ, ಯಜಮಾನ್ರೆಲ್ಲ ಸರ್ಕ್ಯೂಟ್ ಹೊರಟು ಬಿಡಿದಾರೆ ಅಂತ. ಅಮ್ಮ, ಅಮ್ಮ ಅಮ್ಮ ಒಳಗಡೆ ಇದ್ದಾರೆ. ಅಮ್ಮ ಅಮ್ಮ ಅಮ್ಮ, ನೀನು ಒಬ್ಬನೇ ಬರ್ತಾ ಇದೀಯಾ? ರಾಜು ಬರ್ಲಿಲ್ವೇ? ನಾನು ಅದನ್ನೇ ಕೇಳ್ಬೇಕು ಅಂತ ಬಂದೆ. ಇವತ್ತು ಪೋಸ್ಟ್ ಬೇರೆ ಸಿಗ್ಲಿಲ್ಲ, ಮನೇಲಿ ಇರ್ಬೇಕು ಅಂತ ಎಲ್ಲ ಕೆಲಸನೂ ಮುಗಿಸಿ ಓಡೋಡ್ ಬಂದಮ್ಮ. ಅಮ್ಮ ಏನಮ್ಮ ಯೋಚನೆ ಮಾಡ್ತಾ ಇದೀಯಾ? ಅಲ್ಲ, ಕಾಲೇಜ್ಗೂ ರಜಾ, ಕೆಲ್ಸಕ್ಕೂ ಹೋಗ್ದೆ ಅವನು ಎಲ್ಗ್ ಹೋದ? ಏನು ಎಂತ ಏನಮ್ಮವ್ರು ಉಗ್ರವ ತರ ತಾಳ್ಬಿಟ್ಟಿದ್ದೀರಲ್ಲ, ಇಷ್ಟಕ್ಕೆ ನಾವು ಕಳಿಸೋದು ತಪ್ಪಾಯ್ತು. ನಾಳೆಯಿಂದ ಹೊತ್ತು ಮುಂಚೆ ಬಂದ್ಬಿಡ್ತೀನಿ. ಎಲ್ಲಿ ನಿಮ್ಮ ಮುಖ ಸ್ವಲ್ಪ ಈ ಕಡೆ ತಿರುಗಿಸಿ ತಗೊಳ್ಳಿ. ಅಮ್ಮವ್ರ ಪೂಜೆಗೆ ಮುಕ್ತ ತಂದಿರೋ ಹಣ್ಣು ಹೂವು. ಅಮ್ಮ ಅಮ್ಮ, ಅದು ಮಂಡಿಪೇಟೆಯಲ್ಲಿ ಇನ್ನೊಂದು ಸ್ನೇಹಿತರೊಬ್ರು ಸಿಕ್ಬಿಟ್ರು, ಮಾತಾಡ್ತಾ ಕೂತ್ಬಿಟ್ಟೆ, ಮತ್ತೆ ಗೊತ್ತಾಗ್ಲಿಲ್ಲ. ಸ್ವಲ್ಪ ಪುರ್ಸತ್ ಮಾಡ್ಕೊಂಡು ಬಂದು ಊಟ ಮಾಡ್ಕೊಂಡು ಹೋಗಿದ್ರೆ ಎಷ್ಟು ಚೆನ್ನಾಗಿತ್ತು. ನಿನ್ನಿಂದ ಲಕ್ಷ್ಮಿನೂ ಉಪವಾಸ ಇದ್ದಾಳೆ. ಉಪವಾಸ ಇದ್ದಾಳೆ ಯಾಕೆ? ಎಷ್ಟು ಹೇಳಿದ್ರು ಕೇಳ್ದೆ ನೀನ್ ಬರ್ಲಿ ಅಂತ ಕಾಯ್ತಾ ನಿಂತಿದ್ದಾಳೆ. ನೀನು ಚೆನ್ನಾಗಿದೆ, ನೀನು ಅವಳು ಉಪವಾಸ ಇರಿ, ನಾನು ಊಟ ಮಾಡ್ತೀನಿ. ಅಮ್ಮ ಅಮ್ಮ, ಕೈ ತುತ್ತು ಕೈ ತುತ್ತು, ಹೊಟ್ಟೆ ಹಾಕಿ ನಂಗೆ ಹೊಟ್ಟೆ ಹಾಕಿ. ಓ ನೀವಾ? ಏನು ರಾಯರು, ಬೆಳಗ್ಗೆಯಿಂದ ಪತ್ತೆನೇ ಇಲ್ಲ. ಕೆಲಸ ಇತ್ತು. ಹೌದು, ಅದಕ್ಕೆ ನಾನು ಹೇಳಿದ್ದು ಬಂದು ಪೋಸ್ಟ್ನೆಲ್ಲ ಅಂಟಿಸ್ಬೇಡವು, ಸ್ವಲ್ಪ ಆದ್ರೂ ತೂಕಕ್ಕೆ ದುಡ್ಡು ಮಾಡ್ಕೊಳ್ಳೋ ಅಂತ. ನನ್ನ ಮಾತು ಕೇಳಿದ್ಯಾ? ಅನುಭವಿಸು. ರಾಜಮಾರ್ಗದಲ್ಲಿ ನಡೆಯೋರು ಸಿಕ್ಕೋ ಸುಖ ನೆಮ್ಮದಿ ಅಡ್ಡದಾರಿ ನಡೆಯೋರು ಸಿಕ್ಕಲ್ಲ ಕಣಪ್ಪ. ಅದಕ್ಕೆ ನೀನು ಸ್ವಲ್ಪ ಎಲ್ಲ ಊಟ ಮಾಡ್ತಾ ಮಾತಾಡೋರಂತೆ ಬನ್ನಿ. ಸರಿ ಅಮ್ಮ, ಊಟ ಬರೋವಾರ ಬಾ, ಒಂದು ಪಾರ್ಟ್ ಟೈಮ್ ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇನ್ಮೇಲೆ ನಂಗೆ ಕಂಪ್ನಿ ಕೊಡಲ್ಲ? ಮೊದಲು ಕೆಲಸ ಅಂತ ಒಂದು ಸಿಗ್ಲು, ಆಮೇಲೆ ಕಂಪ್ನಿ ಕೊಡೋದಾಗುತ್ತೆ. ಆಗ್ಲಿ, ಹೋದ್ರೆ ಅವನು ಈ ಕೆಲಸನ ಸಿಗುತ್ತೆ, ಇದಕ್ಕಿಂತ ಭಾರಿ ಕೆಲಸನ ಸಿಗುತ್ತೆ. ಏ ರಾಜು, ನೀನು ಯಾರು ಆಫೀಸರ್ ಆಗಿ ಕಾರ್ಗೆ ತಗೊಂಡ್ರೆ ನಂಗೆ ಡ್ರೈವಿಂಗ್ ಹೇಳ್ಕೊಟ್ಬಿಡು. ಈ ಹಾಳಾದ ಮೂರು ಚಕ್ರ ಸೈಕಲ್ ಬಿಟ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ಬೇಡ, ನಿಮ್ಮನ್ನ ಡ್ರೈವ್ ಮಾಡ್ತೀನಿ. ಏನ್ ರೋಗ ನನಗಿದೆ? ಯಾವಾಗ ರಾಜು ಕಾರಿಡೋ ಅದೃಷ್ಟ ಬಂದ್ರೆ ನಿನ್ಗೂ ಅಂತ ಕೊಡ್ತೇನೆ. ತಕ್ಕೊಡ್ತೀನಾ? ಒಂದ್ ಲಾರಿನ ತಕ್ಕೊಡ್ತೀನಿ ಬಿಡ. ನಾನ್ ಮಾಡಿರೋ ಪಾಸ್ಗೆ ಕಾರ್ ಬೇರೆ ಇಡ್ತೀನಿ ನಾನು. ಬ್ಯಾಗ್ ಇದು ಹೋಗ್ಲು ಕಾಗು ಏನೋ ಸಂಬಂಧ. ಲೆಕ್ಕ ಬಂದ್ರೆ ಲಕ್ಷ್ಮಿ ಒತ್ಕೊಂಡು ಬರ್ತಾಳೆ. ಒತ್ಕೊಂಡ್ ಬರ್ಬೇಡ ಕಣೆ ಲಕ್ಷ್ಮಿ, ನೋಡ್ಕೊಂಡು ನಡ್ಕೊಂಡ್ ಬಾ. ಅಮ್ಮ ಅಮ್ಮ, ಬರ್ಬತ್ತಿ ನಂಗೆ ಬರಬತ್ತಿ ತಿನ್ ಬರುವಂತ ಕಡೆ. ಬರಬತ್ತಿ ತಿಂದರೆ ಭಾರಿ ಮಂತ್ರ ಕಣ. ಬರಬತ್ತಿ ಬರಬತ್ತಿ ನಮಸ್ಕಾರ. ಏನ್ ಮಾಡ್ತಿದ್ದೀಯಾ? ಇಲ್ಲ, ಪೋಸ್ಟ್ ಸಾಗಿಸ್ತಾ ಇತ್ತು. ಈ ಕೆಲಸ ನಾನು ಹೆಂಗ್ ಮಾಡೋದು? ಬೆಳಗ್ಗೆ ಮನೆ ಹತ್ರ ಬಾ. ಸರಿ. ನಿಮ್ದೇನೆ ಹಠ ಅಲ್ಲಿ ಇಲ್ಲ ಅಂದ್ರೆ ಇಲ್ಲ, ಅಷ್ಟೊಂದೆಲ್ಲ ಖರ್ಚು ಮಾಡಕ್ ನಿನ್ ಗಂಡ ಟಂಕ್ ಸಾಲ ಇಟ್ಟಿಲ್ಲ. ಏನೇ ಅದು? ಏನೂ ಇಲ್ಲ ಅಣ್ಣ, ಸುಮ್ ಸುಮ್ನೆ ಅವರು ನಿಮ್ ಮುಂದೆ ಹೇಳೋ ಸಂಕೋಚ ಪಡ್ತಿದ್ದಾಳೆ.
ಏನಂತೆ? ಏನ್ ಲೈವತ್ ಅವಳು ಹುಟ್ಟದಬ್ಬ ಅಂತೆ, ಅದಕ್ಕೆ ಹೊಸ ನೆಕ್ಲೆಸ್ಸು ಕಾಂಜಿವರಂ ಸೀರೆ ಬೇಕು, ದುಡ್ಡು ಕೊಡಿ ಅಂತ ಆಟ ಮಾಡ್ತಿದ್ದಾಳೆ. ತುಂಗಮ್ಮ ಏನಣ್ಣ, ಮೊನ್ನೆ ಕೋಕಿಲ ಬೇಡ ಅಂದು ಅಂತ ಆ ಹೊಸ ನೆಕ್ಲೆಸ್ ನ ನೀನೇ ಇಟ್ಕೊಂಡಿಲ್ವೇ? ಅದ ಹಾಗೆ ಇದೆ ತಾನೆ? ಇದೆ. ಹೋದ ವಾರ ತಗೊಂಡಿದ್ ಕಾಂಜಿವರಂ ಸೀರೆ ಆರನ್ನು ಉಟ್ಕೊಂಡ್ಬಿಟ್ಟಿಯ? ಇಲ್ಲಣ್ಣ, ಎರಡೇ. ಅಂದ್ರೆ ನೀನ್ ಕೇಳಿದ್ದೆಲ್ಲ ಇದೆ ತಾನೆ? ಇನ್ನೇನು ಹೊಸದು ಬೇಕು ಅಂತ ಅವಳು ಅವೆಲ್ಲ ಹೊಸ್ತೇ ತಾನೆ? ಹುಟ್ಟದಕ್ಕೆ ಅಂತ ಹೊತ್ತು ಕೊಂಡ್ಕೊಂಡ್ರೇನೆ ತೃಪ್ತಿ ಇರೋದು ತಾವಾ? ಸಾವಿರಾರು ಗಟ್ಲೆ ಖರ್ಚು ಮಾಡ್ತಿದ್ರು ನನ್ನ ನೆಮ್ಮದಿಯಾಗಿ ಬಿಡೋದಕ್ಕೆ ನಿಮಗೆ ಸಮಾಧಾನ ಇಲ್ಲ ಅನ್ನು? ನನಗೋಸ್ಕರ ಖರ್ಚು ಮಾಡಿ ಅಂತ ನಾನೇನು ಹೇಳ್ತಾ ಇಲ್ಲ ಬಾಬಾ. ನನ್ ಹುಟ್ಟದ ನಾನು ಒಂದು ಡಜನ್ ಮಾಡಿ ತಿಂದು ಸಿನಿಮಾ ಕೊಡ್ತೀನ? ನಿಮ್ ತಂಗಿಗೆ ತಾನೇ ಮಾಡಿ ಅಂತ ನಾನು ಹೇಳ್ತಿರೋದು? ಗಣ್ಯದ ನೀವು ಖರ್ಚು ಮಾಡ್ಬೇಕಣ್ಣಯ್ಯ. ಬೇಡ, ನನ್ ದುಡ್ಡಲ್ಲೇ ಕೊಡಿ. ನಿನ್ ದುಡ್ಡೇ? ಯಾವ್ದು ನಿನ್ ದುಡ್ಡು? ನಿಮ್ ಹತ್ರ ನಿಮಗೆ ತಾನೇ ನಾವಲ್ದೆ ಮತ್ತಾರಿದ್ದಾರೆ? ಏನ್ ಹೆಂಡತೀನೆ ಮಕ್ಕಳೇ? ಹೆಂಡತಿ ಮಕ್ಕಳು ಇಲ್ಲ ಅಂದಾಕ್ಷಣ ಖರ್ಚುಕೊಂಡು ಗೊತ್ತಿಗೂ ಇಲ್ವೇನಯ್ಯ? ಯಾಕಯ್ಯ ಈ ಗೋಡೆ ಕೊಟ್ಟಿರಿ? ನಿಮ್ಗೆ ಇಷ್ಟ ಅನ್ನಿಸ್ಕೊಳ್ಳೋದಕ್ಕೆ ನಾಚಿಕೆ ಆಗ್ಲಿಲ್ವೇ? ನಡೀರಿ ಒಳಗೆ. ನೀವ್ ತಾನೇ ಅದೇನ್ ತಲೆ ಮೇಲೆ ಹಾಕೊಂಡು ಹೋಗ್ತಿರೋಪ್ಪ, ನಾನು ನೋಡ್ತೀನಿ. ಸಾಕಪ್ಪ ಸಾಕು. ನನ್ನ ಮನಸ್ಸಲ್ಲಿ ಏನಿದೆ ಅನ್ನೋದು ಇವರು ಖಂಡಿತ ಅರ್ಥವಾಗೋದಿಲ್ಲ. ವಸಣ ನೋಡಿದೆ ವಸಂತ, ನೀನೇ ನೋಡ್ತಾ ಇದೀಯಲ್ಲ, ಈ ಮನೆಯಲ್ಲಿ ನನ್ನವರು ತನ್ನವರು ಯಾಕಿದ್ದಾರೆ? ಎಲ್ಲ ಕಿತ್ತು ತಿನ್ನೋದಕ್ಕೋಸ್ಕರವಾಗಿ, ಆಸ್ತಿನೆಲ್ಲ ಹೊರದು ಹಂಚಿಕೊಳ್ಳೋದಕ್ಕೆ. ಒಬ್ಬರಿಗಾದ್ರೂ ಈ ಮುದುಕನ ಆಸೆ ಏನು, ಆಕಾಂಕ್ಷೆ ಏನು, ಈ ಮಾಡಿದ್ರೆ ಇವನು ದುಃಖ ಕಡಿಮೆ ಆಗುತ್ತೆ ಅನ್ನೋ ಯೋಚಿಸೋ ಬುದ್ಧಿ ಒಬ್ಬರಿಗಾದ್ರೂ ಇಲ್ಲ, ಇಲ್ಲ ನಿಜವಾಗೂ ಇಲ್ಲ. ವಸಂತ, ಈ ಹಣ ಎಲ್ಲ ಯಾರ್ದು? ಈ ಐಶ್ವರ್ಯ ಎಲ್ಲ ಯಾರಿಂದ ಬಂತು? ಈ ಆಸ್ತಿ ಪಾಸ್ತಿ ಎಲ್ಲ ಯಾವಾಗ ಬಂತು? ನನ್ನ ನೇನು ನೇನು ಕೈ ಹಿಡಿದ ಮೇಲೆ ತಾನೆ ಗೃಹಲಕ್ಷ್ಮಿ ಯಾಕೆ ಬಂದು ನನ್ನ ಬಾಳಿನ ಭಾಗ್ಯದ ಬಾಗಿಲು ತೆರೆದು ಹಣದ ಸುಪ್ಪತ್ತಿಗೆ ಮೇಲೆ ಕೂರಿಸಿ ನನ್ನ ಒಂಟಿಯಾಗಿ ಬಿಟ್ಟು ಹೊರಟೋದಿಯಲ್ಲ, ಇದು ನ್ಯಾಯ ಏನು? ಮಾತಾಡು ವಸಂತ, ಮಾತಾಡು. ಸರ್ ಯಾರು? ನಮಸ್ಕಾರ, ನಮಸ್ಕಾರ. ಬಂದಿಯಲ್ಲ, ನೀನ್ ಬಂದಿದ್ದು ಒಳ್ಳೇದಾಯ್ತು. ರಾಜು, ನಾನೊಂದು ಮಾತು ಕೇಳ್ತೀನಿ, ಕೊಡ್ತೀಯಪ್ಪ? ಕೇಳಿ. ನೀನು ಇವತ್ತಿಂದ ಪೋಸ್ಟ್ ಹಚ್ಚೋ ಕೆಲಸ ಬಿಟ್ಬಿಡು. ನಾ ಹೇಳ್ತೀನಿ ಕೇಳು. ನಿಮ್ಮ ಮನೇಲಿ ಯಾರು ಇದ್ದಾರೆ? ನಾನು, ನಮ್ಮ ತಾಯಿ, ಲಕ್ಷ್ಮಿ. ಮೂರು ಜನ. ಮೂರು ಜನ ನೆಮ್ಮದಿಯಿಂದ ಜೀವನ ಮಾಡಕ್ ಬೇಕಾದಷ್ಟು ಸಂಬಳ ನಾನು ಕೊಡ್ತೀನಿ. ನನಗೆ ನಿನ್ನಂಥ ಪ್ರಾಮಾಣಿಕನಾದ ಒಬ್ಬ ವ್ಯಕ್ತಿ ಬೇಕಪ್ಪ. ಇವತ್ತು ಒಳ್ಳೆ ದಿನ, ನೀವು ತಗೊಳ್ತೀರಿ. ಬಾ ಬಾ. ಕೋಕಿಲ, ಇವರು ಮಿಸ್ಟರ್ ರಾಜು ಅಂತ ಹೇಳಿ. ಹಲೋ ಮಿಸ್ಟರ್ ರಾಜು, ಬಂದ್ರೆ ತುಂಬಾ ಗೊತ್ತಾಯ್ತೇನೋ. ಪರಿಚಯ ಇದೇನು ಮಾವಾ? ಇವ್ರು ನನ್ನ ಕ್ಲಾಸ್ಮೇಟ್. ಆರ್ ಯು ಸ್ಟಡಿಂಗ್ ಇನ್ ಕಾಲೇಜ್? ವೆರಿ ಗುಡ್, ವೆರಿ ಗುಡ್. ರಾಜು, ನೀನ್ ನೋಡ್ತಂತಂದ್ರೆ ನನ್ನ ಕಥೆನೇ ಜ್ಞಾಪಕ ಬರುತ್ತೆ. ನಾನು ನಿನ್ ಹಾಗೆ ಅಲ್ಲಿ ಇಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು ನನ್ನ ಖರ್ಚು ನಾನೇ ಸಂಪಾದನೆ ಮಾಡ್ಕೊಂಡು ಓದಿದ್ದು. ಆ ಕಷ್ಟಪಟ್ಟ್ರೆ ಸರ್ ಸಂಪಾದನೆ ಮಾಡೋ ಒಂದೊಂದು ಕಾಸಿನ ಬೆಲೆಯೂ ಗೊತ್ತಾಗೋದು. ಕರೆಕ್ಟ್ ರಾಜು, ಕರೆಕ್ಟ್. ಕೋಕಿಲ, ಇವತ್ತಿಂದ ರಾಜು ನನ್ನ ಸೆಕ್ರೆಟರಿ. ಕಾಲೇಜ್ ಮುಗಿದ ತಕ್ಷಣ ನೇರ ಈ ಆಫೀಸಿಗೆ ಕರ್ಕೊಂಡು ಬರ್ಬೇಕು. ಗೊತ್ತಾಯ್ತೇನ? ಬನ್ನಿ ಅಮ್ಮ. ಅಮ್ಮ, ಅಮ್ಮ, ನೀನೇ ಬಂದಿದ್ದೆ ಅಮ್ಮ. ಏನಪ್ಪ ತಗೊಂಡ್ಬಾ. ಏನಿದೆಲ್ಲ ಬಿಚ್ಚವರಮ್ಮ? ಗೊತ್ತಾಗುತ್ತೆ. ಯಾರು ಇದು? ಇದು ನಿನಗೆ ಅಮ್ಮ. ಇದು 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 ನಿನಗೆ ಅಮ್ಮ. ಇದು ಅದು. ಓಹೋ, ಲಕ್ಷ್ಮಿಗ ಸರಿ. ಓ ಹಣ್ಣು, ಏನಿವತ್ತು ಇದಕ್ಕೆಲ್ಲ ದುಡ್ಡೆಲ್ಲಿದು? ಅದಕ್ಕೆ ಹೇಳ್ತೀನಿ ಅಂದಲೇ ಮೊದಲು ಬಾಯ್ ತಿ. ಹೀಗೆ ಅಮ್ಮ ಬಾಯಿ. ಸುಮ್ಮನಿರಪ್ಪ, ನಾನೇನು ಎಳೆ ಮಗುನೇ. ಹಾನಮ್ಮ. ಹೌದೊಬ್ರು ಬರ್ ವಾಪಸ್ ತಗೊಂಡೋಗ್ ಬಟ್ಟೆ ಅಂತ ಹೇಳ್ದಲ್ಲಮ್ಮ, ಅದೇ ಮನುಷ್ಯ ನನ್ ಕರೆದು. ಸರಿ, ನಿನಗೇನು ತಗೊಂಡ್ಲಿಲ್ವೇನ? ತಗೊಂಡಿದ್ದೀನಲ್ಲ ಆರಾಮ್ ಗಡಿಯಾರ. ಬೆಳಿಗ್ಗೆ ಹೊತ್ತಿಗೆ ಮುಂಚೆ ಹೇಳ್ಬೇಕಲ್ಲ. ತುಂಬಾ ಚೆನ್ನಾಗಿದೆ. ಹೌದಾ ಅಮ್ಮ? ನಡಿಮ್ಮ ಊಟ ಬಡಿಸು, ಹೊಟ್ಟೆ ಹಸಿತಾ ಇದೆ. ಲಕ್ಷ್ಮಿ, ನೀನ್ ಇವನಿಗೆ ಬಡಿಸು, ನಾನು ಸ್ವಲ್ಪ ಪಾರ್ವತಮ್ಮ ನೋಡ್ಕೊಂಡು ಬರ್ತೀನಿ.
ಹೇಳಕ್ ಹಾಗೆ ನೋಡಿದೆಯಲ್ಲ ನಡೀತಾ ಟ್ಯಾಕ್ ನೀವು ಹತ್ಕೊಂಡು ಬರ್ತೀರಾ ಅಂತ ನಂಗೆ ಗೊತ್ತು ಎಲ್ಲ ಸಿದ್ಧವಾಗಿದೆ ಹಾಗೇನು ಹಾಗಾದ್ರೆ ಕರಿ ಅಮ್ಮನ ಊಟ ಬರ್ತೀನಿ ಓಹೋ ನೀನೇ ಬಡಿಸ್ಬೇಕ ನಾನು ಹೇಳ್ದ ಕೇಳಿದ್ರೆ ನಿನ್ ಕೈನಲ್ಲಿ ಊಟ ಮಾಡ್ತೀನಿ ಹುಟ್ಟುವ ಸೀರೆ ಬೇಡ ನಾನು ಉಟ್ಕೊಳ್ಳ ಹುಟ್ಟುವುದನ್ನ ಹ್ಮ್ ನಡಿ ನಿತ್ಕೋ ಸೀರೆಗೆ ಅರಿಶಿನ ಕುಂಕುಮ ಹಚ್ಚಬೇಕು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಸೀರೆನಲ್ಲಿ ಎಲ್ಲಿಕೈ ಏನು ಒಳ್ಳೆ ರತ್ತಿ ಹಾಕಿ ಕಾಣಿಸ್ತಾ ಇದೆಯಾ ನನ್ನ ಕಣ್ಣು ಇವತ್ತು ಎಲ್ಲಿ ಆ ಕೈ ನೀಡ ಹೀಗೆ ಕಸದ ಪಾಲಾಗ್ತಿದ್ದು ಕೈ ಹಿಡಿದಿತ್ತು ಮನೆಯಲ್ಲಿಟ್ಟು ಅಷ್ಟೇ ಸಾಲದು ಈಗ ಅದನ್ನ ದೇವ್ರ ಮೇಲೆ ಇರಿಸ್ತಿದ್ದೀನಿ ಅದಕ್ಕೆ ನಾನು ಇನ್ನೇನು ಹೇಳಬೇಡ ಲಕ್ಷ್ಮಿ ಈಗೇನ್ ನನಗೆ ಹೊಟ್ಟೆಗೇನಾದ್ರೂ ಹಾಕ್ತೀಯೋ ಅಥವಾ ಬನ್ನಿ ಬರುತ್ತೀನಿ ಮನೆಗ ರಾಜು ನಾನು ಇಲ್ಲಿ ಕಾಯ್ತಾ ಇದ್ದೀನಿ ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇದ್ದೀರಲ್ಲ ಯಾಕೆ ಏನ್ ಸಮಾಚಾರ ಓಹೋ ಮಾವ ಬೆಳಿಗ್ಗೆ ಏನ್ ಹೇಳಿದ್ದು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಾ ಅಂತ ಹೇಳಿದ್ರು ಅಲ್ಲಿಗೆ ಬನ್ನಿ ನಾನು ಅಲ್ಲಿಗೆ ಹೋಗ್ತಿದ್ದೀನಲ್ಲ ಇಬ್ರು ಒಂದೇ ಕಡೆ ಹೋಗೋದ್ರಿಂದ ಒಟ್ಟಿಗೆ ಹೋಗೋಣ ಅಂತ ಇಲ್ಲ ಇಲ್ಲ ನೀವು ಹೊರಡಿ ನಾನು ಆಮೇಲೆ ಬರ್ತೀನಿ ಯಾಕೆ ನನ್ನ ಜೊತೆಲಿ ಬರಬಾರ್ದೇನು ಚೇಚೆ ಹಾಗೇನಿಲ್ಲ ನನಗೆ ಬೇರೆ ಸ್ವಲ್ಪ ಕೆಲಸ ಇತ್ತು ನೀವು ಬರ್ದೇ ಇದ್ರೆ ಕಾರ್ ಇಲ್ಲಿ ನಿಲ್ಸ್ಬಿಟ್ಟು ನಾನು ನಿಮ್ ಜೊತೆ ಬರ್ತೀನಿ ಆದ್ರೂ ಸರಿ ನಡಿ ಬನ್ನಿ ರಾಜು
ನೀವು ತುಂಬಾ ವರಿ ಮಾಡ್ಕೊಂಡಿದ್ದೀರಿ ಅಂತ ಕಾಣಿಸುತ್ತೆ. ಯಾರಾಗಂತ ಹೇಳಿದ್ದೆ? ಡಾಕ್ಟರ್. ಮತ್ತೆ ಪ್ರೆಷರ್ ಯಾಕೆ ಜಾಸ್ತಿ ಆಯ್ತು? ಅದು ಎಲ್ಲ ಯೋಚನೆಗಳು ಇದ್ದಕ್ಕಿದ್ದಾಗೆ ಕಡಿಮೆ ಆಗ್ಬಿಡ್ತು ನೋಡು. ಅದಕ್ಕೆ ಏಕದಮ್ ಪ್ರೆಷರ್ ಇದೆ. ರಾಜು, ಬಿಡುವಾದಾಗ ಈ ಫೈಲ್ಸ್ನೆಲ್ಲ ಸ್ಟಡಿ ಮಾಡು. ನಮ್ಗೆ ಎಷ್ಟು ಆಸ್ತಿ ಇದೆ, ಎಷ್ಟು ಖರ್ಚಾಗ್ತಿದೆ, ಎಷ್ಟು ದಂಡ ಆಗ್ತಿದೆ, ಎಷ್ಟು ಜನ ಕೆಲಸಕಾರಿದ್ದಾರೆ, ಸಂಬಳ ಸಾರಿಗೆ ಎಷ್ಟು ಅನ್ನೋದು. ಚಲನ್ ಪುತ್ರ ತಗೊಂಡ್ ಬಾ. ಚಲನ್ ಪುತ್ರ ಕೊಡಯ್ಯ. ಅಪ್ಪ, ನಿನ್ನ ಸೂಪರ್ವೈಸರ್ ಹುಡುಕ್ತಿದ್ರು. ನೀ ಕೂತ್ಕೊಳ್ಳಪ್ಪ. ಯಾವ ಸೂಪರ್ವೈಸರ್ ಇಲ್ಲ, ಏನಿಲ್ಲ. ಏನೇ ಕಟ್ಟಿರೋದು? ದುಡ್ಡು ನೀವು ಕೊಟ್ಟಿದ್ದು. ಏನ್ 1800 ರೂಪಾಯಿ ಕೊಟ್ಟಿದ್ದು? ಹೌದಾ? ಏಯ್, 2000 ರೂಪಾಯಿ ನಾನು ಕೊಟ್ಟಿದ್ದು. ಇನ್ನೂರು ರೂಪಾಯಿ ಎಲ್ಲ ಕೈ ತಪ್ಪೋಗಿದೆ ಬಾಬಾ. ಕೈ ತಪ್ಪೋಯ್ತಾ ರಾಜು? ಇದನ್ನ ನೀನೇ ತಗೊಂಡು ಕಟ್ಟಪ್ಪ. ಸಂಖ್ಯೆ ಕೈ ತಪ್ಪೋಯ್ತು. ಅಯ್ಯೋ, ನಾನೇ ಕಟ್ಬರ್ತೀನಿ ಬಾಬಾ. ಅದೇ ನೆನ್ನೆ ಕಟ್ಟಿದ್ದೀರ? ಸಾಕು, ಹೋಗ ಹೋಗಪ್ಪ. ನೀ ನೋಡ್ಕೊಂಡು ಹೋಗಪ್ಪ. ಇದ್ರೆಲ್ಲ ನಂಬಿಕೆಗೆ ಲಾಯಕಲ್ಲ ಬಾಬಾ. ಬಾಬಾ, ಏನೇ? ನಮಸ್ಕಾರ ಸರ್. ನಮಸ್ಕಾರಪ್ಪ. ಆ ಪೋಸ್ಟರ್ಸ್? ಇಲ್ಲ ಪೋಸ್ಟರ್ಸ್. ಯಾಕೆ ಸರ್? ಕಡೆ ನಿನ್ನೆಂತವ್ರು ಕೊಡಕಲ್ಲ. 1000 ರೂಪಾಯಿ ಸರ್ ಪ್ರಿಂಟ್ ಮಾಡ್ಸೋದು. ನಾನೇನ್ ಮಾಡಿದೆ ಸರ್? ನೀನೇನ್ ಮಾಡಿದೆ? ಮುಂದೆ ಕೊಟ್ಬೋದಲ್ಲ. ಏನೇ ಮಾಡಿದೆ? ಅರ್ಧ ಪೋಸ್ಟರ್ಸ್, ಅರ್ಧ ಪೋಸ್ಟರ್ಸ್ ಬೇರೆ ಒಂದು ಯಾರು ಕಾಣಬಾರ್ದು. ಆ ಗೋಲ್ಡ್ ಕೊರೆಗೆ ಅಂಟಿ ಬಂದ್ಬಿಟ್ಟಿದೀನಿ ಸರ್. ನೋಡೆ, ನಿನ್ನಂತ ಸುಳ್ಳು ಹೇಳೋರ ಹತ್ರ ಬಿಸ್ನೆಸ್ ಮಾಡಂಗ್ ರೂಢಿ ಇಲ್ಲ. ಪೋಸ್ಟ್ ಠಾಣೆಗೂ ನಾ ಸುಳ್ಳು ಹೇಳ್ತಾ ಇಲ್ಲ ಸರ್. ಯಜಮಾನ ಅಂದ್ರೆ ನೋಡಿದಾರ ತಾನೇ ನೀ ತೂಕ ಅಂತದ್ದು. ಸರ್, ಯಜಮಾನ್ಗಿದ್ರೆ ಎಲ್ಲ ನೋಡ್ತಾರೆ ಸರ್. ಬರ ಸರ್, ಬರ. ಇಲ್ಲ, ತಲೆ ತಿಂತಿರಲ್ಲ, ಬಂದಿದ್ದೀನಿ. ಬಂದ್ರೆ ಹೌಸ್ಫುಲ್ ಬೋರ್ಡ್ ಹಾಕಿದ್ದಾರೆ. ಎಲ್ರೆ ಹೋಗ್ತೀರಾ? ಎಲ್ ಹೋದ್ರು ಹೌಸ್ಫುಲ್. ಒಂದೂವರೆ ಮೂರು ಒಂದೂವರೆ ಬ್ಲಾಕ್ ಮಾರ್ಕೆಟ್. ವೈಟ್ ಟಿಕೆಟ್ ಬ್ಲಾಕ್ ಮಾರ್ಕೆಟ್ ಬೇಕಾ? ಒಂದೂವರೆ ಮೂರು ಒಂದೂವರೆ ಮೂರು ಒಂದೂವರೆ ಮೂರು ತಗೊಳ್ಳಿ. ಏನಪ್ಪ ರಾಜು, ಗಂಟೆ ಆರಾಯ್ತು. ಗಂಟೆ ಏನ್ ಕೇಳಿ ಕಳಿಸ್ಬಾರ್ದಾಗಿತ್ತೆ. ನೀನ್ ಯಾಕೆ ಬಂದ್ಯಪ್ಪ? ಸರ್, ತಂದೆ ಸೇವೆ ಮಾಡೋ ಭಾಗ್ಯ ಅಂತ ನಾನು ತಗೊಂಬಂದೆ ಸರ್. ರಾಜು, ನಿನ್ನ ಹೆತ್ತ ತಾಯಿ ಪುಣ್ಯ. ಏನಪ್ಪ? ಸ್ವಲ್ಪ ಹಣ ಬೇಕಾಗಿತ್ತು. ಎಷ್ಟು? 3000. 3000? ಹೌದು. ಯಾತಕ್ಕೆ? ಇದೇನು ಹೊಸದಾಗಿ ಕೇಳ್ತಾ ಇದ್ದೀರಿ? ದ್ರಾಕ್ಷಿ ತೋಟ, ತೆಂಗಿನ ತೋಟ, ಮಾವಿನ ತೋಪು ಇಲ್ಲೆಲ್ಲ ಕೆಲಸ ಮಾಡೋ ಕೂಲಿ ಅವರಿಗೆಲ್ಲ ತಿಂಗಳ ಸಂಬಳ ಕೊಡ್ಬೇಡ. ಆ ಲೆಕ್ಕಾಚಾರ ಎಲ್ಲ ನಮ್ಮ ಸೆಕ್ರೆಟರಿಗಳು ನೋಡ್ಕೋತಾರೆ. ಅಯ್ಯೋ, ನಮ್ಮನೆ ಹಣಕಾಸಿನ ವ್ಯವಹಾರಕ್ಕೆಲ್ಲ ಅವನ್ ತಲೆ ಹಾಕೋದು ಅಂದ್ರೆ ನನಗೇನು ಚೆನ್ನಾಗಿ ಕಾಣಲ್ಲ ಬಾಬಾ. ನಿನ್ ಚೆನ್ನಾಚಾರಕ್ಕೋಸ್ಕರ ನಾ ಕೆಲಸಕ್ಕೆ ಇಟ್ಕೊಂಡಿಲ್ಲ, ನನ್ನ ಕೆಲಸಕ್ಕೋಸ್ಕರ ಇಟ್ಕೊಂಡಿರೋದು. ಅದು ಸರಿ ಅಂತನಿ, ಹೋಗ್ಲಿ, 2000 ಕೊಡಿ. ಯಾತಕ್ಕೆ? ಅಯ್ಯೋ, ಮನೇಲಿ ಆಳು ಕಾಳು ಕುಕ್ಕು ಡ್ರೈವರು ಇವರಿಗೆಲ್ಲ ತಿಂಗಳ ಸಂಬಳ ಕೊಡ್ಬೇಡ ಬಾಬಾ. ಎಲ್ರ ಹೆಸರುಗಳು ಚೆಕ್ ಬರೆದು ಕವರ್ನಲ್ಲಿ ಇಟ್ಟಿದ್ದೀನಿ. ಸೆಕ್ರೆಟರಿ ತಗೊಳ್ಳೋದ ಕೇಳು ಬಾಬಾ. ಏನ್ ನನ್ಗೇನು ಅವಮಾನ ಮಾಡ್ಬೇಕು ಅಂತ ಇಷ್ಟು ಮಾಡ್ತಾ ಇದ್ದೀರೋ? ನೀ ಯಾರು ಬೇಕಾದ್ರೂ ತಿಳ್ಕೊಳ್ಳ ಹೋಗಯ್ಯ. ಸಾಕಾಗೋಯ್ತಪ್ಪ ಇವನ ಹತ್ರ ಹೊಡ್ಕೊಂಡು ಹೊಡ್ಕೊಂಡು. ಹೋಗ್ಲಿ, 1000 ಕೊಡಿ. ಯಾಕಯ್ಯ? ಹಬ್ಬ ಬಂತು, ಮನೆ ಸಾಮಾನು ಸರಂಜಾಮ್ ತರಿಸ್ಬೇಕು, ಕೋಟಿಲಿಂದ ಕಾಲಿ ಬೀಸ್ ಕಟ್ಟಬೇಕು ಬಾಬಾ. ಸೆಕ್ರೆಟರಿ ಹತ್ರ ಬೀಸ್ ಕಾಯಿ ಕೊಟ್ಟಿದ್ದೀನಿ, ಹೋಗಿ ಕೇಳ, ಹಣ ಕೊಡ್ತಾನೆ. ನೀವೇ ಕೊಡಿ, ನಿನಗ್ ತಾನೇ ಹಣ ಬೇಕಾಗಿದ್ದು. ಹೋಗಿ ಕೇಳೋಗ ಮನೆ ಯಜಮಾನ. ನಾನ್ ಹೋಗಿ ಅವನ ಹತ್ರ ದುಡ್ಡು ಕೇಳೋದೆ ಆಫೀಸ್ನ ಹತ್ರ. ದುಡ್ಡು ಸಂಪಾದನೆ ಮಾಡಿ ತಿನ್ನೋ ತಿರ್ಕಾನಲ್ಲ. ಹೋಗ, ಹಾಗಾದ್ರೆ ತಿರ್ತೇವ್ ನಾನು. ಏನಪ್ಪ ಇದು? ಕೆಲಸ ಕೈ ಆಗ್ಲೋ ಅಂತಿದ್ದಿ. ಇನ್ನೇನು ಮನೆ ಕೆಲಸ ಅನ್ನೋದು ಮನೆ ಯಜಮಾನ್ ನೀನು. ದುಡ್ಡು ಕೊಡು. ಅಲ್ಲ, ದುಡ್ಡು ಕೊಡ. ಯಾವ್ದು? ನಿಮ್ಮ ಅಪ್ಪನ ಆಸ್ತಿ ದುಡ್ಡು ಕೊಡು ಅಂದ್ರೆ ಯಾವ್ದು ಅಂತೆ? ಯಾತಕ್ಕೆ ಅಂತ ಹೇಳಿದೆ ನಾನು, ಹ್ಯಾಕ್ ಕೊಡ್ಲಿ ಹೇಳಿ. ಯಾವ್ದು ಅಂತ ನಿನಗೆ ಪ್ರವರ ಬೇರೆ ನಾನು ಹೇಳ್ಬೇಕೇನು?
ನೀನೇನ್ ಮಾಡಿಯಾ, ಮನೇಲಿ ನಿನಗೆ ಕುಮ್ಮಕ್ಕೆ ಆಗಿದೆ. ಅಷ್ಟೆಲ್ಲ ನನಗೆ ಗೊತ್ತಿಲ್ಲ. ಇಂಥದ್ದಕ್ಕೆಂತ ಬರ್ಕಳದ್ರೆ ಕೊಡ್ಕೊಡ್ದು ಅಂತ ಯಜಮಾನ್ರು ಹೇಳಿದ್ದಾರೆ. ನನ್ನ ಭಾಗಕ್ಕೆ ಮನೆಯವರ ಶತ್ರುಗಳಾದ್ಮೇಲೆ ಇನ್ನು ನಿನ್ನ ಯಾಕಂದ್ಲಿ? ಬರ್ತಾ ಹೋಗಿ ಒಂದು ಕಾಲೇಜ್ ಫೀಸು. ಫೀಸು ಪುಸ್ತಕ ಬಟ್ಟೆ ಬರೆ ಬಾಬತ್ತು ಎಲ್ಲ ಈಗ ತಾನೇ ಕೋಕಿಲ ತಗೊಂಡು ಹೋದ್ಲಲ್ಲ. ಪಂಚಾಯಿತಿ ಏನಲ್ಲಿ ಸಾವಿರ ಮಾಡ್ದ? ಯಾತಕ್ಕೆ ಅಂತ ಬರೆಯೋದು? ನನ್ನ ತಲೆಗೆ ಅಂತ ಬರ್ತೋ. ಹಾಗಲ್ಲ, ಲೆಕ್ಕ ಬರೆದಿಡೋದು ಉಭಯತಾಪಿ ಒಳ್ಳೇದು ಅಂತ. ನಿನ್ನ ಇಲ್ಲಿಟ್ಟಿರೋದು ಆಳತನಕ್ಕೆ, ಆಳೋಕಲ್ಲ. ಸ್ವಲ್ಪ ನನ್ನ ವಿಷಯದಲ್ಲಿ ಎಚ್ಚರಿಕೆಯಿಂದ ನಡ್ಕೋ. ಎಷ್ಟು ಚೆನ್ನಾಗಿದೆ ತೋಟ ಜಮೀನು ಎಲ್ಲ. ಹೌದು, ಸೆಕ್ರೆಟರಿ ಕೆಲಸ ಅಂದ್ರೆ ಸುಮ್ಮನೆ ಏನು? ನಮ್ಗೆಲ್ಲೇನೇನಿದೆ, ಯಾವ ಸ್ಥಿತಿಯಲ್ಲಿದೆ ಅಂತ ನಿಮ್ಗೆಲ್ಲ ತೋರ್ಸಕ್ಕೆ ಕರ್ಕೊಂಡ್ ಬಂದಿರೋದು. ತಗೊಳ್ಳಿ. ಥ್ಯಾಂಕ್ ಯು. ಹೇಗಿದೆ? ಸಿಹಿಯಾಗಿದೆ. ನನ್ ಜೊತೆಲಿದ್ರೆ ನಿಮ್ ಬಾ ಯಾವಾಗ್ಲೂ ಹೀಗೆ ಸಿಹಿ ಮಾಡ್ತಾನೆ ಇರ್ತೀನಿ. ಅದ್ ಸರಿ, ಯಜಮಾನ್ರಿಗೆ ಆಸ್ತಿ ಎಲ್ಲ ಇನ್ನೂ ಎಲ್ಲೆಲ್ಲಿದೆ? ಶ್ರೀರಂಗಪಟ್ಟಣದಲ್ಲಿ 20 ಎಕರೆ ಗದ್ದೆ ಇದೆ, ಮೈಸೂರಿನಲ್ಲಿ 3 ಬಂಗ್ಲೆ ಇವೆ, ತೆಂಗಿನ ತೋಟ ಇದೆ, ಮಾವಿನ ತೋಪಿದೆ. ಆಸ್ತಿ ಬೇಕಾದಷ್ಟಿದೆ. ಇಷ್ಟು ಆಸ್ತಿ ಇದ್ರು ಅವರಲ್ಲಿ ತೋರಿಕೆ ಅನ್ನೋದೇ ಇಲ್ವಲ್ಲ. ಆ ಕಥೆನೇ ಬೇರೆ. ಅದೆಲ್ಲ ನಮ್ಮ ಅತ್ತೆ ಕಾಲ್ಗುಣ. ಅವ್ರ ಮದುವೆ ಆದ್ಮೇಲೆ ಬಿಸ್ನೆಸ್ ಅಲ್ಲಿ 1/10 ಲಾಭ ಬಂತು. ನಮ್ಮ ಮಾವ ಮುಟ್ಟಿದ್ದೆಲ್ಲ ಚಿನ್ನ ಆಯ್ತು. ಅವಾಗ ನಾನು ಇನ್ನು ಚಿಕ್ಕ ಹುಡುಗಿ, ನಮ್ಮ ಮತ್ತೆ ನನ್ನ ಎತ್ಕೊಂಡು ಮುಚ್ಚಿಕೊಟ್ಟು ಇದಕ್ಕೆ ಮಾಮ ಚಕ್ಕುಲಿ ಮಾಮ ಅಂತ ಹಾಡ್ತಾ ಇದ್ದಿದ್ದು ನನ್ಗೀಗಲೂ ಕಣ್ಕಟ್ಟಾಗಿದೆ. ನಮ್ಮ ಮತ್ತೆ ನಮ್ಮ ಮಾವನಿಗಿಂತ ತುಂಬಾ ಒಳ್ಳೆಯವರು. ನಮ್ಮ ಮಾವನಿಗೆ ನಮ್ಮ ಮತ್ತೆ ಅಂದ್ರೆ ಪ್ರಾಣ. ಈಗಲೂ ನಮ್ಮ ಮತ್ತೆ ಫೋಟೋ ಮುಂದೆ ನಿಂತ್ಕೊಂಡು ನಮ್ಮ ಮಾವ ಕಣ್ಣೀರ್ ತಿರುಗ್ತಾ ಏನೇನೋ ಮಾತಾಡ್ತಿರ್ತಾರೆ. ಗಂಡ ಅಂತ ಇಬ್ರು. ಹೌದು ಕೋಕಿಲ, ಅದಕ್ಕೆ ಪಾಪ ಯಜಮಾನ್ರು ಆ ಮಹತಾಯಿ ಅಗಲಿಕ್ಕೆ ನೋವನ್ನ ತಾಳ್ಲಾರದೆ ತಳಮಳಿಸ್ತಾ ಇರೋದು. ಒಬ್ರಿಗಾಗೊಬ್ರು ಅನುಭವಿಸು ಆ ನೆನಪಿನ ವೇದನೆಯಲ್ಲೂ ಮಧುರವಾದ ಸುಖ ಇರುತ್ತೆ ಅಲ್ವೇ ರಾಜು? ಏನೋ ಇರಬಹುದು. ನೀವ್ ಮಾತಿನಲ್ಲಿ ತುಂಬಾ ಜಾಣರು. ನಾನು ಬರೀ ಮಾತಿನಲ್ಲಿ ಜಾಣ ಅಷ್ಟೇ, ಕೋಕಿಲೆ ಕೃತಿಲೆ ಜಾಣೆ. ಥ್ಯಾಂಕ್ ಯು ಫಾರ್ ಯುವರ್ ಕಾಂಪ್ಲಿಮೆಂಟ್. ಹೋಗೋಣ. ಲಕ್ಷ್ಮಣ ಮೂರ್ಛೆ ಹೋದ ಅಂತ ಶ್ರೀರಾಮಚಂದ್ರ ದುಃಖಿಸ್ತಾ ಇದ್ದ. ಹೌದಮ್ಮ, ಆಗ ಹನುಮಂತ ಸಂಜೀವಿನಿ ತಂದ. ಹನುಮಂತ ಸಂಜೀವಿನಿ ತಂದ ಅಂತ ಓದಿದ್ಲು ನೀನು ಬಂದೆ. ಸಂಜೀವಿನಿ ಅಮೃತಾಂಜನ ಕೊಡತ್ತಾರಲ್ಲ ಈ ಹನುಮಂತ. ಓಹೋ, ಮನೇಲಿ ರಾಮಾಯಣ ಪಾರಾಯಣನು? ದೊಡ್ಡ ಮನಸ್ಸು ಮನೆ ವಾತಾವರಣ ಬೇರೆ ಕಾಣ್ತಾ ಇದೆ. ಇನ್ನೇನು, ಒಂದು ರೇಡಿಯೋ, ಒಂದು ಫ್ಯಾನು, ಒಂದು ಕುರ್ಚಿ ತಂದ್ಬಿಟ್ಟೆ. ಏನು ಪರವಾಗಿಲ್ಲ ಅಮ್ಮ, ಕೆಳಗೆ ಕೂತ್ಕೋತೀನಿ. ರಾಜು ಇಲ್ಲಿ ಪತ್ತೆನೇ ಇಲ್ವಲ್ಲ? ಶ್ಯಾಮರಾಯರ ಮನೆಗೆ ಹೋಗಿದ್ದಾನೆ. ಶ್ಯಾಮರಾಯರ ಮನೆಗೆ? ಅಮ್ಮ ನಡೀರಿ, ಹೋಗೋಣ. ಎಲ್ಲಿಗೋ? ಶಿವಗಂಗೆ ಜಾತ್ರೆಗೆ. ಅಲ್ಲೊಂದು ಹೆಣ್ಣು ಹುಡುಕಿ ಕರ್ಕೊಂಬನ್ನಿ, ನಾನು ಅವಳು ಸೀದಿಸ್ಬಿಡ್ತೀನಿ. ಅವಳ ಕಾಲ್ಗುಣದಿಂದ ನಾನು ಯಾವ್ದಾದ್ರು ಸಾವುಕಾರ ಮ್ಯಾನೇಜರ್ ಆಗ್ತೀನಿ. ಜಾತ್ರೆಗೆ ಯಾಕೆ ಹೋಗ್ಬೇಕು? ನಿನಗೆ ಹೆಣ್ಣು ಬೇಕಾದ್ರೆ ಹೇಳು, ನಾನೇ ಹುಡುಕೊಳ್ಳೋಣ. ಜಾತ್ರೆಲಿ ಇರೋದು 300 ರೂಪಾಯಿ ಸಂಬಳ ಪಸಳ ಆಗ್ಬೇಕು. ಅಮ್ಮ, ರಾಜುನ ಶ್ಯಾಮರಾಜ್ ಯಾರಮ್ಮ ಪರಿಚಯ ಮಾಡ್ಕೊಟ್ಟಿದ್ದು? ಅವನ ಅವತ್ತೇ ಹೇಳಿಲ್ವೇನೋ ಕಾರ್ ಸಿಕ್ಕೋಗ್ತಿದ್ದೀನಿ ಮಗುನ್ ತಪ್ಪಿಸಿ ಬಿದ್ದು ಹೋಗಿದ್ ಪರ್ಸನ್ ಮನೆಗೆ ತಗೊಂಡೋಗ್ ಕೊಟ್ಬಿಟ್ಟು ಬಂದೆ ಅಂತ. ಆ ವಿಶ್ವಾಸದ ಮೇಲೆ ಅವನ್ ಕರೆದು ಕೆಲ್ಸ ಕೊಟ್ರು. ಅಮ್ಮ ಬರ್ತೀನಿ. ಏನು ಎಂತೋ. ಓದಮ್ಮ ಓದು. ಹೇಳ್ಬಿಡು. ಎಲ್ಲೋಗಿದ್ದೆ? ದ್ರಾಕ್ಷಿ ತೋಟಕ್ಕೆ. ಯಾರ ಜೊತೆಲಿ? ರಾಜು ಜೊತೆಲಿ. ಯಾವನು ರಾಜು? ನಮ್ ಕ್ಲಾಸ್ಮೇಟ್. ಅಂದ್ರೆ ಈ ಮನೇಲಿ ಏನವನು? ಸೆಕ್ರೆಟ್ರಿ. ಅಂದ್ರೆ ಮನೆ ಜೀತ ಮಾಡ್ಕೊಂಡ್ರು. ನಿನ್ ಯೋಗ್ಯತೆ ಏನು ಅಂತ ತಿಳ್ಕೊಂಡಿದ್ದೇನೆ. ಓ ಕೋಕಿಲ, ನಿನ್ ಮಗಳು ಯಜಮಾನ್ಸಿ ಆಗೋಳು. ನಿನ್ ಆಳಿನ ಜೊತೆ ಸರಿಸಮಾನ ಬೀರ್ ರೀತಿ ತಿಳ್ಕೊಂಡಿದ್ರೆ ನೋಡಂತವ್ರು ಏನಂತಾರಿಗೆ? ನಿನ್ನಂತದ್ದೇನೋ ಅನ್ಯೋಗ್ತೇನು. ಅಪ್ಪ, ಚಪ್ಪಲಿನ ಚಪ್ಪಲಿ ಇಡೋ ಕಡೆ ಇಡ್ಬೇಕು ಕಣೆ. ತಲೆ ಮೇಲೆ ಹೊತ್ಕೊಂಡ್ರೆ ಹುಚ್ಚು ಅಂತಾರೆ. ಆ ಚಪ್ಪಲಿ ದೇವ್ರದೇ ಆದ್ರೆ ಪಾದಕ್ಕೆ ಅಂತ ಪೂಜೆನೂ ಮಾಡ್ತಾರಪ್ಪ. ಸುಂದರೇ, ಇನ್ನೊಂದು ಸಲ ಅವನು ನಿನ್ ಜೊತೆ ಮಾತಾಡಿದ್ದನ್ನ ನಾನ್ ನೋಡ್ಲಿ, ಅವನ ಏನ್ ಮಾಡ್ತೀನಿ ನೋಡು.
ಸಾಜು ನಮ್ಮ ಮಾವ ಕೆಲಸಕ್ಕೆ ಇಟ್ಕೊಂಡಿರೋದು ಅವನು ಕಳಿಸೋ ಅಧಿಕಾರ ಅವ್ರಿಗಲ್ದೆ ನಿಮ್ಗೆ ಯಾರಿಗೂ ಇಲ್ಲ ಏನೇ ಕತ್ತೆ ನನ್ನ ಎದುರಿಗೆ ತಲೆ ಹಾಕ ಆಡೋಷ್ಟು ಧೈರ್ಯ ಬಂದ್ಬಿಡ್ತೇನೆ ನಿನಗೆ ಅದನ್ನು ನೋಡೆ ಇನ್ನೊಂದು ಸಲ ಅವನು ನಿನ್ ಜೊತೆ ಮಾತಾಡ್ಲಿ ನಾನು ಅವನ ಕುತ್ತಿ ಹಿಡಿದು ಆಚೆ ತಳ್ಳದೆ ಹೋದ್ರೆ ಕೇಳು ಮಾವ ಹೋದ್ರು ಮುದುಕ್ರತ್ರ ಬರ್ದಿ ಹೋಗ್ತದಕ್ಕೆ ಮಗ ಅವ್ನು ಯಾವ ಮಹಾ ನಾನು ಮನಸ್ಸು ಮಾಡಿದ್ರೆ ಅವನು ಒಂದು ಸೊಳ್ಳೆ ಯಾಕೆ ಮಾಡ್ತಾ ಇದ್ದೀ ಯಾರು ಇವ್ರಪ್ಪ ಏನಾಯ್ತಮ್ಮ ನಾನು ಕೆಟ್ಟವಳೇನು ನಾನು ಯಾರು ಅದಂತ ಹೇಳಿದ್ದು ನನ್ನ ಕೋಕಿಲ ನನ್ನ ಕೋಕಿಲ ಚಿನ್ನದಂತ ಅವಳು ರಾಜು ಒಳ್ಳೇರಲ್ವೇ ಮಾವ ಬಂಗಾರದಂತವನಮ್ಮ ಅವ್ರ ಮನೇಲಿ ಏನು ನನ್ನ ಸೆಕ್ರೆಟ್ರಿ ಆಮೇಲೆ ನೀನು ಹೇಗೋ ಅವನು ಹಾಗೆ ನಮ್ಮ ಮನೆಯವರಿದ್ದಾಗ ತಾನೆ ಮತ್ತೆ ಅಪ್ಪ ಅಮ್ಮ ಇಬ್ರು ಇಬ್ರು ಹೇಳಮ್ಮ ಅವ್ರ ಜೊತೆಲ್ ಮಾತಾಡ್ಕೂಡ್ದು ಹೊರಗಡೆ ಹೋಗ್ಕೂಡ್ದು ಅವ್ನ ಕತ್ತಿಡ್ದ ಆಚೆ ತಪ್ತೀನಿ ಅಂತ ಹೇಳಿದ್ರು ಮಾವ ಸಣ್ಣ ಭಾವನೆ ಸಣ್ಣ ತರ ಮಾತಾಡುದು ನೀನು ಇದಕ್ಕೆ ಯಾಕೆ ಮಾಡುತ್ತಿ ನಾನು ನನ್ನ ಮಾತು ಹೇಳ್ತೀನಿ ಕೇಳ್ತೀಯ ನೀನು ರಾಜು ಇಬ್ರು ಈ ಮುದುಕನಿಗೆ ಎರಡು ಕಣ್ಣುಗಳಿದ್ದಾಗಮ್ಮ ಯಾವ ಕಣ್ಣು ಚುಚ್ಚಿದ್ರು ಯಾಕೆ ನನಗಿದ್ದಾನೆ ಗುಂದ ಹೇಳ್ದ ಅಂತ ಆಗ್ಲಿ ತುಂಗ ಕೂಗ್ಲು ಅಂತ ಆಗ್ಲಿ ನನಗೆ ನಾ ದ್ರೋಹ ಮಾಡ್ಕೋತೀನಿ ಏನಮ್ಮ ನೀನು ಅದನ್ನೆಲ್ಲ ಮನಸ್ಸು ರಾಜು ಶ್ಯಾಮರಾಯರು ಹೇಗಿದ್ದಾರಪ್ಪ ಪರವಾಗಿಲ್ಲಮ್ಮ ಹುಷಾರಾಗಿದ್ದಾರೆ ತಗೋ ಕಾಫಿ ಎಲ್ಲಮ್ಮ ಯಾರು ಅವಳೆಲ್ಲಮ್ಮ ಲಕ್ಷ್ಮಿ ಲಕ್ಷ್ಮಿ ಅಲ್ಲಮ್ಮ ಯಾಕಮ್ಮ ಮಾತಾಡಲ್ಲ ಇವತ್ತು ನಾನು ಹೇಳ್ದಂಗೆ ಕೇಳು ನಿನ್ ಮಾತು ಯಾವತ್ತಾದ್ರೂ ಮೀರಿದ್ದೀನಮ್ಮ ನಾನು ಹಾಗಾದ್ರೆ ಲಕ್ಷ್ಮಿ ಎಲ್ಲಿಗಾದ್ರೂ ಇವತ್ತು ಕರ್ಕೊಂಡು ಹೋಗು ಎಲ್ಲಿ ಕರ್ಕೊಂಡು ಹೋಗಲ್ಲಮ್ಮ ಎಲ್ಲಿಗಾದ್ರೂ ಲಾಲ್ ಬಾಗೋ ಸಿನಿಮಾನೋ ನಾಟಕಕ್ಕೋ ಎಲ್ಲಿಗಾದ್ರೂ ಕರ್ಕೊಂಡು ಹೋಗು ಅದೇನಮ್ಮ ಇವತ್ತು ಅಲ್ಲ ಕಣೋ ಅವಳಾಯ್ತು ಈ ಮನೆ ಆಯ್ತು ಅವಳಿಗೂ ನಾಲ್ಕು ಕಡೆ ಸುತ್ತ ನೋಡ್ಬೇಕು ಅನ್ನೋ ಆಸೆ ಇರೋದಿಲ್ವೇನೋ ರಾಜು ಸರಿಯಮ್ಮ ಕರಿಯಮ್ಮ ಲಕ್ಷ್ಮಿ ಲಕ್ಷ್ಮಿ ಬಾಮ್ಮ ಅದ ಎಲ್ಲ ಮಾತಾಡ್ಕೊಂಡೇ ಏರ್ಪಾಡು ಮಾಡ್ದಾಗಿದೆ ಹೊರಡು ಹ್ಮ್ ಹೋಗ್ಬಿಟ್ ಬಾಮ್ಮ ಏನ್ ನೀನ್ ಮುಂದೆ ಹೋಗ್ತಾ ಇದೀಯ ನಡಿ ಅಮ್ಮ ನೀನು ಹೋಗ್ಬಾರ ಲೋಟ ಈ ಕಡೆ ಕೊಡು ಹ್ಮ್ ಇದನ್ನು ಮರೆಯೋ ಸ್ಥಿತಿ ಬಂತು ಇನ್ ತಾಳಿ ಕಟ್ಟಿದ್ಮೇಲೆ ಏನು ಎಂತು ನಿಂತ್ಕೊಂಡ್ರು ನಾನು ಹೋಗಿ ಟಿಕೆಟ್ ತಗೊಂಡ್ಬಂದಿರ್ತೀನಿ ಇಲ್ಲೇ ನಿಂತ್ಕೊಂಡ್ರು ಎಲ್ಲೂ ಹೋಗ್ಬಿಡ್ಬೇಡ ನಾನು ಬರೋವರೆಗೂ ಎರಡು ಅರವತ್ತೈದು ಹೋಗೋಣ ಸರ್ ಹೌಸ್ಫುಲ್ ಎಷ್ಟಪ್ಪ ಒಂದು ಟಿಕೆಟ್ ಒಂದೂವರೆ ಮೂರು ಎರಡು ರೂಪಾಯಿ ಕೊಡ್ತೇನೆ ಸರ್ ಇದು ರಾಜ್ಕುಮಾರ್ ಪಿಕ್ಚರ್ ಕನ್ನಡ ಪಿಕ್ಚರ್ ನಿಮ್ಮಂತ ನೋಡ್ಲೇಬೇಕು ತಗೊಳ್ಳಿ ಹೋಗ್ಲಿ ಎರಡು ಕೊಡ ಒಂದು ಎರಡು ಮ್ಯಾನೇಜರ್ ನೋಡ್ಬೋದು ನೋಟ್ ಕೊಟ್ಬಿಡಿ
ಜತೆಗಿದಲು ಜೀವನವು ಸೊಗಸು, ನೀ ಬರಲು ನಿಜವಾಯ್ತು ನಾ ಕಂಡ ಕನಸು. ನೀ ನನ್ನ ಜತೆಗಿರಲು ಜೀವನವು ಸೊಗಸು, ನೀ ಬರಲು ನಿಜವಾಯ್ತು ನಾ ಕಂಡ ಕನಸು. ಯಾವ ಚೆಲುವ ಹೂವಸಿದೆಯು ನಿನ್ನ ದಿವ್ಯ ರೂಪವು, ಯಾವ ಚೆಲುವ ಹೂವಸಿದೆಯು ನಿನ್ನ ದಿವ್ಯ ರೂಪವು, ಯಾವ ಕವಿಯ ಪ್ರಣಯ ಕವಿತೆ ನಿಮ್ಮ ಮಧುರ ಗಾನವು. ಇದೇ ಮಾತು ಇದೆ ಜತೆಗಿದಲು ಜೀವನವು ಸೊಗಸು, ನೀ ಬರಲು ನಿಜವಾಯ್ತು ನಾ ಕಂಡ ಕನಸು. ಪ್ರೇಮದಲ್ಲಿ ನನ್ನ ಬಾಳ ಕತೆಯು ಅಡಗಿದೆ, ನಿನ್ನ ನುಡಿಯದೇನು ಸವಿದು ಬಾಳು ಕಹಿಯ ಮರೆತಿದೆ. ನಿನ್ನ ಜತೆಗಿರಲು ಜೀವನವು. ನೋಡಿ ಈ ಕವರ್ನು ಈ ಚೆಕ್ಕನ್ನು ಎರಡನ್ನು ಕೊಟ್ಬಿಡಪ್ಪ. ಸರಿ ಮಗಳು ಬೀರು. ಅಲ್ಲಿ ಇರೋದ್ರಲ್ಲಿ ಎರಡು ಕಟ್ಟು ತೆಗೆದಿದೆ. ಇದನ್ನೆಲ್ಲ ಬ್ಯಾಂಕ್ ಕಡೆ ಹೋಗ್ತಾ ಇದ್ದೀನಿ. ದುಡ್ಡು ಏನಾದ್ರೂ ಕಟ್ಟೋದಿದ್ರೆ ಕಟ್ಟು ಬರ್ತೀನಿ ಭಾವ. ನಾನೇ ಆ ಕಡೆ ಹೋಗ್ತಾ ಇದ್ದೀನಲ್ಲ, ಕಟ್ಟು ಬರ್ತೀನಿ ಭಾವ. ನಾನೇ ಅವನ್ ಡ್ಯೂಟಿ ಹೋಗ್ತಾನೆ, ನಿನ್ಗ್ಯಾಕೆ ತೊಂದ್ರೆ? ಇದೇನು ಭಾವ, ನಮ್ಮನೆ ಕಷ್ಟ ಸುಖ ವ್ಯವಹಾರ ಸಾರನ್ನೆಲ್ಲ ನಾನ್ ತಾನೇ ಹೊರಬೇಕು. ಅವನು ಸ್ವಲ್ಪ ದಿವಸ ಬರ್ಲಿ, ತಾವು ಆನಂದವಾಗಿ ವಿಶ್ರಾಂತಿ ತಗೊಳ್ಳಿ. ಹಾಯಾಗಿ ಇರ್ತೀನಿ. ರಾಜು, ಈ ಕವರ್ನ ಲಾಯರ್ ಕೊಟ್ಬಿಟ್ಟು ನಾ ಹೇಳಿದ ವಿಷಯನೆಲ್ಲ ಚೆನ್ನಾಗಿ ಗಮನಿಸ್ಬೇಕಂತ. ಎರಡು ಕಂತೆ ಬಿಸ ಸ್ವಾಮಿ, ಅನ್ನ ಹಾಕಿದವ್ರ ಮನೆ ಕನ್ನ ಇಟ್ಟು ನನಗೆ ಅಭ್ಯಾಸ ಇಲ್ಲ. ಏನ್ ನಿಮ್ಮಪ್ಪನ ಮನೆ ಕಟ್ಕೊಡ್ತಾ ಇದೇನೆ? ಅಲ್ಲ, ಕೈ ಬದ್ಲಾಗ್ ಕೊಟ್ರಪ್ಪ, ನಾಳೆ ಕೊಡ್ತೀನಿ ಬ್ಯಾಂಕ್ ಕಟ್ಟೋ ಅಂತ. ಯಜಮಾನ್ ರಾಟ್ರು ತಗೊಂಬನ್ನಿ ಕೊಡೋಣ. ಏನ್ ಕೊಡ್ತೀವಿ ಇಲ್ವೋ? Thank you.
ಕಾರ್ ನಿಲ್ಸು. ನಮಸ್ಕಾರ ಸರ್. ರಾಜು, ವಾಟ್ ಈಸ್ ದ ಮ್ಯಾಟರ್? ಏನ್ ಸಮಾಚಾರ? ಏನಿಲ್ಲ ಸರ್, ನಾನು ಬ್ಯಾಂಕ್ ಹೋಗ್ತಿದ್ದೆ. ಯಾರೋ ಇಬ್ರು ಗೂಂಡಾಗಳು ಬಂದು ಮೈ ಮೇಲೆ ಬಿದ್ರು. ಹಾಗೇನು? ಸದ್ಯ ನನ್ನ ಅದೃಷ್ಟ ಚೆನ್ನಾಗಿತ್ತು. ಮೊದಲು ನಡಿ, ಮನೆಗೆ ಹೋಗೋಣ. ಬ್ಯಾಂಕ್ ಹೋಗ್ಬೇಕಾಗಿತ್ತಲ್ಲ. ಬ್ಯಾಂಕ್ ಇರ್ಲಿ, ನಡಿಯಪ್ಪ. ಹಲೋ, ಶ್ಯಾಮರಾವ್ ಮಾತಾಡ್ತಿರೋದು. ಈಗ ಡಾಕ್ಟರ್ ರಾಜು ಹಣದ ಬಗ್ಗೆ ನಾವು ಒರೆ ಮಾಡ್ಕೋತೇವೆ ಡಾಕ್ಟರ್. ರಾಜು ಹುಷಾರಾಗಿದೆ ಅಂತಾನೆ. ಥ್ಯಾಂಕ್ ಯು ವೆರಿ ಮಚ್. ಹೋಯ್ ಹೋಯ್, ರೆಸ್ಟ್ ತಗೊಂಡು ನಾಳೆ ನಿಧಾನ ಬರಲಿ. ಆಗ್ಲಿ ಡಾಕ್ಟರ್, ಆಗ್ಲಿ. ದಯವಿಟ್ಟು ನೀವೇ ಮನೆಗೆ ಡ್ರಾಪ್ ಮಾಡ್ಬಿಡ್ತೀರಾ? ಥ್ಯಾಂಕ್ ಯು ವೆರಿ ಮಚ್. ರಾಜು ನಮ್ಮ ಬ್ಯಾಂಕಿಗೆ ಹಣ ಕಟ್ಟಕ್ಕೆ ಕಳಿಸಿದ್ದೆ. ದಾರಿಯೊಳಗೆ ನಾಲ್ಕೈದು ಜನ ಮೇಲ್ ಬಿದ್ದು ಹೊಡೆದು ದುಡ್ಡು ಹೊಡ್ಕೊಂಡು ಹೋಗಕ್ಕೆ ಪ್ರಯತ್ನ ಪಟ್ರಂತೆ. ಎಲ್ಲಿ ಹೊರಟಮ್ಮ? ರಾಜು ನೋಡ್ಕೊಂಡು ಬರ್ತೀನಿ ಮಾವ. ಅಯ್ಯೋ ಹುಚ್ಚುಡುಗಿ, ಅವ್ರಿಗೇನೋ ಆಗಿಲ್ಲ ಅಂತಮ್ಮ, ನಾನೇ ಕರೆಸ್ತೀನಿ. ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ, ಬಾ ಕೂತ್ಕೊ. ಏನಿಲ್ಲಮ್ಮ, ಬರ್ತಾನೋ ಸೇರ್ತಾನ ದೇವ್ರಿಟ್ಟಾಗುತ್ತೆ. ನೀವು ಮೊದ್ಲೇ ಕೆಲಸ ಬಿಟ್ಬಿಡಿ. ಹೌದು ಕಣ, ಹಾಗೆ ಮಾಡು ರಾಜು. ಈಗ ನನಗೇನಮ್ಮ ಆಗಿದೆ? ಅಲ್ಲಮ್ಮ, ಒಳ್ಳೇದು ಕೆಟ್ಟದ್ದು ಯಾತ್ರೆಲ್ಲಿರಲ್ಲ ಹೇಳು. ಯಾವತ್ತೋ ಒಂದಿವಸ ಯಾವುದೋ ಒಂದು ಟ್ರೈನ್ ಕಂಬಿತ ಪುರುಳೋಯ್ತು ಅಂತ ಟ್ರೈನ್ ಅಲ್ಲಿ ಪ್ರಯಾಣ ಮಾಡೋದನ್ನ ನಿಲ್ಸ್ಬಿಡ್ತಾರಿಯೇ. ಏನು ಅಮ್ಮ, ನಮ್ಮ ರಾಜು ಹೀರೋ ಆಯ್ತಾಗೆ. ಜೀವನ ಅನ್ನೋ ರಾಮಾಯಣದಲ್ಲಿ ಅವನ ಶ್ರೀರಾಮಚಂದ್ರ, ಇವನು ಹನುಮಂತ. ನಾಳೆಯಿಂದ ನಾನೇ ಇವನು ಬಾಡಿ ಗಾರ್ಡ್. ಡೋಂಟ್ ವರಿ. ಹನುಮಂತ, ಹನುಮಂತನಿಗೆ ಮದುವೆನೇ ಇಲ್ವಲ್ಲೋ? ಅದು ತ್ರೇತಾಯುಗದಲ್ಲಿ ಈ ಕಲಿಯುಗ ಹನುಮಂತನಿಗೆ ಬ್ಯೂಟಿಫುಲ್ ವೈಫ್. ಹೂ ಮತ್ತೆ ಬಿಟ್ಟೆ, ಅರ್ಜೆಂಟ್ ಕೆಲ್ಸ ಬಂದೆ. ಅಲ್ಲೇ ಮಲಗಿಲಿ ಬಿಟ್ಟಿ. ನಡ್ಕೊಂಡು ಬಂದೆ. ಯಾಕೆ ಬಂದೆ? ಅದೊಂದು ದೊಡ್ಡ ಕತೆ. ಏನು? ಅವತ್ತೊಂದಿನ ಇದೇ ಕೆರೆ ದಂಡೆಯಲ್ಲಿ ನೀನ್ ಲೀಲಾ ಜಾವ ಬಟ್ಟೆ ಒಗಿತಾ ಇದ್ದಾಗ ನಿನ್ನ ರೂಪ ಕಂಡೆ, ಮೂಡ್ತೆ. ಹೇಗಾದ್ರೂ ಮಾಡಿ ಚೆಲವೇನು ಮದುವೆ ಆಗ್ಬೇಕು. ಬಟ್ಟೆ ಚೆಲವೆ ಮಾಡೋದನ್ನ ನಿಲ್ಸಿ ಗುಂಡು ಗುಂಡಾಗಿರೋ ನಿನ್ನ ಸುಪುತ್ತಿಗೆ ಮೇಲೆ ಮಲಗಿಸ್ಬೇಕು ಅಂತ ಆಸೆ ಆಯ್ತು. ನೇರ ನಮ್ಮ ಗುರುಗಳ ಹತ್ರ ಹೋದೆ, ಸಲಹೆ ಕೇಳಿದೆ, ಮಂತ್ರೋಪದೇಶ ಮಾಡಿದ್ರು. ಆದ್ರೆ ಮಹಿಮೆಯಿಂದ ಅವತ್ತು ಅಂಗಡಿಲಿ ದಿನಸಿ ಕೊಟ್ಟೆ, ಇವತ್ತು ಇಲ್ಲಿ ನನ್ನ ಮನಸ್ಸು ಕೊಟ್ಟೆ. ಅಯ್ಯೋ ಪಾಪ, ನೀನು ಅಂತ ಗೊತ್ತಿದ್ರೆ ಖಂಡಿತ ಹೊಡಿತಿರ್ಲಿಲ್ಲ. ತುಂಬಾ ಪೆಟ್ಟಾಯ್ತೆ. ಇಲ್ಲ ಇಲ್ಲ, ಸ್ವಲ್ಪ ಹಸಿ. ನಿನಗೋಸ್ಕರ ಎಂತ ಪೆಟ್ಟು ಬೇಕಾದ್ರೂ ತಿನ್ನಕ್ಕೆ ತಯಾರು. ನಡಿ ಹೋಗೋಣ. ಎಲ್ಲಿಗೆ? ಮನೆಗೆ. ಮನೆಗೆ? ನಮ್ಮಣ್ಣ ನೋಡಿ ಯಾರು ನೀನು ಅಂತ ಕೇಳಿದ್ರೆ ಗಂಡ ಅಂತ ಹೇಳು. ಮೊದಲು ನಿನಗ್ ಬರುತ್ತೆ ಗಂಡ ಅಂತ ಅಷ್ಟೇ, ಇಬ್ಬರಿಗೂ ಬೆನ್ಮುಳೆ ಮುರಿತಾನೆ. ಬಸ್ವಿ, ನಿನ್ನ ಅಮ್ಮಯ್ಯ ಅಂತೀರಿ, ಬಿಡು ಬಿಡು ಕೈನ. ಇಲ್ಲ ಇಲ್ಲ, ಎಲ್ಲರೂ ನೋಡ್ತಾರೆ, ಬಿಡು ಕೈನ. ಇದು ನನ್ ಕೈ, ಇದು ನನ್ ಕೈ.
ಧರ್ಮಶಾಸ್ತ್ರವ ಹೇಳುವೆ ಕೇಳು, ಹಸ್ತರೇಖೆಯ ವಿವರಣೆ ಕೇಳು, ಹಿಂದೆ ನಡೆದುದ ಮುಂದೆ ನಡೆಬುದ ಬಂದು ಕೇಳಿ ನೀ ಹೋಗು ಅಣ್ಣಯ್ಯ. ರಾಮಶಾಸ್ತ್ರವ ಕೇಳು ಅಣ್ಣಯ್ಯ, ರಾಮ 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 ರಾಮ. ಬನ್ನಿ ಬನ್ನಿ, ಕೈ ತೋರ್ಸಿ, ಕೈ ಕೊಡ್ತೀನಿ. ನೂರು ಕಾರುಗಳು ನೂರಾರು ಕಾರುಗಳು ಬಳಸುವುದಣ್ಣ, ಕೈಯ ತೋರಿಸಲು ನಿಲ್ಲುವುದಣ್ಣ. ನೀನು ಹೋಗೆಂದು ಹೇಳಿದ ಮೇಲೆ ನಲ್ಲನೆ ಮುಂದಕ್ಕೆ ಹೋಗುವರಣ್ಣ. ದೇವರಾಣೆ ಇದು ನಿಜ ಕೇಳಣ್ಣ, ರಾಮ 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 ರಾಮ. ಬಿಸಿಲು ಮಳೆಯಲ್ಲಿ ಒಣಗಿ ನೆನೆಯುತ್ತೆ, ಕಳ್ಳ ಕಾಕರ ಹಿಂದೆ ಓಡುತ್ತೆ, ಜನತೆ ಸೇವೆಯ ಬಿಡದೆ ಮಾಡುತ್ತೆ, ಗಂಧದಂತೆ ನಿನ್ನ ಬಾಳ ತೇಯುತ್ತೆ. ನಿಷ್ಠೆಯಿಂದ ನೀ ದುಡಿದಿದೆ ಅಣ್ಣ, ರಾಮ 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 ರಾಮ. ಇಬ್ಬರು ಹೆಂಡಿರು ಮೂರು ಮಕ್ಕಳು, ಕುಳ್ಳು ಒಬ್ಬಳೇ ನಿನಗೆ ಒಬ್ಬಳು, ಅವನಿಗೊಬ್ಬಳು, ಪತಿಗೆ ಹೆದರುವ ಸಾಧ್ವಿಯೊಬ್ಬಳು, ನಿನ್ನ ಗದರುವ ಅತ್ತೆಯೊಬ್ಬಳು, ನೀನು ಬಳಲಿ ಹೇ ವೈರಾಗ್ಯದುಳು. ಕಷ್ಟದಿಂದ ನೀನೊಂದಿದೆ ಅಣ್ಣ, ರಾಮ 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 ರಾಮ. ದೋಣಿಯಲ್ಲಿ ನೀ ಪಯಣ ಬೆಳೆಸುವೆ. ನಾನು ಓಣಿ ಓಣಿ ನೀ ಸುತ್ತಿ ತಿರುಗುವೆ, ಭಾರಿ ಕೇಸನು ಚಲದಿ ಹಿಡಿಯುವೆ, ಸಣ್ಣ ರೇಖೆ ಇದು ಬಲಕ್ಕೆ ತಿರುಗಲು, ರಾಜಯೋಗವ ನೀನು ಹೊಂದುವೆ, ರಾಮನಾಮರ ನೀನು ಪಡೆಯುವೆ, ರಾಮ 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 ರಾಮ. ರಕ್ಷಣೆ ಮಾಡ್ಗಣ್ಣ. ನಗರ ದೇವತೆ ಅಣ್ಣಮ್ಮನಿಗೆ, ಭುವನೇಶ್ವರಿ ಆ ಮಹಾತಾಯಿಗೆ, ಭಕ್ತಿಯಿಂದಲೇ ಸೇವೆ ಮಾಡಲು ಬಳಿತಾಗುವುದು ಕೇಳಿಕೊಳ್ಳಣ್ಣ, ತಾಯ ಸೇವೆಯನ್ನು ಮಾಡು ಹೊಗಣ್ಣ, ರಾಮ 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 ರಾಮ. ಅಟ್ಟಣೆ ಇನ್ನು ಇದೆ ಮೂರು ತಿಂಗಳು ಕಾನ್ಸ್ಟೇಬಲ್ಲು. ಇನ್ನು ಮೂರು ತಿಂಗಳೇ ಕಾನ್ಸ್ಟೇಬಲ್ಲು, ನಂತರ ಬರುವುದು ಹೊಸಲೇ ಬಲ್ಲು, ಐ ಜಿ ಬಿ ನೀ ಆಗಿ ಹೋಗುವೆ, ಇನ್ಸ್ಪೆಕ್ಟರ್ನೇ ನಡುಗಿಸಿ ಬಿಡುವೆ, ರಾಮನಾಣೆ ಇದು ಸತ್ಯವೆನ್ನುವೆ, ರಾಮ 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 ರಾಮ. ಕಾಲು ಸ್ವಲ್ಪ ಆಡ್ತಿರೋವಾಗ್ಲೇ ವಿಲ್ ಬರೆದು ಬಿಟ್ರೆ ಒಳ್ಳೇದು ಅಂತ ಉಭಯ ತಾತಿ ಧಾಮ ಇದೆ ಅಂತ ಮನೆಗೆ ಸೇರಿರೋದು ಇದಕ್ಕೇನಪ್ಪ? ಈ ಮುದುಕ ಯಾವಾಗ ಗೊಟಕ್ಕಂತಾನೆ, ಇವನ ಆಸ್ತಿ ಯಾವಾಗ ಸೇರುತ್ತೆ ಅಂತ ಕಾಯಕ್ಕೇನಪ್ಪ? ನೀನು ಮನುಷ್ಯ ಅಲ್ಲ ಕಣಯ್ಯ, ನಿನ್ನಲ್ಲಿ ಹೃದಯ ಇಲ್ಲ. ನನ್ನ ಜೀವಮಾನದಲ್ಲಿ ನಾನೇನಾರು ಸೋತಿದ್ರೆ ನಿನ್ನ ಸರಿಪಡಿಸೋದ್ರಲ್ಲಿ ನೋಡು ಅಲ್ಲ. ಈ ಮಾತು ಹೇಳಿದ್ರೆ ಅವನೇನ್ ತಿಳ್ಕೊತೀನಿ ಅನ್ನೋ ಪರಿಚಯ ಅನ್ನೋದ್ಬೇಡವೆ. ಅಯ್ಯೋ, ನಿಮ್ಮ ಆಸ್ತಿಯಲ್ಲಿ ನನ್ಗೊಂದು ಸುಳ್ಳು ಕಾಸು ಬೇಡಿ ಬಾವ, ಎಲ್ಲ ಕೋಕಿಲ ಹೆಸರು ಬರೆದು ಬಿಡಿ ಸಾಕು. ಬರೆಯೋದಿಲ್ಲ, ಯಾರ ಹೆಸರಿಗೂ ಬರೆಯೋದಿಲ್ಲ. ಹಾಗಂದ್ರೆ ಹಾಗ ಬಾಬಾ, ಕೋಕಿರ ಅಲ್ದೆ ನಿಮ್ಗೆ ಯಾರಿದ್ದಾರೆ ಹೇಳಿ. ಅಪ್ಪ, ಇನ್ನೇನ್ ಮನುಷ್ಯನು ರಾಕ್ಷಸನು, ಹುಷಾರಿಲ್ದೆ ನರಳ್ತಿರೋ ಮಾವನ ಸಮಾಧಾನ ಹೇಳಿ ಮನಸ್ಸಿಗೆ ಶಾಂತಿ ಸಿಕ್ಕೋ ಮತ್ತೆ ಇಂತ ಕೆಲಸನೇ ಮಾಡುದು? ಓಕಿಲೇ, ಬಾವನ ಸ್ಥಿತಿ ಗತಿ ನಾನ್ ನೋಡ್ತಿಲ್ವೆ, ಮುಂದು ನೋಡ್ಬೇಕಲ್ವೇ? ಏನ್ ಸ್ವಾಮಿ ಇದೆ, ಆತಿಗೆ ಶಾಂತಿ ಸಮಾಧಾನ ಸಿಗ್ಬೇಕು ಅಂದ್ರೆ ನೀನ್ ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿರ್ಬೇಕು ಅಂತಲ್ವೇ ನಾನು ಇಷ್ಟು ನೀವು ಮಾಡ್ತಾ ಇರೋದು. ನನಗೋಸ್ಕರ ನೀವೇನು ಮಾಡ್ಬೇಕಾಗಿಲ್ಲ,
ಆಸ್ತಿ ಇಲ್ಲದೆ ಇದ್ರು ಪರವಾಗಿಲ್ಲ, ಇನ್ನೊಬ್ರು ಪ್ರಾಣ ತೆಗೆದು ಅನುಭವಿಸ ಐಶ್ವರಿ ನನಗೆ ಬೇಕಾಗಿಲ್ಲ. ಏ ಕೋಕಿಲಿ, ದೊಡ್ಡವ್ರ ಹತ್ರ ಹೀಗೆ ಏನೇ ಮಾತಾಡುದು? ಮರ್ಯಾದೆಗೆ ನಡ್ಕೊಳಕು ನಿಂಗೆ ಗೊತ್ತಿಲ್ಲ? ಮರ್ಯಾದೆಗೆ ನಡ್ಕೊಳ್ಳೋದು ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲ. ಚಿಚಿ, ನಿಮ್ ಮುಖ ನೋಡೋದಕ್ಕೂ ನಾಚಿಕೆ ಆಗುತ್ತೆ. ಹೋಗಿ, ಮಾತಿಂದ ಹೊರಟೋಗಿ. ಮಾವ ಮಾವ ಹೋಗಿಲ್ಲ ಮಾವ, ಹೋಗ್ಬೇಡ, ನೀನ್ ಆಡ್ಬೇಡ ಮಾವ. ನಾನ್ ಯಾರ ಕನ್ಯಾಯ ಮಾಡಿದ್ದೀರಮ್ಮ? ಮತ್ತೆ ಕುಂಡ ಮಾತ್ ಮಾತು ನನ್ನ ಸಾಯ್ತಿ ಸಾಯ್ತಿ ಇಟ್ಟಿದ್ದಾನೆ ಮಾವ. ಅವ್ರ ಮಾತ್ ಮನೆ ಸಾಕ್ಬೇಡ ಮಾವ. ನೂರು ವರ್ಷ ಮಾವ, ಅದರಿಂದ ಎಷ್ಟೋ ಜನ ಮಾವ, ಅದರಿಂದ ಎಷ್ಟೋ ಜನ. ಒಳ್ಳೆಯವರು ಈ ಪ್ರಪಂಚದಲ್ಲಿ ಬಹಳ ದಿವಸ ಬದುಕೊಲ್ಲ ಅಮ್ಮ. ಆಯ್ತು, ಅವರವ್ರು ಪಡ್ಕೊಂಡ್ ಬಂದಷ್ಟು ಏನ್ ಮಾಡಕ್ಕಾಗುತ್ತೆ ಹೇಳಿ. ಏನು ಎಂತ ತಂದೆ ಪ್ರೀತಿ ಏನು ಅನ್ನೋದನ್ನ ತಿಳ್ಕೊಳಕ್ ಮೊದಲೇ ತಂದೆನ ಕಳ್ಕೊಂಡೆ. ಪಿತೃವಾತ್ಸಲ್ಯ ತೋರಿಸಿ ನನ್ನ ಬಾಳಿಗೆ ಬೆಳಕಾಗಿದ್ದವ್ರನ್ನ ನಾಲ್ಕು ದಿವಸ ಉಳಿಸ್ಕೊಳ್ಳಾರದೆ ಹೋದೆ. ನಾನೆಂತ ದುರದೃಷ್ಟವಂತ ಅಮ್ಮ. ರಾಜಣ್ಣ, ನೀನೀಗ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಹಾಗೋ? ಹೋದವ್ರಿಗಾಗಿಂತ ಮಾಡ್ಬೇಕಾದ ಕರ್ತವ್ಯ ಕಡೆ ಗಮನ ಕೊಡಪ್ಪ. ನಿನ್ನೆ ಯಾರು ನೀನು? ರಾಜು. ಯಾವ ರಾಜು? ಇಷ್ಟು ಬೇಗ ಮರೆತು ಬಿಟ್ರೆ ಸರ್ ನನ್ನ. ಹೇಳ್ದಷ್ಟು ಪುತ್ರ ಕೊಡು. ಯಾವ ರಾಜು? ಯಜಮಾನ್ರ ಸೆಕ್ರೆಟ್ರಿ. ಯಜಮಾನೇ ಹೋದ್ಮೇಲೆ ನಿನ್ ಸೆಕ್ರೆಟರಿಗೆ ಏನು ಕೆಲಸ? ನಾನು ಮಾಡ್ಬೇಕಾದ ಕರ್ತವ್ಯ ಇನ್ನ ಉಳಿದಿದೆ. ಪಾಪಿ, ನಿನ್ನ ಅನಿಷ್ಟ ಕಾಲಿಟ್ಟು ಕಲ್ಲು ಗುಣ್ಣಾಗಿದ್ದು ಭಾವನ ಆರೋಗ್ಯ ಹಾರ ಮಾಡಿದೆ. ಮನೆ ನುಗ್ಗಿ ತಂದೆ ಮಗಳ ಬಗ್ಗೆ ತೀರ್ಥ ತಂದಿದ್ದೆ. ಯೋಗ್ಯತೆಗಲ್ಲ ಜವಾಬ್ದಾರಿ ಹೊತ್ಕೊಂಡು ಭಾವ ಮೈದನ್ರ ಬಗ್ಗೆ ಬಿಸಿಬೀಜ ಆಗುತ್ತದೆ. ನಾನು ಆಸೆಗೋಸ್ಕರ ನೆಮ್ಮದಿಯಿಂದ ಸಂಸಾರನ ಅಂಕಲ್ವಲ್ಲ ಮಾಡಿ ದೇವರಾಗಿದ್ದ ಪುಣ್ಯಾತ್ಮನ ಬಲಿ ತಗೊಂಡಿದ್ದು ಸಾಧುತ್ತೆ. ಈಗ ಕರ್ತವ್ಯ ನೆವ ಮಾಡ್ಕೊಂಡು ಮನೆ ನುಗ್ತಾ ಇದ್ಯಾ? ಹುಷಾರ್, ಕಡೆ ಎಚ್ಚರಿಕೆ. ಹೊರಟೋಗಿ ಇನ್ನೊಂದು ಸಲ ನಿನ್ ತಲೆ ಕಾಣ್ತು ಅಂತಂದ್ರೆ ನಿನ್ನ ಇಲ್ಲ ಅನ್ಸ್ಬಿಡ್ತೀನಿ. ದುಡುಕ್ಬೇಡಿ ಗುಂಡಣ್ಣವ್ರೆ, ನನ್ನ ಮಾತು ಸ್ವಲ್ಪ ಕೇಳಿ. ನಿನ್ನ ಮಾತು ಕೇಳ್ದವ್ರ ಗತಿ ನೋಡಾಯ್ತಲ್ಲ ಸುಮ್ಮನೆ ಹೋಗು. ಏನು ಹೋಗು ಅಂತ ಮಾಡಿ ಕಡೆ ಹೋಗ್ತಾ ಇದೆಯಲ್ಲ, ಏನ್ ನಿಮ್ಮ ಮಾವನ ಮನೆ ಅಂತ ತಿಳ್ಕೊಂಡ ಬಂಗ್ಲೆ ಯಜಮಾನ ಆರ್ಡರ್ ಮಾಡ್ತಾ ಇದ್ದೀನಿ. ಗೆಟ್ ಔಟ್. ಹೋಗ್ತೀನಿ ಗುಡ್ಡಣ್ಣ. ಅರೇ ರಾಜು, ಬರೆಯ ಬರೆಯ ಬರೆ ಬಾರೆಯ ಕೂತು ರಾಜು. ಎಲ್ಲಿ ಸರ್? ಪರವಾಗಿಲ್ಲ. ಲಾಯ್ರೆ, ಬಂಗ್ಲೆಗೆ ಗುಂಡಣ್ಣ ನಾನು, ಅವನ ಅಂದ. ಕೂತು ರಾಜು. ಪರವಾಗಿಲ್ಲ. ಅಯ್ಯೋ ನೀವೇನ್ ಸರ್, ಅವನಿಗೆಲ್ಲಿಲ್ಲದ ಮರ್ಯಾದೆನ ನನ್ನ ಎದುರಿಗೆ ಕೊಡ್ತಾ ಇದ್ದ? ನಡೆಯೋ ಆಚೆಗೆ. ಗುಂಡಣ್ಣ, ರಾಜು ನೀ ಮನೆಯಿಂದ ಹೊರಗೆ ಕಳಿಸೋ ಅಧಿಕಾರ ನಿಮ್ಗಾಗ್ಲಿ ನಮ್ಗಾಗ್ಲಿ ಯಾರಿಗೂ ಇಲ್ಲ. ಆದ್ರೆ ಅವನ್ ಮನಸ್ಸು ಮಾಡಿದ್ರೆ ನಿಮ್ಮನ್ನೆಲ್ಲ ಈಗಲೇ ಇಲ್ಲಿಂದ ಹೊರಗಾಕ್ಬಹುದು. ಅದಕ್ಕೆಲ್ಲ ಅವಕಾಶ ಕೊಡುತ್ತೆ. ರಾಯರು ಈ ಮನೆ, ತೋಟ, ಗದ್ದೆ, ಬ್ಯಾಂಕ್ ನಲ್ಲಿರೋ ಹಣ, ಪ್ರತಿಯೊಂದು ವ್ಯವಹಾರನು ರಾಜರ ಹೆಸರಿಗೆ ಮಾಡಿದ್ದಾರೆ. ಅಯ್ಯೋ ಅನ್ಯಾಯ. ಮನೆಯವ್ರನ್ನ ಬಿಟ್ಟು ಯಾವ ಅಧಿಕಾರಿಗೆ ಆಸ್ತಿ ಬರೆಯೋದಕ್ಕೆ ಅನ್ನನಿಗೆ ಏನ್ ಅಧಿಕಾರ ಇದೆ? ಹಾಗೆಲ್ಲ ಹೊರಟಾಗ ಮಾತಾಡ್ಬೇಡಿ ಅಮ್ಮ. ಇದೆಲ್ಲ ರಾಯರ ಸ್ವಯಾರ್ಜಿತ ಸ್ವತ್ತು, ಅದನ್ನ ಯಾರಿಗ್ ಬೇಕಾದ್ರೂ ಬರೀಬಹುದು. ಸ್ವಾಮಿ ಲಾಯ್ರೆ, ಬಿಟ್ಟು ಬರ್ಸುವಾಗ ನಮ್ಮ ಭಾವ ನನ್ನ ಜ್ಞಾಪಿಸ್ಕೊಳ್ಳಿಲ್ಲ. ಅವ್ರು ನಿಮಗೂ ಏನ್ ಅನ್ಯಾಯ ಮಾಡ್ಲಿಲ್ವಲ್ಲ? ಮಲ್ಲೇಶ್ವರದಲ್ಲಿರೋ ಮೂರು ಮನೆಗಳಿಂದ ಬರೋ 1,000 ರೂಪಾಯಿ ಬಾಡಿಗೆ ಹಣ ನಿಮಗ್ ಸೇರಿದೆ. ಆ ಹಣ ನಿಮ್ ವೆಚ್ಚಕ್ಕೆ ಉಪಯೋಗಿಸ್ಕೊಳ್ಬಹುದಾಗ್ಲಿ ಅಥವಾ ಬೇರೆ ರೀತಿ ವಿಲೇವಾರಿ ಮಾಡೋ ಅಧಿಕಾರವಾಗ್ಲಿ ನಿಮ್ಗಿಲ್ಲ. ಬೇಕಾಗಿರ್ಲಿಲ್ಲ ಸಂತೋಷ. ಆಮೇಲೆ
ಆ ಕೋಟಲಿನ ಮದುವೆಗೆ ಬ್ಯಾಂಕ್ ನಲ್ಲಿ 20,000 ರೂಪಾಯಿ ತೆಗೆದಿಟ್ಟಿದ್ದಾರೆ. ಅತ್ತನೇ ಯಾರಿಗೆ ಬೇಕಾಗಿತ್ತು? ಅದನ್ನ ಯಾರಾದರೂ ಭಿಕ್ಷಕ ಕೊಡಬೇಕಾಗಿತ್ತಲ್ಲ. ನಾಲ್ಗೆನ್ ಯಾಕೆ ಹೀಗೆ ಸಿಕ್ಕಾಪಟ್ಟೆ ಹರಿಬಿಡ್ತಿ? ನಾವು ಗಂಡ ಹೆಂಡತಿರಿ ಹೀಗೆ ಗುಡುಕ್ತೀವಿ ಅಂತ ತಿಳಿದೇನೆ ಬಾಬ ಹೀಗೆ ಬಿಲ್ ಬರೆದಿರೋದು. ಈ ವಿಜಯ ನನಗೆ ಮೊದಲೇ ಗೊತ್ತಿತ್ತು. ನಿಜವಾಗ್ಲೂ? ಹೌದೇ. ರಾಜ ಕಾರ್ಯದರ್ಶಿ ಅಂತ ಕರ್ಕೊಂಡು ಬಂದಾಗಲೇ ಭಾವ ನನಗೆ ವಿಷಯವಾಗಿ ಸೂಕ್ಷ್ಮವಾಗಿ ಹೇಳಿದ್ರು ಕಣೆ. ಹುಡುಗ ನಿಷ್ಫಲ ಹೌದೋ ಅಲ್ಲೋ ಅಂತ ನಾನು ಎಷ್ಟೋ ರೀತಿಯಲ್ಲಿ ಪರೀಕ್ಷೆ ಮಾಡಿದೆ. ಮೋಸ ವಂಚನೆ ಮಾಡಕ್ ನಾನೇ ಪ್ರೇರೇಪಿಸಿದೆ. ಬೈದೆ ಅಂದೆ ಇವತ್ತು ಕುತ್ತಿಗೆ ಹಿಡಿದು ತಳ್ಳಿದೆ. ಅವನ ಸಹನೆ ಶಾಂತತೆ ಸೌಜನ್ಯತೆ ಉದಾತ್ತ ಗುಣ ನೋಡಿ ಮನಸ್ಸಿನಲ್ಲಿ ಮೆಚ್ಚಿಕೊಂಡೆ. ಭಾವ ಮುತ್ತನಂತ ಹುಡುಗನ್ನೇ ಹುಡುಕಿ ವಾರಸ್ತಾನ ಮಾಡ್ತಾ ಇದ್ದಾರೆ ಅಂತ ಇವತ್ತು ತೃಪ್ತಿ ಪಟ್ಕೊಂಡೆ. ನನ್ನ ಮುತ್ತು ರಾಜು, ನಾನಿಷ್ಟು ದಿವಸ ಆಡಿದ್ದು ಬರೀ ನಾಟಕನಪ್ಪ. ಮನಸ್ಸಿಗೆ ಏನ್ ತಿಳ್ಕೊಬೇಡ. ವಿಶ್ರಾಂತ್ ವೆರಿ ಗುಡ್ ರಾಜು. ತಗೊಳಪ್ಪ ಇದನ್ನು ಜೋಪಾಲನಾಗಿತ್ತು. ಸರಿ ಏನು ಬರ್ಲ ಒಳ್ಳೆ ಬರ್ತೀನಿ ಗುಂಡೆ. ನಮಸ್ಕಾರ ಅಮ್ಮ. ಓಕಿನ, ಇನ್ಮೇಲೆ ರಾಜಿಗೆ ಹೋಗೋ ಕ್ಷಮ ನೀನೇ ನೋಡ್ಕೋಬೇಕು. ಊಟ ತಿಂಡಿ ಉಪಚಾರ ಎಲ್ಲದರ ವ್ಯವಸ್ಥೆಯನ್ನು ನೀನೇ ಖುದ್ದಾಗಿ ಮಾಡಬೇಕು, ಗೊತ್ತಾಯ್ತಾ? ಯಾ ಕರ್ತಿಯೇ, ಹತ್ತು ಕರೆದು ಹಾದಿನಪ್ಪ ದೀದಿನಪ್ಪ ಮಾಡಿ ವಿಷಯನ ಇನ್ನಷ್ಟು ಹದಿಗೆಡ್ತೀಯಲ್ಲೇ. ಇನ್ನೇನು ಹದಿಗೆಡ್ಸೋದು? ಆ ಪಾಪೆ ಮುದುಕ ಮಾಡಿ ಸಾಲ್ದೆ. ನಾನ್ ಕೂಡ ಹುಟ್ಟದ ತಂಗಿಯಲ್ಲ, ನನ್ ತಾಯಿ ಮಗಳು ಅಂತ ಹೊಟ್ಟೆಲೆ ಇಟ್ಕೊಂಡು ಸಾಕ್ಸಿ ಸಾಯೋವರೆಗೂ ಹೊಟ್ಟೆ ಹುಡ್ಕೊಂಡು ಸಾಯಲಿ ಅಂತ ತಾನೇ ಅವನಂತ ಕೆಲಸ ಮಾಡಿರೋದು. ಏನೇ ನೀನು ಕಡಿಮೆ ಆಗಿರೋದು? ಸಾಯೋವರೆಗೂ ಕೂತ್ಕೊಂಡು ತಿನ್ನೋಷ್ಟು ಏರ್ಪಾಡು ಮಾಡಿಲ್ವೇನೆ ನಿಮ್ಮ ಅಣ್ಣ? ಸ್ವಲ್ಪ ನಿಧಾನಿಸೆ. ಯಾರಿಗ್ ಬೇಕಾಗಿದೆ ಆ ಭಿಕ್ಷದ ಹಣ? ಅಯ್ಯೋ ನಿನ್ನ 1,000 ರೂಪಾಯಿ ಭಿಕ್ಷದ ಹಣವೇ ಲೇ, ಹೊರಗಡೆ ಹೋಗಿ ನೋಡ ಗೊತ್ತಾಗುತ್ತೆ ದುಡ್ಡಿನ ಬೆಲೆ. ನಮಗ್ ಬರ್ಬೇಕಾದ ಐಶ್ವರ್ಯನಲ್ಲ, ಗೊತ್ತು ಗುರಿ ಇಲ್ದೇ ಆ ಚಂಡಾರ ನುಂತಾ ಇದ್ದಾನಲ್ಲ, ಸಂಕಟ ಕೂಡ ಇಲ್ವಲ್ಲ ನಿಮ್ಗೆ? ಅಯ್ಯೋ ತಾಳಿ ತವ ಬಾಳಿ ಅನು ಕಣೆ. ಲೇ ನಿನಗ ಆದೇಶ ಆಕ್ರೋಶ ಇದೆಯೇ ಹೊರತು ವಿವೇಕ ಸ್ವಲ್ಪನೂ ಇಲ್ಲ ಕಣೆ. ಏ ನಿಮ್ಮಣ್ಣ ಚಾಪೆ ಕೆಳಗ್ ನುಸ್ತ್ರೆ, ನಿನ್ನ ಗಂಡ ರಂಗೋಲೆ ಕೆಳಗ್ ನುಸಿಯೋ ಜಾಣ ಕಣೆ. ಇಲ್ಲಿ ಕೇಳೆ ಮಂಕೆ, ಹೇಗೂ ರಾಜು ಅಂದ್ರೆ ಕೋಕಿಲಿನ ತುಂಬಾ ಇಷ್ಟ. ಹುಡುಗನು ಲಕ್ಷಣವಾಗಿದ್ದಾನೆ, ವಿದ್ಯಾವಂತ. ಉಪಾಯ ಮಾಡಿ ಅವನಿಗೆ ಮದುವೆ ಮಾಡಿಬಿಟ್ರೆ ಆಸ್ತಿನೂ ನಮ್ದೆ ದರ್ಬಾರು ನಮ್ದೆ. ಏನಂತೀಯ? ಪರವಾಗಿಲ್ಲ ರೀ, ಏನು ಅಂತಿದ್ದೆ ನಿಮ್ಮನ್ನ. ನಿಮಗೂ ಬುದ್ಧಿ ಇದೆ. ಲೇ ನನ್ ಬುದ್ಧಿ ಖರ್ಚು ಮಾಡೋಕ್ ನಿಮ್ ಅಣ್ಣಂತವ್ರ ಕಡೆ ಪಕ್ಷ ಒಂದು ಅರ್ಧ ಡಜನ್ ಆದ್ರೂ ಬೇಕು ಕಣೆ. ಯಾವ ಜನ್ಮದ ಋಣಾನ ಬಂಧವೋ ಏನು? ಋಣಾನ ಬಂಧ ಹಾಗಿಲ್ಲಮ್ಮ, ಇಷ್ಟು ದೊಡ್ಡ ಭಾರನ ಹೇಗ್ ಬರೋದು ಅಂತ. ಅಲ್ಲ ಏನ್ ನೋಡಿ ಇಷ್ಟೊಂದು ಹಣನ ಹೇಗ್ ಮಾಡಿದ್ರು ನನಗೆ ಅರ್ಥವಾಗ್ತಾ ಇಲ್ಲ. ಎಲ್ಲ ನಮ್ ಲಕ್ಷ್ಮಿ ಕಾಲಿಟ್ಕೋಣ, ಅಷ್ಟೇಶ್ವರ್ಯನೇ ಒಲಿದು ಬಂತು ನೋಡಿ ರಾಜು. ಅಮ್ಮ ಸುಲಭವಾಗಿ ಬರೋ ಐಶ್ವರ್ಯನ ಅರಗಿಸ್ಕೊಳ್ಳೋದು ಕಷ್ಟ ಅಮ್ಮ. ನನ್ ಯಾಕೋ ಈ ವಿಷಯದಲ್ಲಿ ಸ್ವಲ್ಪ ಯೋಚನೆ. ಹಾಗೇನಾದ್ರೂ ಹೆದರಿಕೆ ಆದ್ರೆ ಎಲ್ಲ ನಾವು ಹುಂಡ್ರನಲ್ಲಿ ಹೋಗಿ ಹುಟ್ಟಿದ್ದೇವು ಫುಲ್ ಮೇಸ್ತಾನೆ. ಹೇಗೋ ರಾಮಕೃಷ್ಣ ಅಂತ ಕಾಲ ಕಳೆದ್ರಾಯ್ತು. ಹಾಗೆಲ್ಲ ಹೆದರ್ಕೊಂಡ್ರಾಗುತ್ತೇನಮ್ಮ, ಇಂತಹ ವಿಷಯಗಳಲ್ಲಿ ಸ್ವಲ್ಪ ಮುಂದಾಲೋಚನೆ ಮಾಡಿ ಮುಂದುವರಿಯೋದು ಕ್ಷೇಮ ಅಂದೆ ಅಷ್ಟೇ. ಒಂದ್ ಕೆಲಸ ಮಾಡ್ತೀಯ ರಾಜು, ಯಾವ್ದಕ್ಕೂ ಆ ಲಾಯರ್ ನನ್ ಮಾತು ಹೇಳ್ಬಿಡು. ಸರಿನಮ್ಮ ಬರ್ತೀನಿ ಹಾಗಿದ್ರೆ. ಏನು ಎಂತೋ, ಅವ್ರು ಖಂಡಿತ ದುಡ್ಕಿ ಕೆಲಸ ಮಾಡಿಲ್ಲ ರಾಜು. ಬಹಳ ಯೋಚನೆ ಮಾಡೇ ನಿರ್ಧಾರಕ್ಕೆ ಬಂದದ್ದು. ಮನೆಯಲ್ಲಿರೋರೆಲ್ಲ ಅವ್ರ ಹಣಕ್ಕಾಗಿ ಹದ್ಗಳ ಕಾದಿದ್ದಾರೆ ಹೊರತು ಅವ್ರ ಪ್ರೀತಿ ಸಂಪಾದಿಸೋದಕ್ಕೆ ಒಬ್ರು ಪ್ರಯತ್ನ ಮಾಡಿಲ್ಲ. ತರಗಾದ ಮರಗೋ ಅಂತವ್ರು ಅಂತ ಕಾರಣ ಇರೋರು ಯಾರೂ ಇಲ್ವಲ್ಲ. ನಾನು ಅನಾಥನ ಆಗ್ಬಿಟ್ನಲ್ಲ, ನಾನು ಸಂಕಟದಿಂದ ಕುಗ್ಗೋಗ್ತಿದ್ದವ್ರಿಗೆ ನಿಧಿ ಸಿಕ್ಕಿದಾಗ ನೀ ಸಿಕ್ಕಿದೆ. ತನ್ನ ಕಷ್ಟಾರ್ಜಿತವಾದ ಆಸ್ತಿ ಎಲ್ಲ ಅನ್ಯಾಯವಾಗಿ ಪೋಲಾಗದೆ ಸಾರ್ಥಕವಾದ ರೀತಿ ಉಪಯೋಗಿಸುವಂತ ನೀನೆ ಅಂತ ತಿಳಿದು ಈ ರೀತಿ ಮಾಡುದು. ಇಷ್ಟು ದೊಡ್ಡ ಜವಾಬ್ದಾರಿ ನಾನು ನಿರ್ವಹಿಸುವ ಶಕ್ತಿ ನನಗೆ ಇದೆಯೇ ಸರ್? ಇದೇ ಅಂತ ಅವ್ರ ನಂಬಿಕೆ. ಅದನ್ನು ಉಳಿಸೋ ಹೊಣೆ ನಿಂದು. ಬರ್ತೀನಿ ಸರ್. ರಾಜು ಮನಸ್ಸು ಏನಾದ್ರೂ ಆತಂಕ ಆದ್ರೆ ನೇರವಾಗಿ ಇಲ್ಲಿಗೆ ಬಾ.
ಸರ್ ಇದೆಲ್ಲ ಕೇಸರಿ ಬಾತ್ ಬಾದಾಮಿ ಹಾಲು ನೀವ್ಯಾಕೆ ಸರ್ ತಗೊಂಡ್ಬರಕ್ ಹೋದ್ರಿ ಯಾರು ತಂದ್ರಿ ಏನ್ ರಾಜಣ್ಣ ನಮ್ಮ ಭಾವನೆಗೆ ನೀನು ತುಂಬಾ ಬೇಕಾದ ನಿಮಗೆ ಸೇವೆ ಮಾಡಿದ್ರೆ ಅವರ ಆತ್ಮತೃಪ್ತಿ ಅಲ್ವೇ ಅಪ್ಪ ನೋಡಿ ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ ದಯವಿಟ್ಟು ಇಂಥ ಸೇವೆ ಮಾಡಬೇಡಿ ನೀನು ಬೇಡ ಅಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳೋ ಧೈರ್ಯ ಈ ಮನೆಯಲ್ಲಿ ಯಾರಿಗಿದೆ ಹೇಳು ಹಾಗಲ್ಲ ಗುಂಡಣ್ಣ ಎಷ್ಟಾದ್ರೂ ತಾವು ಹಿರಿಯರು ನಾನ್ ಚಿಕ್ಕವನು ಅಯ್ಯೋ ವಯಸ್ಸಿಗೆ ಮೀರ್ದಿದೀನಿ ಅಂತಸ್ತಿಗೆ ಮೀರ್ದಿ ವಿಧೇಯತೆ ಅಯ್ಯೋ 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 ನಿನ್ನಂಥವನು ಹೆತ್ತ ಮಹಾತಾಯಿ ನನ್ನಮ್ಮ ಭುವನೇಶ್ವರಿ ನಮೋ ನಮ ಅವರಿಗೆ ರಾಜಣ್ಣ ನಿಮ್ಮ ತಾಯಿನ ಯಾಕೆ ಇಲ್ಲಿಗೆ ಕರ್ಕೊಂಡು ಬರಬಾರ್ದು ಇಲ್ಲ ಗುಂಡಣ್ಣವ್ರೆ ಅವ್ರಿಗೆಲ್ಲೂ ಹೋಗ ಅಭ್ಯಾಸ ಇಲ್ಲ ಇದೆಂತ ಮಾತಾಡ್ತಿದ್ದೆ ರಾಜಣ್ಣ ಇದೇನ್ ಬೇರೆ ಅವ್ರ ಮನೆ ಏನು ಅವ್ರ ಮಗನ್ ಮನೆ ತಾನೆ ಶಾಬಾಸ್ ಬಹಳ ಚೆನ್ನಾಗಿ ಹೇಳ್ದೆ ಕಡೆ ಹೌದು ರಾಜಣ್ಣ ಕಾರ್ ತಗೊಂಡೋಗಿ ನಿಮ್ ತಾಯಿ ಇಲ್ಲಿಗೆ ಕರ್ಕೊಂಡು ಬಂದ್ಬಿಡು ಬೇಡಿ ಗುಂಡಣ್ಣವ್ರೆ ಯಾಕೆ ಬೇಡ ನೀನ್ ಇಲ್ಲಿ ಬಂಗ್ಲೆಯಲ್ಲಿ ಇರೋದು ಅವರಲ್ಲಿ ಹಳೆ ಮನೆಯಲ್ಲಿ ಇರೋದೇನೋ ಅದೆಲ್ಲ ಸಾಧ್ಯವಿಲ್ಲ ನಾನು ಅಲ್ಲೇ ಇರ್ತೀನಲ್ಲಮ್ಮ ಚೆನ್ನಾಗಿದೆ ನೀನು ಜೋಪಡಿಯಲ್ಲಿ ಇರ್ಲಿ ಅಂತಲೋ ಭಾವ ವಿಲ್ ಬರೆದಿದ್ದು ಏನಪ್ಪ ಅವ್ರ ವಿಶ್ವಾಸಕ್ಕೆ ಎರಡು ಬಗೆ ಬೇಡಪ್ಪ ಇದೇ ಬಂಗ್ಲೆಯಲ್ಲಿ ಇದ್ದು ಸುಖವಾಗಿ ನಗ್ತಾ ನಗ್ತಾ ಬಾಳಿ ಅವರ ಆತ್ಮಕ್ಕೆ ಆಸೆ ತೀರ್ ತೃಪ್ತಿ ನೀಡಪ್ಪ ರಾಜಣ್ಣ ಅವ್ರಿಗೆ ಇಲ್ಲಿರೋ ಸಂಕೋಚವಾದ್ರೆ ಹಿಂದ್ಗಡೆ ಔಟ್ ಆಫ್ ತ್ಯಾಗ ಖಾಲಿ ಇದೆ ಅವರು ಅದ್ರಲ್ಲಿ ಇರ್ಲಿ ನೀನ್ ಅಲ್ಲಿ ಇಲ್ಲಿ ಎಲ್ ಬೇಕಾದ್ರೆ ಇರಬಹುದಲ್ಲ ಇಲ್ಲಮ್ಮ ನಮ್ಮಅಮ್ಮ ಆ ಮನೆ ಬಿಟ್ಟು ಎಲ್ಲೂ ಬರಲ್ಲ ನಾನು ಬಂದು ಹೋಗ್ತಿರ್ತೀನಲ್ಲ ಇಲ್ಲಿಗೆ ನಿನಗೆ ಸರಿ ಅಂತ ಹ್ಯಾಗ ತೋಚಿತ್ತೋ ಹಾಗೆ ಮಾಡಪ್ಪ ನಾನು ಬರ್ತೀನಿ ಬರ್ತೀನಮ್ಮ ವ್ಯವಹಾರ ಮುಗಿಸ್ಕೊಂಡು ಬೇಗ ಬಂದ್ಬಿಡಪ್ಪ ಕೋಕಿಲ ಕೋಕಿಲ ಬರ್ತಾಯ್ತೀನಮ್ಮ ಇನ್ನೇನೇ ಮರಿ ನಾಳೆಯಿಂದ ರಾಜು ಇಲ್ಲೇ ಬಂದಿದ್ದು ಬಿಡ್ತಾನೆ ಅಪ್ಪ ನಾನೇ ಏರ್ಪಾಡ್ ಮಾಡಿದ್ದು ಅಮ್ಮ ಇದೇನೇ ಇದು ಕೈ ತೆಗೆ ಇನ್ ಎಷ್ಟು ದಿನ ರಾಜು ತಾಳಿ ಕಟ್ಟದ್ಮೇಲೆ ನೀನ್ ಪಡ್ಕೊಂಡ್ರು ನಿನ್ನ ಹತ್ರ ಅವಳು ಬರೋ ಹೋಗಿಪ್ಪ ನೀ
ಸ್ಪ್ಲೆಂಡಿಡ್ ಕೋಗಿಲ ಸ್ಪ್ಲೆಂಡಿಡ್ ಎಷ್ಟು ಸೊಗಸಾಗಿ ಹಾಡ್ತೀನಿ ನೀನು ಎಂಥ ಚೆನ್ನಾಗಿದೆ ನಿನ್ನ ಹಾಡಿದ ನಿಜ ಇಲ್ಲ ನಾನು ಬರ್ತೀನಿ ಅರ್ಜೆಂಟ್ ಕೆಲಸ ಇದೆ ಮತ್ತೆ ನೋಡ್ತೀನಿ ರಾಜಣ್ಣ ರಾಜಣ್ಣ ಬನ್ನಿ ನೀವು ನೀವು ರಾಜಣ್ಣನ ತಾಯಿಯಲ್ಲ ಹೌದು ಅದೇ ನಿಮ್ಮತ್ತೆ ನೋಡಿದೆ ಎಲ್ಲ ರಾಜಣ್ಣ ತಾಯಿ ಇಲ್ಲ ಅದೇ ಮುಖ ಅದೇ ಕಡೆ ಅದೇ ನಿಲುವು ಇವಳೇ ನನ್ನ ಕುಟುಂಬ ಹೆಸರು ತುಂಗಭದ್ರೆ ಅಂತ ಅಂದ್ರೆ ಹೊಳೆ ಅಲ್ಲ ಹೊಳೆ ಇದ್ದ ಹಾಗೆ ಬೆಂಗಳೂರು ನೋಡು ಸಾಕು ನಿಮ್ ಪುರಾಣ ಸುಮ್ಮನೆ ತಗೊಳ್ಳಿಮ್ಮ ಇದೆಲ್ಲ ಯಾಕಮ್ಮ ದೊಡ್ಡವ್ರನ್ನ ನೋಡಕ್ ಬರುವಾಗ ಬರೀ ಕೈನಲ್ಲಿ ಬರಬಾರ್ದು ತಗೊಳ್ಳಿ ಹೌದು ರಾಜಣ್ಣ ಇಲ್ಲಿ ಕಾಣಿಸೋಲ್ಲ ಈಗ ತಾನೆ ಪೇಟೆಗೆ ಹೋದ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ನೋಡ್ಬೇಕಾಗಿತ್ತು ಇನ್ನೊಂದ್ಸಲ ಬಂದ್ರಾಯ್ತು ಇದೇನ್ ಇಷ್ಟ ಬೇಕು ಹೊರಟು ಬಿಟ್ರ ಹೌದಮ್ಮ ಲಕ್ಷ್ಮಿ ಕುಂಕುಮ ತಂದ್ಕೊಡಮ್ಮ ಇನ್ ಸ್ವಲ್ಪ ಹೊತ್ತಿದ್ರೆ ನಮ್ ರಾಜು ಬರ್ತಿದ್ದ ನೋಡ್ಕೊಂಡು ಹೋಗ್ಬೋದಾಗಿತ್ತಲ್ಲ ಇಲ್ಲಮ್ಮ ಹೊತ್ತಾಯ್ತು ಸಾಕ್ಷಾತ್ ಲಕ್ಷ್ಮಿ ಇದ್ದ ಹಾಗೆ ಕಮಲಮ್ಮನವರೆ ಯಾವತ್ತೂ ಯಾವ ನೀವು ಯೋಚನೆ ಮಾಡಬೇಡಿ ನಿಮ್ಮ ಸೇವೆಗೆ ಸದಾ ಸಿದ್ಧ ಈ ಕುಶ ನಾ ಬರ್ಲೆ ನಡೆಯ ತುಂಗ ತುಂಗ ಶ್ಯಾಮರಾಯ ತಂಗಿ ಅವ್ರ ಗಂಡ ಅಲ್ವೇತಿ ಅಯ್ಯೋ ಅಯ್ಯೋ ಎಂಥ ಜನ ಎಂಥ ನಡವಳಿಕೆ ಇಂಥವ್ರು ಇರೋದ್ರಿಂದಲೇ ಮಳೆ ಬೆಳೆ ಆಗ್ತಾ ಇರೋದಮ್ಮ ಏನು ಎಂತ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಕುಂತ ಬಾರೋ ಗುಮ್ಮಣ್ಣ ಓ ಎಮ್ಮೆ ತಮ್ಮಣ್ಣ ಎಮ್ಮೆ ತಮ್ಮಣ್ಣ ಓ ಎಮ್ಮೆ ತಮ್ಮಣ್ಣ ಎಲ್ಲಿ ಬಸ್ಸಿ ಬರಲೇ ಇಲ್ವಲ್ಲ ಏ ಆ ಕತ್ತೆ ಹೋಗಿ ಬಸ್ಸಿನಲ್ಲಿ ಹೋಗ್ತಿದೆಯಲ್ಲ ಅದು ಸರಿ ಬರಲ್ಲ ಏನು ಬಸ್ಸಿ ಒಬ್ಬ ಹುಡುಗ ಒಬ್ಬ ಹುಡುಗಿನ ಇಲ್ಲಿ ಯಾತಕ್ಕೆ ಬಾರ್ತಾನೆ ನಮ್ಮ ಮನಸ್ ಕೂಡ ಬೆಲೂನ್ ಇದ್ದ ಹಾಗೆ ಹೊರಟ ಉಪಯೋಗಿಸಿದ್ರೆ ತಪ್ಪಂತ ಹೊರದಾಗುತ್ತೆ ಇದ್ರೆ ಇದೇ ಫೀಡಿಂಗ್ ಬಾಟಲ್ ನಿನ್ನ ವಿವೇಕ ಅನ್ನೋ ಫೀಡಿಂಗ್ ಬಾಟ್ಲಲ್ಲಿ ನಿನ್ನ ಮನಸ್ಸನ್ನು ಹಾಲನ್ನು ತುಂಬಿಕೊಟ್ರೆ ಬಾಯಲ್ಲಿಟ್ಟು ಅಂತ ಚಪ್ಪಡ್ತಿ ಆ ಸಂತೋಷದಲ್ಲಿ ನಿನಗೆ ಈ ಥರದ ಬಹುಮಾನ ಹಾಕೊಂಡು ಮತ್ತೆ ನಿಮ್ಮ ಪೊಲೀಸು ನಾನು ತುಂಬ ಬೇಜಾರಾಗುತ್ತೆ ನಮ್ಮ ಮನೆಗೆ ಬಾ ಮತ್ತೆ ನಾ ಇಬ್ರು ಮಾತಾಡ್ತಾ ಕೂತೀನಿ ಅತ್ತೆ ಒಬ್ಬರೇ ಇರ್ತಾರೆ ಸಂಜೆ ಮೇಲೆ ಬರ್ತೀನಿ ಲಕ್ಷ್ಮಿ ಬೇಡ ರಾಜು ಹೇಳಿ ನನ್ನ ಮದುವೆ ಜೊತೆಗೆ ನಿನ್ನ ಮದುವೆನು ಮಾಡ್ತೀನಿ ನನ್ ಬರ್ಲ ಬರ್ತೀನಿ ಸರಿ ಬೇಡ ನಾನು ಗುಂಡಣ್ಣ ಅಂತ ಪ್ರೀತ್ ಕುಮಾರ್ ಪ್ರೀತ್ ಕುಮಾರ್ ಕೈಬಿಡಿ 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 ಪ್ರೀತ್ ಕುಮಾರ್ ಅಂದ್ರೆ ಸಿಂಪಲ್ ಸಿಂಪಲ್ ಪ್ರೀತ್ ಅಂದ್ರೆ ಗಾಳಿ ಅಂತ ಕುಮಾರ್ ಅಂದ್ರೆ ಮಗ ಗಾಳಿ ಮಗ ಅಂತ ಧನ್ವಂತ ಅಂತ ಕನ್ನಡದಲ್ಲಿ ಇಂಗ್ಲಿಷ್ ಪ್ರೀತ್ ಕುಮಾರ್ ಮಿಸ್ಟರ್ ಹೋಂಗುಡ ಎಷ್ಟಂತೆ ರಾಜು ಸೆಕ್ರೆಟರಿ ಕಮ್ ಗೋ ಗೋ ಹಲೋ ರಾಜು ಯಾರೋ ನಿಂತ್ರಿ ಅಂತೆ ಪ್ರೀತ್ ಕುಮಾರ್ ಅಂತೆ ನಿನ್ನ ನೋಡಕ್ ಬಂದಿದಾರಪ್ಪ ನೀ ಸೆಕ್ರೆಟರಿನ ಇದ್ರೆ ಹನುಮೂರ ಹನುಮೂರ ಹನುಮೂರು
ಅವತಾರ ಅವತಾರ ಏನ್ ಬಂತು ಯಾರ ಅವಳು ಕೊಟ್ಟಿದ್ದು ಒಂದ್ ದಿನಕ್ಕೆ ಅಂತ ಅವಳು ಯಾರದು ದೊಡ್ಡ ಕತೆ ದೊಡ್ಡ ಸ್ಟೋರಿ ಲೈಲಾ ಮಜ್ನು ತರ ಇಲ್ಲಿವರೆ ಮುಂದೆ ಬಂದಿದ್ದೇನೆ ಕುಳ್ಳ ಕಳ್ಳ ನಂಬಿದ್ರು ಕುಳ್ಳ ನಂಬಾರ್ದು ಲಕ್ಷ್ಮಿ ಕೋಕಿಲ ಹೋಗ್ತಾನಿದ್ಯಾ ಹೌದು ಮನಿತಾನೆ ಬಾ ಮನೆಗೆ ಡ್ರಾಪ್ ಕೊಡ್ತೀನಿ ಇಲ್ಲ ನಾ ಹೋಗ್ತೀನಿ ನಾನು ಡ್ರಾಪ್ ಕೊಡ್ತೀನಿ ಬಾ ಅಂದ್ರೆ ಇಲ್ಲ ನಾ ಹೋಗ್ತೀನಿ ಬಾ ಅಂದ್ರೆ ಲಕ್ಷ್ಮಿ ನೀನು ಇಲ್ಲಿ ಯಾಕೆ ಕರ್ಕೊಂಡು ಗೊತ್ತೇನು ಈ ತೋಟ ಕರ್ಕೊಂಡು ಅಷ್ಟೇ ಅಲ್ಲ ನಿಮ್ಮ ಜೊತೆಯಲ್ಲಿ ತುಂಬ ಮಾತಾಡೋದಕ್ಕೆ ಲಕ್ಷ್ಮಿ ನೀನು ತುಂಬಾ ಕ್ಷೀಣಿಸಿದಾರಾ ತುಂಬ ಇಲ್ಲ ಒಬ್ಳೇ ಒಬ್ಳು ಹುಟ್ಟಿ ಒಬ್ಳಿದ್ದಾಳೆ ಇಲ್ಲಿದ್ದಾಳೆ ಇಲ್ಲೇ ಇದ್ದಾಳೆ ಇಲ್ಲೇನೆ ಎಲ್ಲಿ ಅದು ಅಲ್ಲಿ ಲಕ್ಷ್ಮಿ ಲಕ್ಷ್ಮಿ ನೀನು ಎಷ್ಟು ಒಳ್ಳೆಯವಳು ಲಕ್ಷ್ಮಿ ನಿನಗಿಂತ ನಿನ್ನ ಮನೆಯವ್ರಿಗಿಂತ ನಾನೇನ್ ಮಹಾ ಒಳ್ಳೆಯವಳು ಈ ತಡ ಹುಡುಗಿ ನಮ್ಮ ಮನೆಯಲ್ಲಿ ಇದ್ದಾಳೆ ಅಂತ ರಾಜು ಒಂದು ಮಾತು ಹೇಳಿದ್ರೆ ನಿಮ್ಮ ಮನೇಲೇ ಇದ್ಬಿಡ್ತಿದ್ದೆ ನೀನೇ ತಾನೆ ಮಾತಾಡ್ಬೇಕು ಅಂತ ಕರ್ಕೊಂಡು ಬಂದಿದ್ದು ಹೌದು ಆದ್ರೆ ಹ್ಯಾಕ್ ಮಾಡೋದಂತ ಯೋಚಿಸ್ತಿದ್ದೆ ಲಕ್ಷ್ಮಿ ರಾಜು ತುಂಬಾ ಒಳ್ಳೆಯವರಲ್ಲ ನಾನು ಅವರಿಬ್ರು ಒಂದೇ ಕಾಲೇಜು ಒಂದೇ ಕ್ಲಾಸು ನಮ್ಮ ಮನೆಗೆ ಬನ್ನಿ ಅಂತ ಅದೆಷ್ಟು ಸಲ ಕರೆದು ಇದೆಯಾ ಜಪ್ಪಯ್ಯ ಅಂದ್ರೂ ಬರಲಿಲ್ಲ ಈಗ ನೋಡು ಲಕ್ಷ್ಮಿ ರಾಜು ನನ್ನ ವಿಷಯ ನಿನ್ನ ಹತ್ರ ಏನಾದ್ರೂ ಹೇಳಿದ್ರ ಇಲ್ಲ ನಿಜವಾಗ್ಲು ಲಕ್ಷ್ಮಿ ನಾನು ವಿಷಯ ಹೇಳಿದ್ರೆ ನೀನ್ ತುಂಬಾ ಆಶ್ಚರ್ಯ ಪಡ್ತೀಯ ನಾನು ರಾಜುನ ತುಂಬಾ ಪ್ರೀತಿಸ್ತೀನಿ ನಾನು ಪ್ರತಿನಿತ್ಯ ದೇವ್ರನ್ನ ಬೇಡ್ಕೊಳ್ಳೋದು ಆದಷ್ಟು ಬೇಗ ನನ್ನ ಮದುವೆ ಮುಗಿಸ್ಬಿಡಪ್ಪ ಅಂತ ಲಕ್ಷ್ಮಿ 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 ಯಾಕೆ ಬಂದ್ಬಿಟ್ಟೆ ಲಕ್ಷ್ಮಿ ಯಾಕೆ ಅಂತ ಇದ್ದಿ ನಾನೇನಾದ್ರು ತಪ್ಪು ಮಾಡಿದ್ನ ಇಲ್ಲ ಕೊಕ್ಕಿಲ್ಲ ಲಕ್ಷ್ಮಿ ನನ್ನ ಮನಸ್ಸು ತುಂಬ ಸಂತೋಷ ಆಗ್ಬಿಟ್ಟೆ ಹೀಗೆ ಅವರು ಬಂದ್ಬಿಡುತ್ತೆ ಲಕ್ಷ್ಮಿ ನನ್ನ ವಿಚಾರ ರಾಜು ವಿಚಾರ ಯಾರ ಹತ್ರ ಆದ್ರೂ ಹೇಳ್ಕೋಬೇಕು ನನ್ನ ಮನಸ್ಸಿನ ಭಾವನೆ ಎಲ್ಲ ತೋರ್ಕೋಬೇಕು ಅಂದ್ರೆ ಯಾರಿದ್ದಾರೆ ಲಕ್ಷ್ಮಿ ಅದಕ್ಕೆ ನಿಮ್ಮ ಹತ್ರ ಹೇಳ್ದೆ ಲಕ್ಷ್ಮಿ ನಮ್ಮಿಬ್ರು ಜೋಡಿ ಹೇಗಿದೆ ಲಕ್ಷ್ಮಿ ತುಂಬ ಚೆನ್ನಾಗಿದೆ ಲಕ್ಷ್ಮಿ ನಾನು ಪ್ರೀತಿಸ್ತಿದ್ದೀನಿ ಅಂತ ರಾಜು ನಿನ್ನ ಹತ್ರ ಒಂದು ದಿವಸ ಹೇಳಿಲ್ವೇ ಇಲ್ಲ ಅವ್ರು ಯಾವಾಗ್ಲೂ ಹೀಗೆ ಮನಸ್ಸು ಬಿಚ್ಚಿ ಮಾತಾಡೋದೇ ಇಲ್ಲ ಲಕ್ಷ್ಮಿ ನಾನು ವಿಚಾರ ಕೇಳ್ತೀನಿ ನೀನು ಸಂಕೋಚವಾಗಿ ಹೇಳ್ತೀಯಾ ಲಕ್ಷ್ಮಿ ನೋಡು ನೀ ಯಾರನ್ನಾದ್ರೂ ಪ್ರೀತಿಸ್ತೀಯಾ ಲಕ್ಷ್ಮಿ ಲಕ್ಷ್ಮಿ ನೀನು ಯಾರನ್ನಾದ್ರೂ ಪ್ರೀತಿಸ್ತೀಯಾ ಅವ್ರು ನೀನು ಪ್ರೀತಿಸ್ತಾರ ಹೊಚ್ಚಿ ಅವ್ರಿಗೆ ವಿಷಯ ಹೇಳಿಲ್ಲ ಅಂತ ಕಾಣ್ತಿಲ್ಲ ಅವ್ರ ಹತ್ರ ನಾನು ಹೇಳ್ತೀನಿ ಕೋಕಿಲ ಲಕ್ಷ್ಮಿ ಯಾಕೆ ಲಕ್ಷ್ಮಿ ಅಳ್ತಾ ಇದ್ಯಾ ಅವ್ರು ನಿನ್ ಮದ್ವೆ ಆಗಲ್ಲ ಅಂತ ನಿನ್ಗೆ ಭಯ ಏನು ನಾನಿದ್ದೀನಿ ಅಪ್ಪನ ಹತ್ರ ಹೇಳಿ ನಿನ್ ಮದ್ವೆ ನನ್ನ ಮದ್ವೆ ಎರಡೂ ಒಂದೇ ಲಗ್ನದಲ್ಲಿ ಒಂದೇ ಮಂಟಪದಲ್ಲಿ ನಡೆಯೋ ಹಾಗೆ ಮಾಡ್ತೀನಿ ಲಕ್ಷ್ಮಿ ಅದು ಸಾಧ್ಯವಿಲ್ಲ ಕೋಕಿಲ ಯಾಕೆ ಸಾಧ್ಯವಿಲ್ಲ ನಾನೇ ಮುನ್ನಿಂತು ಈ ಮದ್ವೆ ನಡೆಸ್ತೀನಿ ಏನು ಲಕ್ಷ್ಮಿ ಪ್ರಸಾದ ಒಳ್ಳೇದು ಮಾಡೋಣ ಲಕ್ಷ್ಮಿ ಲಕ್ಷ್ಮಿ ಎಷ್ಟೇ ಕಷ್ಟ ಆಗಲಿ ನೀನು ಪ್ರೀತಿ
ಹೆಸರನ್ನು ತಂದೆ ನಿಮಗೆ ಮದುವೆ ಮಾಡ್ತೀನಿ. ನನ್ನ ಮಾತು ನಂಬು ಲಕ್ಷ್ಮಿ, ನನ್ನ ಮಾತು ನಂಬು ಲಕ್ಷ್ಮಿ. ಇದ್ಯಾಕೆ ಮಾಡ್ತಾ ಇದೀಯಾ? ಏನಾದ್ರೂ ಕೆಟ್ಟ ಕೆಲಸ ಬಿದ್ದೇನಾ? ಸರಿ, ಬಲಗಡೆ ತಿರ್ಕೊಂಡು ಮಲ್ಕೊಮ್ಮ. ನೋಡ್ಬೇಕು ಅಂತ ಒಂದ್ ತರ ಆಯ್ತು. ಯಾಕೆ ಹೋಗು, ಆಮೇಲೆ ಬರ್ತೀನಿ. ನಾನು ನಿನ್ ಜೊತೆಲೇ ಬರ್ತೀನಿ. ನೋಡು, ಇವತ್ತ ಇದ್ರೆ ನಮ್ ಪ್ರೀತಿಗೆ ತೊಂದ್ರೆ ಆಗುತ್ತೆ. ನಾವ್ ಹೋಗಲ್ಲ. ಪಕ್ಕದ ಸರ್ಕಲ್ ಮನೆ ಅಣ್ಣ, ನೀ ಹೋಗು, ನಾ ಆಮೇಲೆ ಬರ್ತೀನಿ. ಹೇಗೆ ಬರ್ತಲ್ಲ ರಾಜು? ರಾಜು, ರಾಜು, ಅಯ್ಯೋ ಅಯ್ಯೋ ಅಯ್ಯೋ, ಕಾರ್ ಹುಟ್ಟ ಹೋಗಲ್ಲ. ಹೋಗ್ ನೀನು. ನಾನು ಮಾಡಿದೆ ಅದಲ್ಲ. ಹೋಗ ನೀನು. ಅಮ್ಮ, ಅಮ್ಮ. ಓ ಲಕ್ಷ್ಮಿ, ನೀನಾ? ಅಮ್ಮ ಮನೆ ಇಲ್ಲ? ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಲಕ್ಷ್ಮಿ, ನೀನು ಪ್ರಶ್ನೆ ಕೇಳ್ತೀನಿ, ಸಮಾಧಾನ ಉತ್ತರ ಹೇಳ್ತೀಯಾ? ರಾಜು ಮನೆಯಲ್ಲಿ ಮೊದಲಾಗಿ ನಡ್ಕೋತಾ ಇದ್ದಾನ? ರಾಜು ಮನೆಯಲ್ಲಿ ಮೊದಲಾಗೇ ಇದಾನ? ನಿನ್ ಕೇಳ್ತಾ ಇದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಲಕ್ಷ್ಮಿ, ಬದಲಾಯಿಸಿ ಹೋಗಿದೆ ಈಗಿಲ್ಲ. ಹಣ ಅಮ್ಮ, ಹಣ. ಆದ್ರೆ ರಾಜು ಹೀಗೆ ಬದಲಾಯಿಸ್ತಾನೆ, ನಮಗೆಲ್ಲ ಮೋಸ ಮಾಡ್ತಾನೆ ಅಂತ ಛೇ ಛೇ, ನಾನು ಕಂತು ಕೂಡ ಎಂತಿರ್ಲಿಲ್ಲ. ನೀನು ಹೀಗೆಲ್ಲ ಮಾತಾಡೋದು ಸ್ವಲ್ಪ ಚೆನ್ನಾಗಿ ಅವ್ನು ಮಾತಾಡೋದು ಚೆನ್ನಾಗಿ ನಾನು ಅಂತಾನೆ. ಏನ್ ಕಂಡೆ ಶಾದ್ ಹೇಳಿ ಲಕ್ಷ್ಮಿ, ರಾಜು ನಿನ್ ಮರಿತಾ ಇದ್ದಾನೆ. ಆದಷ್ಟು ಅವ್ನ ಮನ್ಸಿಗ ಕೋಗಿನ ಕಡೆ ಹೋಗ್ತಾ ಇದಮ್ಮ. ಇರ್ಲಿ ಬಿಡು, ಅವ್ರಿಗೆ ಮದುವೆ ಆದ್ರೆ ಮಾಡ್ಕೊಳ್ಳಿ. ನೀವು ಒಪ್ಪತ್ತೀಯಾ? ಒಪ್ಕೊಳ್ಳೋದಕ್ಕೆ ನಾನ್ ಯಾರು? ಮಾಡ್ಕೊಳ್ಳೋರು ಅವರಿಬ್ರು, ಅವರಿಷ್ಟಕ್ಕೆ ನನ್ನೊಪ್ಪಲೇ ಅಗತ್ಯ ಏನಿದೆ ಲಕ್ಷ್ಮಿ? ಮದುವೆಗೆ ಒಪ್ಸೋದಕ್ಕೂ ಒಪ್ಪಿಗೆ ಕೊಡೋದಿಕ್ಕೂ ನಾನ್ ಯಾರು? ನೀನೇ ಹೇಳು, ನಾನೇನ್ ವಿದ್ಯಾವಂತಳೆ, ಹಣವಂತಳೆ, ರೂಪವಂತಳೆ? ಎಲ್ಲೋ ಬೀದಿಲ್ ಬಿದ್ದಿದ್ದ ನನಗೆ ಆಶಯ ಕೊಟ್ಟು, ಅನ್ನ ಕೊಟ್ಟು, ಜೀವ ಕೊಟ್ಟು ಕಾಪಾಡಿದ ತಪ್ಪಿಗಾಗಿ ನನ್ನೇ ಮದುವೆ ಮಾಡ್ಕೋಬೇಕು ಅಂತ ಅಂದ ಮಾಡೋದಿಕ್ಕೆ ನನಗೇನು ಯೋಗ್ಯತೆ ಇದೆ? ಕೋಕಿಲ ನಿಜವಾಗ್ಲೂ ಅಂತವಾಗಿದ್ದಾನೆ. ರೂಪ, ಗುಣ, ವಿದ್ಯೆ ಎಲ್ಲ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳ ರಾಜನ ಮನಸಾರೆ ಪ್ರೀತಿಸ್ತಿದ್ದಾಳೆ. ಅವಳ ಮದುವೆ ಆಗೋದ್ರಲ್ಲಿ ತಪ್ಪೇನಿದೆ ಹೇಳು? ಆಗಲ್ಲ ಲಕ್ಷ್ಮಿ, ನಿನ್ನ ಮಾತು ಕೇಳು. ನಾನು ಯಾರ ಮಾತು ಕೇಳ್ಬೇಕಾಗಿಲ್ಲ. ಹೊಟ್ಟೆ ಪಾಡಿಗಾಗಿ, ಅವನಾಕೋದಕ್ಕಾಗಿ ಬೀದಿ ಚೀಟಿ ಹಚ್ಚಿದ, ಅರೆ ಜೀವ ಮಾಡಿಕೊಂಡು, ಅರೆ ಹೊಟ್ಟೆ ಊಟ ಮಾಡ್ತಾ ಇದ್ದವರಿಗೆ ಆಶಯ ಕೊಟ್ಟು ಬದುಕೋ ದಾರಿ ತೋರಿಸಿ ಅವರ ಭಾಗ್ಯದ ಬಾಗಿಲು ತೆಗೆದವರು ಯಾರು? ಕೋಕಿಲಿನ ಮಾವ ತಾನೆ. ತಮ್ಮ ಸರ್ವಸ್ವವನ್ನು ಧಾರೆ ಎರೆದ ಆ ಮಹಾನುಭಾವ ಮನೆ ಹೆಣ್ಣು, ಆ ಹೆಣ್ಣಿನ ಒಂದು ಸಣ್ಣ ಆಸೆ ನೆರವೇರಿಸೋದ್ರಲ್ಲಿ ತಪ್ಪೇನಿದೆ ಹೇಳು? ಹೇಳಕ್ಕೆ ಇನ್ನೇನಿದೆ ಲಕ್ಷ್ಮಿ? ನನ್ನ ತಂಗಿ ಆಸೆ ನಿರಾಸೆ ಆಗಬಾರ್ದು, ಅವರ ಬಾಳು ಗೋಳಾಗಬಾರ್ದು ಅಂತ ಹೇಳಿದೆ ಅಷ್ಟೇ. ಯಾವಾಗ ಬಂದೆ ರಾಜು? ಈಗ ತಾನೆ ಬಂದೆ ಅಮ್ಮ. ನಡಿ, ನೀನೇ ಯಾವಾಗ ಬಂದ? ಈಗ ತಾನೆ ಬಂದಮ್ಮ. ಎಲ್ಗೋಗ್ತಿ? ಇರು. ಸರಿಮ್ಮ. ಕಮಲಮ್ಮನವ್ರೆ. ನಮಸ್ಕಾರ ಗುಂಡಣ್ಣರೇ. ಸೌಖ್ಯ? ಸೌಖ್ಯ. ಏನಪ್ಪ ರಾಜು ಹೇಳಿ. ನೋಡಿ ಕಮಲಮ್ಮನವ್ರೇ, ನಮ್ಮ ಬಾಲ್ನೋರು ತೀರೋದ್ ವಿಷಯ ನಿಮಗೆ ಗೊತ್ತೇ ಇದೆ. ಈ ವರ್ಷದಲ್ಲಿ ಮನೆಯಲ್ಲಿ ಒಂದು ಕನ್ಯಾದಾನ ಮಾಡಿಬಿಟ್ರೆ ತುಂಬಾ ಪುಣ್ಯ ಅಂತ ಹಿರಿಯರು ಅಭಿಪ್ರಾಯ ಪಟ್ಟಿದ್ದಾರೆ. ಅದಕ್ಕೋಸ್ಕರ ಹತ್ರದ ಲಗ್ನದಲ್ಲೇ ನಮ್ ಕೋಕಿಲ ಮದುವೆ ಮುಗಿಸ್ಬೇಡ ಅಂತ ನಿರ್ಧಾರ ಮಾಡಿದ್ದೀನಿ. ಬಹಳ ಸಂತೋಷ, ಮುಗಿಸ್ಬಿಡಿ. ಅದಕ್ಕೆ ನಿಮ್ಮ ಅಪೇಕ್ಷೆ ಏನೇನಿದೆ ಹೇಳ್ಬಿಟ್ರೆ ಎಲ್ಲ ನಾನು ಸಿದ್ಧ ಮಾಡ್ಕೋಬಹುದು. ಇದಕ್ಕೆ ನನ್ನ ಅಪೇಕ್ಷೆ ಏನಿದೆ? ಇದೇನಿದು ಗಣ್ಣವ್ರು ನೀವೇನೆ? ನಾವೇ.
ರಾಜು ಈ ವಿಷಯವಾಗಿ ನಿಮ್ಗೇನು ಹೇಳಿಲ್ವೇನು? ಬುದ್ಧಿವಂತರ ಲಕ್ಷಣ, ನಿಮ್ಮ ಮಗ ನನ್ನ ಮಗಳು ಮನಸಾರ ಪ್ರೀತಿಸಿದ್ದಾರೆ. ಪ್ರೀತಿ ಅಂತ ನೋಡಿ ಈಗ ಜನರಲ್ ವಿಷಯ ತಾನೆ. ಮದುವೆಗೆ ನಿಮ್ಮ ನನ್ನ ಆಶೀರ್ವಾದ ಬೇಡ್ತಿದ್ದಾರೆ. ಗುಂಡಣ್ಣವ್ರೆ, ನೀವು ತಪ್ಪು ತಿಳ್ಕೊಂಡಿದ್ದೀರಿ. ತಮಾಷೆ ಮಾಡ್ತಿದ್ದೀಯ? ನಾನು ತಮಾಷೆ ಮಾಡ್ತಿದ್ದೇನೆ, ನನಗೆ ಆಗಲೆ ಮದುವೆ ಆಗಿದೆ ಗುಂಡಣ್ಣವ್ರೆ. ಸುಳ್ಳು ಸುಳ್ಳು ಹೇಳಿ ನನಗೆ ಅಭ್ಯಾಸ ಇಲ್ಲ. ಲಕ್ಷ್ಮಿ ಲಕ್ಷ್ಮಿ, ನಾಟಕ ಆಡ್ತಾ ಇದೀಯ? ನಾನ್ಸೆನ್ಸ್. ಹರಿಶ್ಚಂದ್ರ ಹೇಳು, ಯಾವಾಗ ಮುಂದೆ ಆಯ್ತು ಸಾಕ್ಷಿಯನ್ನು? ಸಾಕ್ಷಿನೇ, ನಾವಿಬ್ರು ಒಬ್ರನ್ನೊಬ್ರು ನೋಡಿ ದಿನವೇ ಮಾನಸಿಕವಾಗಿ ಮದುವೆ ಆಗಿದೆ. ಹತ್ತು ಜನರ ಮುಂದೆ ಶಾಸ್ತ್ರಕ್ಕಾಗಿ ಮಾಂಗಲ್ಯ ಕಟ್ಟದು ಒಂದೇ ಉಳಿದಿರೋದು, ಅದಕ್ಕೆ ತಾಯಿ ಚಾಮುಂಡೇಶ್ವರನೇ ಸಾಕ್ಷಿ. ಹಾಗಾದ್ರೆ ನಿನ್ನ ಮಗಳು ಕೊಟ್ಟ ಮಾತು? ಅಯ್ಯೋ, ನಾನು ಯಾವ ಮಾತು ಕೊಡ್ಲಿಲ್ವಲ್ಲ ನಿಮ್ಮ ಮಗಳಿಗೆ. ನನ್ನ ಮಗಳ ಜೊತೆಯಲ್ಲಿ ಪ್ರೇಮ್ ಸಲಾಪ ಮಾಡ್ತಾ ಇದ್ದಿದ್ದು ನಟನೆ ಏನು? ಓಹೋ, ಹಾಗಾದ್ರೆ ಒಬ್ರಿಗೊಬ್ರು ನೋಡಿದ್ದು, ಮಾತನಾಡಿದ್ದು, ನಕ್ಕಿದ್ದು ನಿಮ್ಮ ದೃಷ್ಟಿ ಹೀಗೆ ಕಾಣಿಸ್ತೇನು? ಅಯ್ಯೋ ಪಾಪ, ಅದು ನಿಮ್ಮ ತಪ್ಪು ಭಾವನೆ. ರಾಮರಾಮ್ ಕುಮಾರೆ, ನೀವು ದೊಡ್ಡವರು, ನಿಮ್ಮ ಉತ್ತರಕ್ಕೋಸ್ಕರ ನಾನು ಕಾದಿದ್ದೀನಿ. ರಾಜು ಮಾತು ಅಕ್ಷರಶಃ ನಿಜ. ಯಾ ಕಳಿಸಿ ಸುಮ್ಮನೇರು, ಇವನ್ ಅಲ್ದೆ ಹೋದ್ರೆ ಇವನ್ ತಾಸ್ ಅಂತ ಒಂದು ತಗೊಂಡು ಬರ್ತೀನಿ. ಇವನ್ ತಾಸ್ ಅಂತ ಅವನ ಹತ್ರ ಈ ತಾಸ ಇರ್ಬೇಕಲ್ಲ. ಈ ಪರದೇಶಿಗ ಐಶ್ವರ್ಯ ಕೊಟ್ಟಿದ್ದು ನಾಯಿ ತಲೆ ಮೇಲೆ ಗಡಿಗೆ ಇಟ್ಟಾಗ ಅವತ್ತ ಮಾಡ್ತೀನಿ, ಹೇಗ್ ಮಾಡ್ತೀನಿ, ಆಸ್ತಿ ಕೈದಾದರೂ ಹೋಗಿ ಮಾಡ್ತೀನಿ ಅಂತಲ್ಲ ಬಡಾಯಿ ಕಚ್ಕೊಂಡ್ರಲ್ಲ, ಇದೇ ಎಲ್ಲಿ ಮಾಡಿದ್ದು? ಹಳೆದನ್ ಕ್ಯಾನಕ್ಕೆ ಯಾಕೆ ತಲೆ ಕೆಡಿಸ್ತಾ ಇದ್ಯಾ? ಈಗ ಏನ್ ಮಾಡ್ಬೇಕು ಅದನ್ನ ಹೇಳ. ಅದೇನ್ ಮಾಡ್ತೀರೋ ಮಾಡಿ, ಆಸ್ತಿ ಕೈದಾದರೂ ಹೋಗಿ ನೋಡ್ಕೊಳ್ಳಿ, ಅಷ್ಟೇ ನನ್ಗೆ ಬೇಕಾಗಿರೋದು. ಅಪ್ಪ, ರಾಜ್ ಕೊಟ್ಟು ನನ್ ಮದ್ವೆ ಮಾಡ್ಬೇಕು ಅಂತಿದ್ದು ಆಸ್ತಿ ಅತಿಗೇನೆ ಇಲ್ಲ ಕಣೆ. ಅವ್ರ ಮುತ್ತು ಮುಖ ನೋಡಿ, ಹೊಗೆ ಹೊಗೆ. ನಮ್ಮನೆ ಆಸ್ತಿ ನಮ್ಮ ವಂಶಕ್ಕೆ ಉಳಿಬೇಕು. ಮಗಳು ಇಷ್ಟಪಡ್ತಿದ್ದಾಳಲ್ಲ, ಅವಳ ಆಸೆ ನೀರ್ವೇರ್ಲಿ ಅಂತ ಅಲ್ಲ ತಾನೆ. ನಿನ್ ಇಷ್ಟ ಅನಿಷ್ಟ ನಮಗ್ ಬೇಕಾಗಿಲ್ವೇ, ನೀನ್ ಸುಖವಾಗಿರ್ಬೇಕಷ್ಟೇ. ಹಣದಾಸಿಗೋಸ್ಕರ ನನ್ಗಿಷ್ಟ ಅಲ್ದನ್ ಕೊಟ್ಟು ನಾನ್ ಸುಖವಾಗಿರ್ತೀನಿ ಅಲ್ಲಿ ಹೇಳಿಪ್ಪ. ನೀನು ಪ್ರಶ್ನೆಗೆಲ್ಲ ಉತ್ತರ ಹೇಳ್ತಾ ಕೂತ್ಕೊಳ್ಳೋದು ನನ್ಗೀಗ ಸಾಧ್ಯ ಇಲ್ಲ. ಪುಸ್ತಕ ಬರ್ತೀನಿ ಎಲ್ಲ ಕೇಳೋವಂತೆ. ನಿಮ್ ಕೈನಲ್ಲಿರೋ ವಜ್ರ ತುಂಬ ಕೊಡಿ, ಕುಡಿ ಮಾಡಿ, ಹಾಲು ಮಾಡ್ಕೊಂಡು ಕುಡಿಯಕ್ಕೆ. ನಿನಗೇನು ಬಂತೆ ರೋಗ ಸಾಯೋಕೆ? ನಿಮ್ಮಂತ ಗಂಡನ್ ಪಡೆದಿದ್ದಕ್ಕೆ. ಏನಾಯ್ತು ಅಂತ ಇನ್ನೇನಾಗ್ಬೇಕ್ರಿ? ಇಷ್ಟೊಂದು ಆಸ್ತಿನೂ ಕಂಡೋರ್ ಪಾಲ ಆಗಿರೋದನ್ನ ನೋಡ್ಕೊಂಡು ಬದುಕಿರಕ್ ನನ್ ಕೈಲಾಗಲ್ಲ. ನೋಡಿ, ನಿಮ್ಮ ಅಣ್ಣನ ಆಸ್ತಿ ನಾನು ನಿನಗೆ ಉಳಿಸೋ ದೇವರು. ಈ ಪುಡಿನೇ ಹೋಗದೆ ಇದು ಮಲಯಾಳಿ ಪ್ರಸಿದ್ಧ ವೈದ್ಯ ಕೊಟ್ಟಿರೋ ಹಸಿರು, ಇದನ್ನ ಹಾಲಲ್ಲಿ ಬೆರೆಸಿ ಕುಡಿಸಿದ ತಕ್ಷಣ ರಾಜು ಕೊಟ್ಟೆ. ಅವನು ಸತ್ರ ನಾನು ನೀನು ಕಂಬಿ ಎಣಿಸ್ಬೇಕಾಗುತ್ತೆ. ಅಯ್ಯೋ ಮಂಕೆ, ಇದನ್ನ ಕುಡಿದ ತಕ್ಷಣ ಬಂದಿಕೊಂಡ್ರೆ ಕುತ್ಕೊಳ್ಳಿ. ಹಾಗಲು ರಾತ್ರಿ ಎಷ್ಟು ಕಷ್ಟ ಪಡ್ತಾ ಇದೀಯಪ್ಪ. ನಿನ್ನ ಕಷ್ಟ ನೋಡಿ ನನಗೆ ತುಂಬಾ ಸಂಕಟವಾಗಿದೆ. ಅಂತೂ ನೀನು ಮನೆ ವ್ಯವಹಾರನೆಲ್ಲ ಕೈ ತಗೊಂಡ ಮೇಲೆ ಎಲ್ಲ ಒಂದು ಅಚ್ಚುಕಟ್ಟಾಯ್ತು, ನನಗೆ ತುಂಬಾ ಸಂತೋಷ. ನೀವ್ ಯಾಕೆ ಶ್ರಮ ತಗೊಂಡ್ರಿ ಗುಂಡಣ್ಣ? ಅಯ್ಯೋ ಅಯ್ಯೋ ಅಯ್ಯೋ, ನೀನು ಪಡ್ತಾ ಇರೋ ಕಷ್ಟಕ್ಕಿಂತಲೇ ಅಪ್ಪ ರಾಜಣ್ಣ. ಸ್ವಲ್ಪ ಸ್ವಲ್ಪ
ಗಟ್ಟಿ ಅಂತೂಕದ್ದು ಮಾಡೋದ್ರಿಂದ ಪೇಷಂಟ್ ತೊಂದರೆ ಆಗುತ್ತೆ ವಿನಃ ಪ್ರಯೋಜನ ಏನೂ ಆಗೋದಿಲ್ಲ. ಪೇಷಂಟ್ ಬಂದ್ರೆ ನೀವು ಯಾವಾಗಲೂ ನಗ್ನಗುತ್ತಾ ಇರಬೇಕು, ಆಗಲೇ ಅವನ ಕಾಯಿಲೆ ವಾಸಿ ಆಗುತ್ತೆ. ಅದು ಹೇಗೆ ಸಾಧ್ಯ ಡಾಕ್ಟ್ರೆ? ಧೈರ್ಯವಾಗಿರಿಮ್ಮ, ಎಲ್ಲ ಸರಿ ಹೋಗುತ್ತೆ. ನಾ ಬರ್ತೀನಿ. ನಾನೇ ರಾಜಕುಮಾರ, ನಾನೇ ರಾಜಕುಮಾರ, ಕನ್ನಡ ತಾಯಿಯ ಪ್ರೇಮದ ಕುವರ, ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನಿಲ್ಲಿಸಲು ಬಂದ ಕಿಶೋರ. ಯಾರೋ ನೀನ್ಯಾರೋ? ಒಪ್ಪನ ಕೆಡಿಸಲು ನೀನಾರೋ, ಹಣೆ ಬರಹ ಅಳಿಸಲು ನೀನಾರೋ? ಒಪ್ಪನ ಕೆಡಿಸಲು ನೀನಾರೋ, ಹಣೆ ಬರಹ ಅಳಿಸಲು ನೀನಾರೋ? ನಾನೇ ರಾಜಕುಮಾರ, ಕನ್ನಡ ತಾಯಿಯ ಪ್ರೇಮದ ಕುವರ, ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನಿಲ್ಲಿಸಲು ಬಂದ ಕಿಶೋರ. ರಾಜಕುಮಾರ ಆರಡಿ ಮೂರಡಿ ನೆಲ ತಲ್ಲಿ ಹಿಡಿ ಮಣ್ಣಾಗುವ ದೇಹದಲ್ಲಿ ಇರುವ ದುರಾಸೆಗೆ ಮಿತಿಯಲ್ಲಿ ತೀರದ ಬಯಕೆಗೆ ಕೊನೆಯಲ್ಲಿ ನಾನು ನೀನು ಎಲ್ಲ ಸೇರಲೇಬೇಕು ಕೊನೆಗಲ್ಲಿ. ನಾನು ನೀನು ಎಲ್ಲ ಸೇರಲೇಬೇಕು ಕೊನೆಗಲ್ಲಿ. ಮೂರೇ ದಿನದ ಕಥೆಯಲ್ಲಿ ದುರ್ಗುಣವೇಕೆ ನಿನಗಿಲ್ಲಿ? ಪತಿ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜಾರಾಮ್, ಪತಿ ಪಾವನ ಸೀತಾರಾಮ್. ನಾನೇ ರಾಜಕುಮಾರ, ಕನ್ನಡ ತಾಯಿಯ ಪ್ರೇಮದ ಕುವರ, ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನಿಲ್ಲಿಸಲು ಬಂದ ಕಿಶೋರ. ರಾಜಕುಮಾರ ಯು
ಯುಗ ಯುಗದಿಂದಲೂ ನಡೆದಿರುವುದು ಒಬ್ಬನ ಒಬ್ಬನು ದೋಚುವುದು ದೋಚುವ ಜನತೆಗೆ ಸುಖವಿಲ್ಲ ನ್ಯಾಯಕ್ಕೆ ಎಂದಿಗೂ ಸಾವಿಲ್ಲ ಹೊನ್ನೂರು ಮಣ್ಣು ಎಲ್ಲ ಎಂದಿಗೂ ಒಬ್ಬನ ಸೊತ್ತಲ್ಲ ಹೊನ್ನೂರು ಮಣ್ಣು ಎಲ್ಲ ಎಂದಿಗೂ ಒಬ್ಬನ ಸೊತ್ತಲ್ಲ ಒಬ್ಬನ ಸುಖಕ್ಕೆ ಹಣವಲ್ಲ ಧರ್ಮವ ಮರೆವುದು ಸರಿಯಲ್ಲ ಹಾಡು ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ನಾನೇ ರಾಜಕುಮಾರ ಕನ್ನಡ ತಾಯಿಯ ಪ್ರೇಮದ ಕುವರ ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನಿಲ್ಲಿಸಲು ಬಂದ ಕಿಶೋರ ರಾಜಕುಮಾರ ಅಮ್ಮ ಇಬ್ಬರು ಈಗ ಹೇಳ್ರಿ ಹಾಗಮ್ಮ ನನ್ನ ಪಾಪಿ ನನ್ನ ಪಾಪಿ ಅನ್ನುವ ಯಾವ್ದಲ್ಲಿ ಯಾರಿಗೇನ್ರು ಅಮ್ಮ ನಾವೇನು ಇಷ್ಟು ಮಗನ್ನು ಹುಟ್ಟಿನಾಗ ಮಾಡ್ಬಿಟ್ನಲ್ಲ ಆ ದೇವರು ಪಾಪಿ ಕಾಣತ್ತೆ ಹುಟ್ಟಿದ್ದಾಗ್ಲೇ ತಾಯಿನ ಕಳ್ಕೊಂಡೆ ಬಂದ್ಮೇಲೆ ತಂದೆ ಕಳ್ಕೊಂಡೆ ಕೈ ಹಿಡಿದು ಕಾಪಾಡಕ್ ಬಂದ ನಿಮ್ ಮನೆ ನೆಮ್ಮದಿನೂ ಹಾಳು ಮಾಡ್ಬಿಟ್ಟೆ ಪಾಪ ಮಾಡಿದ್ರು ನಾನತ್ತೆ ಅತ್ತೆ ನಂದೊಂದು ಮಾತಾಡಿಸ್ಕೊತೀರಾ ಏನಪ್ಪ ಅತ್ತೆ ಕೋಪು ಅಂತ ನಿಮ್ ಕೈಯಿಂದ ಒಂದ್ಸಲ ಬೀದಿಗೆ ತಳ್ಳಿಬಿಡಿಯತ್ತೆ ನಿಮ್ ಕಷ್ಟ ಎಲ್ಲ ಪರಾಗುತ್ತೆ ಏನಿದು ಎಂತ ಮಾತಾಡ್ತಾ ಇದ್ಯಾ ತಲೆ ಕೆಟ್ಟೇನು ಯೋಚನೆ ಜಾಸ್ತಿ ಆದ್ರೆ ಎಂತವರ್ಗು ಚಿಡಿಯುತ್ತೆ ಮನಸ್ಸಿಗೆ ನೆಮ್ಮದಿ ಸಿಕ್ಕಿದ್ರೆ ಅದೇ ಸರಿ ಹೋಗುತ್ತೆ ಅಮ್ಮ ಅಮ್ಮ ನಾನು ಎರಡು ದಿವಸದಿಂದ ಉಪವಾಸ ಅಮ್ಮ ನೀನಾದ್ರೂ ಹೋಗಿ ಊಟ ಕೊಡಮ್ಮ ನಾನೇನು ಮಾಡಿ ನಾನು ಹೋದ್ರೆ ಬಾಗಿಲು ಹಾಕೊಂಡ್ಬಿಡ್ತೇನಲ್ಲೂ ಲಕ್ಷ್ಮಿ ನೀನಾದ್ರೂ ಹೋಗು ಹೋಗು ಲಕ್ಷ್ಮಿ ರಾಜು ಅಮ್ಮ ಅಮ್ಮ ಯಾಕೆ ಮಾಡ್ತೀಯ ಬೇಡಮ್ಮ ಬಂದ್ರವ ಯಜಮಾನರ ಮೇಲೆ ಅವರೇ ಹಲೋ ಬಾರೋ ಈ ಮನೆಯಲ್ಲಿ ನೀನ್ ಯಾರು ಯಾರು ಆಳು ಬುದ್ಧಿ ಗೊತ್ತಿದೆ ತಾನೆ ಆ ತಳಕೆಟ್ಟವನ್ನ ಯಜಮಾನ ಅಂತ ಹೇಳಿ ಮೇಲ್ ಕಳಿಸ್ತಾ ಇದೆಯಲ್ಲ ನೀನ್ ಈ ತಲೆ ಇದೆಯೇನೋ ಇದೆಯೇನೋ ಹೋಗ ನಿನ್ನ ಹತ್ರ ಯಾವಾಗ ತಲೆಯಿಂದವ್ರು ಮಾತಾಡ್ಬೇಕು ಯಾರದು ನಾನು ಬಾವಳಿಗೆ ಏ ನಾನು ನಿನ್ನ ಹೆಸರೇನು ಲಕ್ಷ್ಮಿ ಲಕ್ಷ್ಮಿ ಸುಳ್ಳು ನೀನು ವಿಜಯಲಕ್ಷ್ಮಿ ಅಲ್ಲ ಅಲ್ಲ ಹಾಗೆನ್ನ ಮತ್ತೆ ವಿಜಯಲಕ್ಷ್ಮಿ ನಿನ ವಂದನೆ ಇಳಿದು ಬಾ ತಾಯಿ ಇಳಿದು ಬಾ ಹಿಂದೆ ಮನೆಯಿಂದ ಮುಂದೆ ಹಾಲಿಂದ ಮಹಡಿ ಮೆಟ್ಟಲನ್ನು ಏರಿ ಬಾ ಕಂಬ ಸಾಲುಗಳ ಬಳಸಿ ಬಾ ಬಳ್ಳಿ ಬಳುಕುವ ಹಾಗೆ ಮಳ್ಳಿ ನೋಡುವ ಹಾಗೆ ಚಿಕ್ಕಳ್ಳಿ ನನಗಾಗಿ ಓಡಿ ಬಾ ಹೀಗೆ ಬಾ ಹಾಗೆ ಬಾ ಒಲಿದು ಬಾ ನಲಿದು ಬಾ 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 ವಿಜಯಲಕ್ಷ್ಮಿ ಏನು ಪ್ರಿಯಾ ಅನ್ನು ಪ್ರಿಯೇ ನಾನು ಯಾರು ರಾಜು ಸೋನು
ಪ್ರಾಣಕಾಂತ ಅನ್ನೋ ಪ್ರಾಣಕಾಂತ ಪ್ರಾಣಕಾಂತ ಅಯ್ಯಯ್ಯೋ ನೀನು ನನ್ನ ಹೃದಯ ಕಾಯಸ್ಕಾಂತ ಪ್ರಾಣೇಶ್ವರಿ ನಿನ್ನಿಂದ ನಾನಿಂದು ಹಗಲಿರುಳು ಹಂಬಲಿಸಿ ಕೈ ಪಿಡಿದು ಬರಸೆಳೆದು ಒಲವಿನ ಕಾಣಿಕೆ ಬಯಸಿಹೆನು ನಿನ್ನಿಂದ ಕುಡುಮತೆ ಕುಡುಮತೆ ಒಲವಿನ ಕಾಣಿಕೆ ಕೊಡು ಹೋಗಲಿ ಬಿಡು ಬೇಡ ಬಿಡು ನೀನ್ ಅಳಬೇಡ ನೀನ್ ಹತ್ರ ನನ್ ಕಣ್ಣಲ್ಲಿ ನೀರು ಬರುತ್ತೆ ಬೇಡ ಬಿಡು ವಿಜಯಲಕ್ಷ್ಮಿ ರಾಜು ಹೊಟ್ಟೆ ಹಸಿದಿಲ್ವೇ ಹೊಟ್ಟೆ ಹೊಟ್ಟೆ ನಿನ್ನಿಂದ ನಾ ಕೆಟ್ಟೆ ತುಪ್ಪು ದೋಸೆ ಕಾಸು ಕುಟ್ಟೆ ಎರಡು ದಿನದಿಂದ ಊಟ ಮಾಡಿಲ್ಲ ಸ್ವಲ್ಪ ಅನ್ನ ತಿನ್ನಿ ಅನ್ನ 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 ಈ ಅನ್ನದ ಕೂಗು ನಿಲ್ಲುವವರೆಗೂ ನಮ್ಮ ದೇಶದ ಏಳಿಗೆ ಆಗದು ಅನ್ನದ ಕೂಗು ಅನ್ನದ ಕೂಗು ಹೌದು ಕನ್ಯಾಕುಮಾರಿಯಿಂದ ಗೌರಿ ಶಂಕರ್ವರೆಗೆ ಭಾರತದ ಮೂಲೆ ಮೂಲೆಯಲ್ಲೂ ಈ ಹಸಿವಿನ ಮಾರಿ ತಾಂಡವಾಡುತ್ತಿರುವಾಗ ನಾನೊಬ್ಬನು ಮಾತ್ರ ಈ ಮನೆಯಲ್ಲಿ ಕುಳಿತು ಮೃಷ್ಟಾನವನ್ನು ಭುಜಿಸುತ್ತಿರಬೇಕೆ ಹೇಳು ಯಾರಿಗೆ ಡೈಲಾಗ್ ಮಾತಾಡಿದ್ರೆ ನಂಗೆ ಗೊತ್ತಿಲ್ಲ ಅಯ್ಯೋ ಪಾಪ ನಿಂಗೆ ಗೊತ್ತಾಗುತ್ತೆ ಬಿಡು ಹೇಳು ಜೈ ಕರ್ನಾಟಕ ಮಾತೆ ಜೈ ಕರ್ನಾಟಕ ಮಾತೆ ಜೈ ಭುವನೇಶ್ವರಿ ಜೈ ಭುವನೇಶ್ವರಿ ಅಕ್ಕಪಕ್ಕದವರು ಒಳಸಂಚಿಗೆ ಬಲಿಯಾಗಿ ಮೇಲಿನವರ ಒತ್ತಡಕ್ಕೆ ಸಿಕ್ಕಿ ನಮ್ಮತನವನ್ನೇ ಮರೆತು ತಾಯಿನುಡಿಯನ್ನೇ ಕಡೆಗಣಿಸಿ ಹೆರನುಡಿಯ ಸೊಗಸನ್ನು ಭ್ರಮಿಸಿ ಮನೆಗೆ ಬಾರಿ ತಾಯಿಗೆ ಅಪಕಾರಿಯನ್ನು ನೆನೆಸಿಕೊಳ್ಳುವ ನಾನಲ್ಲ ಅಮ್ಮ ನಾವು ಕನ್ನಡಿಗರು ಹರ್ಷನ ಕೆಟ್ಟ ದಿಟ್ಟತನವನ್ನೇ ಬಿಟ್ಟು ಜಗಜಟ್ಟಿಂತ ಭುಜವನ ತೋರಿ ಮರೆದ ಪುಲಿಕೇಶಿ ನಾಡಿನವರು ನಮ್ಮ ದೇಹದಲ್ಲಿ ಉಸಿರಿರುವವರೆಗೂ ನಮ್ಮ ಧಮನಿನ ರಕ್ತ ಪ್ರವಹಿಸುವವರೆಗೂ ಹೋರಾಡಲು ಸಿದ್ಧ ಕನ್ನಡದ ಐಡವನ್ನು ಬಿಟ್ಟು ಕೊಡೆವು ಹೊಡಿ ಚಪಾಲಿ ಚೆನ್ನಾಗಿ ಹೇಳ್ತೀನಿ ಅಲ್ಲ ತಿನ್ಸು ನಾನು ಹುಚ್ಚಿಡಿದಿಲ್ಲ ಕಣೋ ನಿಮ್ಮ ಪ್ರಾಣಿಗೂ ನಾನು ಹುಚ್ಚಿಡಿದಿಲ್ಲ ಕಣೋ ಸತ್ತೋರ್ ವಿಷಯ ಯಾಕೋ ಸರಿ ನಿನ್ನ ಆಣೆಗೂ ನಾನು ಹುಚ್ಚಿಡಿದಿಲ್ಲ ನಿಜವಾಗ್ಲು ಹೌದು ನಾನು ಮಾಡ್ತಿರೋದೆಲ್ಲ ಬರೀ ನಟನೆ ಎಲ್ಲಾ ತರದ ನಟನೆನೂ ಮಾಡಾಯ್ತು ಇದೊಂದು ಬಾಕಿ ಉಳಿತಾ ಇದು ಇದು ನಡೀತಾ ಇದೆ ಇನ್ನೇನು ಬಾಕಿ ಇಲ್ಲ ತಾನೆ ಯಾಕಿಲ್ಲ ರಾಮಾಯಣದಲ್ಲಿ ಒಂದು ರಾಮ ಮಹಾರಥಿ ಕಾರಣದಲ್ಲಿ ಒಂದು ಕಾರಣನ ಮಾಡಿಬಿಟ್ರೆ ಮುಗಿದಾಗ ಎಲ್ಲಿ ಮುಗಿಯುತ್ತೆ ಇನ್ನು ಬೇಕಾದಷ್ಟಿವೆ ಹಾಗೆ ಮಾಡೋಕೆ ಹೋದ್ರೆ ಮಾಡು ಮಾಡು ನಟಿಸ್ತಂತೆ ನಾನೇನು ಬರ್ತೀನಿ ಸುಮ್ಮನೆ ಕುಕ್ಕರ್ ಬಿಡಿ ಸಾಕು ನೀನು ಹುಡುಗಾಟ ನಾನು ಹೇಳೋದನ್ನ ಸ್ವಲ್ಪ ಸೀರಿಯಸ್ ಆಗಿ ಕೇಳು ಹನುಮು ಹನುಮು ಈಗ ನಾನು ಒಂದು ಲೆಟ್ರ್ ಕೊಡ್ತೀನಿ ಅದನ್ನ ತಗೊಂಡು ಹೋಗಿ ಲಾಯರ್ ಶ್ರೀನಿವಾಸ ಇದಾರಲ್ಲ ಅವ್ರ ಕೈ ಕೊಟ್ಟು ಬರ್ತೀಯ ಲಾಯರ್ಗೋ ಡಾಕ್ಟ್ರಿಗೋ ಎಲ್ಲ ಹುಚ್ಚು ಕಣ ಯಾವ ಡಾಕ್ಟ್ರಿಗೋ ಲಾಯರ್ಗೆ ಕಣ ಫೋನ್ ಮಾಡ್ಬೋದಾಗಿತ್ತಲ್ಲೋ ಇದೆಲ್ಲ ಫೋನಲ್ಲಿ ತಿಳಿಸುವಂತಹ ವಿಷಯ ಅಲ್ಲ ಕಣ ತಗೊಂಡು ಹೋಗಿ ಜೋಪಾನವಾಗಿ ಲಾಯರ್ ಕೈಗೆ ನೀನೇ ಕೊಟ್ಟು ಬರಬೇಕು ತಗೋ ಲೇ ನಾನು ಸಾರ್ ಸಾರಿ ಹೇಳ್ತಾ ಇದ್ದೀನಿ ನನಗೆ ಹುಚ್ಚಿಡಿದಿಲ್ಲ ನಾನು ಮಾಡ್ತಾ ಇರೋದೆಲ್ಲ ಬರೀ ನಟನೆ ಹೌದೌದು ನೀವು ಮಾಡ್ತಾ ನಟನೆ ಹುಚ್ಚಿರಲಿಲ್ಲ ಕಣ ನನಗೆ ನೀವು ಹುಚ್ಚಿಡಿದಿಲ್ಲ ಸರ್ ನಿಮ್ಗೆ ಶುರು ಆಗ್ತಾ ಇಲ್ಲ ಬಿಡ್ತಾ ಇದೆಯಾ ಏನು ಏನಿಲ್ಲ ಸರ್ ಈ ಮನೆಯಲ್ಲಿ ಯಾರು ಹುಚ್ಚರು ಯಾರು ಬೇಕರು ಒಂದು ಹಸು ಆಗ್ತಾ ಇಲ್ಲ ಏನು ಹಾಗಂದ್ರೆ ಹುಚ್ಚು ಬದಲಾಯಿಸಿ ಹೋಗಿದೆ ಸರ್ ಯಾರಿಗೆ ರಾಜುಗೆ ಸರ್ ಯಾಕೆ ಏನ್ ಹೇಳಿ ಸರ್ ಹುಚ್ಚು ಇರಲಿಲ್ಲ ಅಂತಾನೆ ಸರ್ ಇದೆಲ್ಲ ನಟನೆ ಅಂತಾನೆ ಸರ್ ಲಾಯರ್ ಪುಟ್ಟ ಕೊಡು ಅಂತ ಈ ಪೇಪರ್ ಬೇರೆ ಕೊಟ್ಟಿಯಾನೆ ಸರ್ ಸರ್ ನೀವೇ ನನ್ನ ಪಾಲ ಲಾಯರು ಸರ್ ಏನ್ ಮಾಡ್ಲಿ ಏನ್ ಮಾಡ್ಲಿ ಅವನಿಗೆ ಬೇಕಾಗಿರೋದು ಲಾಯರ್ ಅಲ್ಲ ಡಾಕ್ಟರ್ ನಾನು ವೈದ್ಯ ನೋಡ್ಕೋತೀನಿ ಸರ್ ಹಾಗೆ ಮಾಡಿ ಸರ್
ಹೇಗಾದ್ರೂ ಮಾಡಿ ನಮ್ಮ ರಾಜ ಹುಚ್ಚು ವಾಸಿ ಮಾಡಿ ಸರ್. ಅವ್ನ್ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ ಸರ್. ನಾನ್ ಆದ್ರೆ ಏರ್ಪಾಟ್ ನಲ್ಲೇ ಇದ್ದೀನಿ ಕಣು. ಅಮ್ಮ ನೀನ್ ಹೋಗಿ ಅವನ ಹತ್ರನೇ ಇರು. ಅಯ್ಯೋ ಅದ್ ಮಾತ್ರ ಬೇಡಿ, ಅವನ್ ಹುಚ್ಚು ವಾಸಿ ಮಾಡಿಸಿ ಆಮೇಲೆ ಇಲ್ಲಿರಕ್ಕೆ ರೆಡಿ. ನನ್ ಬಿಟ್ಬಿಡಿ ಸಹೇ, ಬೇಡ ನನ್ ಬಿಡಿ, ನಿಮ್ ಅಮ್ಮನೆ ಬಿಟ್ಬಿಡಿ. ನೋಡು ನೀನೇನು ಯೋಚನೆ ಮಾಡ್ಬೇಡ. ಬನದ ಹುಣ್ಣಿಮೆ ಪೂಜೆಗೆ ಅಂತ ಮುಟ್ಟಿ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದೆ. ಬರೋಕ್ ಹೇಗೂ ಸ್ವಲ್ಪ ಹೊತ್ತಾಗುತ್ತೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನಮ್ಮ ರಾಜೇನ್ ಕಡೆಯವರು ಮನೆ ಒಳಗೆ ನುಗ್ಗಿ ಅಲಕ್ಷ್ಮಿನ ಕಂಬಕ್ಕೆ ಬಿಗಿತಾರೆ. ರಾಜ ಹೋದ್ರೆ ಅವನು ಕಟ್ಟಾಗ್ತಾರೆ, ಇಡೀ ಮನೆಗೆ ಬೆಂಕಿ ಹಾಕ್ತಾರೆ. ಸ್ವಲ್ಪ ಹೊತ್ತಿನ ನಮ್ಮ ಶತ್ರು ನಿಶೇಷವಾಗಿ ಹೋಗ್ತಾರೆ. ಆಮೇಲೆ ನಾನೇ ರಾಜ, ನೀನೇ. ನಾವೇ ಬೆಂಕಿ ಹಾಕುತ್ತಂತ ಗೊತ್ತಾಗ್ಬಿಟ್ರೆ ಅದು ಹೇಗೆ ಗೊತ್ತಾಗುತ್ತೆ? ಎಲ್ರು ಅವನ ಹುಚ್ಚ ಅಂತ ತಾನೇ ತಿಳ್ಕೊಂಡಿರೋದು. ಐಲು ತಾನೇ ಮನೆಗೆ ಬೆಂಕಿ ಹಚ್ಕೊಂಡ್ಬಿಟ್ಟ ಅಂತ ನಾನೇ ಬೊಬ್ಬೆ ಹಾಕಿ ಕಣ್ಣೀರು ಸುರಿಸಿದ್ರಾಯ್ತು. ಹೇಳ ಮೇಲೆ ಪ್ರಪಂಚದಲ್ಲಿ ನಿನ್ನಂತ ಮುಟ್ಟಾಡ್ರೆ ಜಾಸ್ತಿ. ತಲೆ ಕೆದ್ಕೊಂಡು ನಡಿಯೇ. ಏನೇ ಕಷ್ಟ ಬರಲಿ, ನೀನ್ ತೀರ್ಥಿರೋ ತಂದೆ ನಂಗೆ ಮದುವೆ ಮಾಡ್ತೀನಿ. ನನ್ ಮಾತು ನಂಬು ಲಕ್ಷ್ಮಿ, ನನ್ ಮಾತು ನಂಬು. ಲಕ್ಷ್ಮಿ ತುಂಬಾ ಹೊಟ್ಟೆ ನೋವಂತೆ ಕಡೆ, ಪ್ರಾಣ ಹೋಗಿದೆ ಅಂತೆ ಕಡೆ. ಆ ಕಾಲವನ್ನು ನನಗಿಂದ ಈ ರಾಜ್ಯದ ಹುಟ್ಟಿರು ಕುತ್ತೆ ಹೋಗಿ ಅದೇ ನೋಡಕ್ಕೆ ಬೇಡ. Thank you.
समाज में निंतिरो भाग्य नन खंडित बेटा